Hi students, first of all I welcome you all to my second video on IIT NEET KSET, you know, that is discussion on the chapter alcohols, phenols and ethers. In first video we discussed 30 multiple choice questions on the chapter alcohols, phenols and ethers, right? We'll continue that discussion, you know, that is the second video. We'll start with the question number 31. Yes, I already, yes, it is provided that PDF of the material on the chapter alcohols, phenols and ethers. You might be downloaded it, download markoli, hard copy and itkondo, video northa kutkoli, right? Okay na, ellarathrano hard copy ide tane. Jothege nanu kuda questions anna screen mele display martirthini, but hard copy idre it will be permanent for you, okay na? Hagagi PDF copy anna nimmatra itkondo video nodidre it will be more effective, yes? Question number 31 nodi. The final product formed when phenol is hydrogenated in presence of nickel. You know phenol is this, that is OH group is directly attached to benzene ring. This is OH, that is phenol. You know that hydrogenation is a kind of addition reaction, yes. Three double bonds are there, they can be added. Three double bonds are there in a benzene ring. Therefore, one double bond requires one molecule of hydrogen. Upon hydrogenation, double bond is converted to single bond. Yes, double bond will be converted to single bond. This is the reaction. Therefore, phenol is converted to, yes, it is cyclohexanol. This is cyclohexanol. It's an alcohol. Yes, in more double bonds in to single bond cycle. Okay, now because you go to that is when double bonded molecules undergo hydrogenation, you are going to get double bond is converted to single bond. Idhe reaction anna illi apply maadthira astane. Illi hege double bond single bond aagutha, illu kuda double bond single bond aagutha. So that is what we call hydrogenation. Yes, your option is question number 31 ge third one. Yes, 32 nodi. What is the end product in the following sequence of operations? We have one sequence of reactions, right? And you are supposed to identify the final product formed in that, yes. And of course here it is, phenol is there, yes. And in presence of NaOH, yes. In presence of NaOH, phenol is converted to, yes, it is sodium phenate. This is phenol, yes. Phenol reacts with NaOH to give sodium phenate, or the acid-base reaction. And that reacts with, yes, it is carbon dioxide, yes. You know that coal-base reaction. When carbon dioxide gas is passed through a solution of sodium phenate at about 6 to 7 atmospheric pressure, around 140 to 160 degrees Celsius, then you are going to get sodium salicylate. Yes, you are going to get sodium salicylate. This is the sodium salicylate you are getting. Yes, and this upon hydrolysis. Yes, this upon hydrolysis in Bharata. And of course, hydrolysis takes place here. It is H agate, it is Cl agate. Then it is OH and it is COOH, and you are going to get salicylic acid. And of course, your option is fourth one, and the product C. Okay, now A, you know, A is sodium phenate, yes. B, you know, sodium salicylate, yes. C, you know, salicylic acid. Hagagi, the final product is C, that is salicylic acid. This is 2-hydroxybenzoic acid, yes. Look up to the next question, that is question number 33 there. Okay, na? Question number 33, nodi. Phenol condenses with phthalic anhydride in presence of concentrated sulfuric acid to form anta ide. And of course, that is phthalic anhydride. So, when phthalic anhydride reacts with, yes, when phthalic anhydride reacts with, so phenol there, this is phenol, yes, this is phenol, yes, this is H and it will be OH. This is phenol tanida C6H5OH. Bariyo reethi matra change maadidini astane, yes. Namge reaction barlike
hege anukoola agutto hage malkondidini astane. Yes, so this is what is that, one more molecule of phenol. This is phthalic anhydride and this is phenol. When it is heated in presence of concentrated sulfuric acid, yes, when it is heated in presence of concentrated sulfuric acid, water takes place, what removal of water takes place, dehydration takes place, then you are going to get the product of this stuff. Yes, look at this, and this is the product there. This is the product. Yes, silodi double bond in the hogutala. This is attached to this benzene, and one more bond is between this, right? And this is right. This is OH. Okay. Double bond, and double bond. Yes. One phenol. Illo kuda. Yes. Same thing is continued here. Yes. This is OH. And of course, double bond, double bond, and double. This is methyl orange. Sorry, phenolphthalein it is, right? This is phenolphthalein, right? One of the indicators that we use, right? This is phenolphthalein. Okay, now that is, this is one of the applications of, yes, it is phenol there. That phenol can be used for the preparation of phenolphthalein. Yes, this is structure of phenolphthalein. Yes, you know, it is used as an indicator. Then we go to there. Phenolphthalein is colorless in acid medium. How the? This is colorless in acid medium. Acid medium will have the color irradilla. But when it is when base is added to it, yes, it is. If I say OH minus is added to this, if base is added to this, it gets pink color. Yaki antandre nodi base add maadi tashane enagutte OH phenol tane acidic tane. This H plus is replaced by OH minus. Base add maadi tashane illi acid idar aagbodu idar aagbodu illengo H plus hog padutte because base reacts with H plus, because OH group in phenol is acidic alva. H plus and OH plus absorb panikolutte aga this lone peripheral, these negative charge will be involved in delocalization. Negative charge anagutte delocalize agutte because there is a conjugated system. Yes, now delocalization takes place like this. Yes, nodi S2 delocalization ide aga this bond will be broken. Yes, ella electron pairs ikkada movement aad tashne ee bond enagutte break agutte, then you are going to get a product of this type. Yes, you are going to get a product of this type. This is COO. The bond breaker is like this is O minus, and of course Na plus OH minus in the brother, Na OH in the brother. Yes, then you'll notice this is C there. Yes, this will be attached with, yes, it is one phenol. Yes, this is phenol there. Yes, inner bond in the electrons will be bonded in the brother. There is a double bond. Yes. And there is a double bond character. Yes, nodi enagutte. Yes, this is double bond, this is double bond, illa varutala adukoskara, right? Illa enagutte double bond. Yes, because negative charge is delocalized like this, illa double bond varutte. Nodi result is, because of the addition of OH base to the phenolphthalein, enagutte delocalization of negative charge takes place, and you are going to get conjugated system. This is highly conjugated system. ನೋಡಿ ಆಲ್ಟರ್ನೇಟ್ ಡಬಲ್ ಬಾಂಡ್ ಸಿಂಗಲ್ ಬಾಂಡ್ ಡಬಲ್ ಬಾಂಡ್ ಸಿಂಗಲ್ ಬಾಂಡ್ ಡಬಲ್ ಬಾಂಡ್ ಸಿಂಗಲ್ ಬಾಂಡ್ ಈ ತರ ಏನಾಗುತ್ತೆ ಕಾಂಜುಗೇಟ್ ಸಿಸ್ಟಮ್ ಸಿಗುತ್ತೆ ಬಿಕಾಸ್ ಆಫ್ ದಟ್ ಯು ನೋ ದಿಸ್ ಇಸ್ ಪಿಂಕ್ ಕಲರ್ಡ್ ಬಿಕಾಸ್ ಆಫ್ ದಟ್ ಇಟ್ ಇಸ್ ಪಿಂಕ್ ಕಲರ್ ದ ಪಿಂಕ್ ಕಲರ್ ಇನ್ ಫಿನಾಪ್ಥಲೈನ್ ಇನ್ ಪ್ರೆಸೆನ್ಸ್ ಆಫ್ ಬೇಸ್ ಇಸ್ ಬಿಕಾಸ್ ಆಫ್ ಕಾಂಜುಗೇಟೆಡ್ ಸಿಸ್ಟಮ್ ಅದಕ್ಕೆ ದಟ್ ಗ್ರೂಪ್ ವಿಚ್ ಇಸ್ ರೆಸ್ಪಾನ್ಸಿಬಲ್ ಫಾರ್ ದಿ ಕಲರ್ ಆಫ್ ದಿ ಕಾಂಪೌಂಡ್ ಇಸ್ ಕಾಲ್ಡ್ ಅಸ್ ಕ್ರೋಮೋಫೋರ್ ಅಂತ ಕರೀತಾರೆ ಕಾಂಜುಗೇಟೆಡ್ ಸಿಸ್ಟಮ್ ಅಂದ್ರೆ ಡಬಲ್ ಬಾಂಡ್ ಸಿಂಗಲ್ ಬಾಂಡ್ ಡಬಲ್ ಬಾಂಡ್ ಸಿಂಗಲ್ ಬಾಂಡ್ ಇವೆಲ್ಲ ಕಾಂಜುಗೇಟೆಡ್ ಸಿಸ್ಟಮ್ಸ್ Whenever a molecule contains conjugated system, generally it is colored. And of course, because of this conjugated system, phenolphthalein gives pink color in basic medium. Yes, so this is what we call it as phenolphthalein. Like andre ne phenolphthalein na sumasari balisirthira titrations alli adre yake pink color yake acid medium alli colorless yake basic medium alli pink anta gottirala nimge adukoskara ee details na kodta idini so that you know you can understand what exactly happens when phenolphthalein is added to the base, right? So this is hagadre nimma prashnege 33ne prashnege phenol condenses with phthalic anhydride. Phenol condenses with phthalic, idu phthalic anhydride. Phenol condenses phthalic anhydride, yes, in presence of concentrated sulfuric acid, and you are going to get phenolphthalein. Yes, you will come to see phenol plus phthalein, noti this is a combination of two words, phenol phenol and phthalein. This is phthalein, this is phenol, phenolphthalein. Yes, it is phthalein and phenol, two combination adre agutte phenolphthalein. Yes, so this is what we call it as phenolphthalein. Yes, welcome to the question number 33 ge option avdu 2 there. Yes.
question number 34 panni, and very simple, that is with respect to the, yes it is, effect of substituents on the acidic strength of phenol. Hoda nimge gottide electron withdrawing groups will increase the acidic strength, electron releasing groups will decrease the acidic strength alva. Illo ni kelu compounds kottidare, phenol ide, yes, you have to arrange all these compounds in, yes it is, this is phenol, yes, increasing order of acidity among the phenol, yes it is paramethyl phenol, yes this is paramethyl phenol, yes this is paramethyl phenol, and I said, you know, you should have that ability of writing structures by knowing the names, otherwise it's very difficult to tackle the questions in competitive exams, especially from organic chemistry, right? Paramethyl phenol, paranitrophenol, this is paranitrophenol, yes this is paranitrophenol, this is third compound, yes. Another is metanitrophenol, yes, yes it is metanitrophenol, this is metanitrophenol. Hoda these are the four compounds given, and you have to arrange them in the increasing order of acidity, andra least acidic compound first barebeku, highly acidic compound na last ik barebeku, hoda increasing order, lowest to highest hogbeku, hoda. And you know, this is phenol, and of course this is paramethyl phenol. Here we have electron releasing group, but here it is we have electron withdrawing group. So the nitro group is electron withdrawing. Hagagi generally electron withdrawing groups will increase acidic strength. Ivugalu they are stronger acids than these two. These two are stronger acids than these two. Hoda so the these two are weaker acids than these two. Andaga evaporatorily which is weakest, andre this is paramethyl phenol, because there is a electron releasing group that releases electrons by hyperconjugation athava plus I effect. Hagagi if electron releasing group is there, that is this is phenol, yes paramethyl phenol, this is weaker than, yes it is phenol. Helbothane nan ivaradralli ivaradukku ivaradukku compare madidre ivaradu weak alva, ivaradralli yadu idu weak. Hagagi idadme next idu place avut, because electron releasing group is there, but here no electron releasing group. Hoda hoda as the electron releasing as the electron releasing effect increases, acidic strength decreases. Ige illi nodi these two are weaker acids than that, and ivaradralli yavudu strong yavudu weak anta helbeku. Iga you know that nitro group is at the para position, nitro group is at the meta position, nimge gottide when nitro group is at the para position the delocalization is more effective. Yakandre नाइट्रो ग्रुप ಅನ್ನು ಪ್ಯಾರಾ ಪೊಸಿಷನ್ಸ್ ಅಲ್ಲಿ ಫಿಟ್ ಬಿಟ್ಟು ನೀವು ರೆಸೋನೆನ್ಸ್ ಮಾಡಿದ್ರೆ ನಂಬರ್ ಆಫ್ ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ವಿಲ್ ಬಿ ರಿಲೇಟಿವ್ಲಿ ಮೋರ್. ನೀವು ನೈಟ್ರೋ ಗ್ರೂಪ್ ಅನ್ನು ಪ್ಯಾರಾ ಪೊಸಿಷನ್ಸ್ ಅಲ್ಲಿ ಇಟ್ಬಿಟ್ಟು ಏನು ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ಅನ್ನು ಬರೆದ್ರೆ ನಂಬರ್ ಆಫ್ ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ಜಾಸ್ತಿ ಆಗುತ್ತೆ, ಹಾಗಾಗಿ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಎಫೆಕ್ಟ್ ಇಸ್ ವೆರಿ ವೆರಿ ಹೈ ಇನ್ ದ ಕೇಸ್ ಆಫ್ ಎಸಿಡ್ ವೆನ್ ನೈಟ್ರೋ ಗ್ರೂಪ್ ಇಸ್ ಅಟ್ಯಾಚ್ಡ್ ಟು ಎಸಿಡಿಕ್ ಫಿನಾಲ್. ದೇರ್ಫೋರ್ ದಿಸ್ ಇಸ್ ಸ್ಟ್ರಾಂಗೆಸ್ಟ್ ಆಸಿಡ್ ಅಂಡ್ ದಿಸ್ ಇಸ್ ವೀಕರ್ ದನ್ ದಿಸ್. ಹಿಯರ್ ನೈಟ್ರೋ ಗ್ರೂಪ್ ಇಸ್ ಅಟ್ ದಿ ಮೆಟಾ ಪೊಸಿಷನ್. When nitro group is at the meta position, yes, when nitro group is at the meta position, then OH group will not be come in resonance with nitro group. Nodi nitro group enadru meta position ledre, this is nitro group, hoda nitro group enadru meta position ledre, nodi nitro group ithara bande ond coordinate bond irutte, ond double bond irutte, idu oxygen is more electronegative than, yes it is nitrogen, illi plus barutte, hagagi enagutte illi pi electrons ikade barutte, yes avaga ee pi electrons illi barutte, avaga ಈ ಲೋನ್ ಪ್ರಪ್ ಎಲೆಕ್ಟ್ರಾನ್ಸ್ ಇಲ್ಲಿ ಬರುತ್ತೆ, ಬಟ್ ಇದರ ಜೊತೆಗೆ ಕಾನ್ಜುಗೇಷನ್ ಅಲ್ಲಿ ಇದು ಹಾಗಾಗಿ ಇದು ಇಲ್ಲಿ ಬರುತ್ತೆ. ಈಗ ನೋಡಿ ಒಂದ ನೈಟ್ರೋ ಗ್ರೂಪ್ ಇಸ್ ಅಟ್ ದಿ ಮೆಟಾ ಪೊಸಿಷನ್, ಓಎಚ್ ಗ್ರೂಪ್ ವಿಲ್ ನಾಟ್ ಬಿ ಇನ್ ರೆಸೋನೆನ್ಸ್ ವಿತ್ ನೈಟ್ರೋ ಗ್ರೂಪ್. ಈಗ ನೋಡಿ ಓಎಚ್ ಗ್ರೂಪ್ ಅಲ್ಲಿ ಇರತಕ್ಕಂತ ಲೋನ್ ಪ್ರಪ್ ಎಲೆಕ್ಟ್ರಾನ್ಸ್ ಅವುಗಳು ಈ ನೈಟ್ರೋ ಗ್ರೂಪ್ ಜೊತೆಗೆ ರೆಸೋನೆನ್ಸ್ ಅಲ್ಲಿ ಬರಲ್ಲ. ನೋಡಿ ಇಲ್ಲಿ ನಾವು ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ಬರದಾಗನೇ ಗೊತ್ತಾಗುತ್ತೆ ಈ ಎಲೆಕ್ಟ್ರಾನ್ ಪೇರ್ಸ್ ಇಲ್ಲಿಗೆ ಬರಲ್ಲ, ಬಟ್ ಈ ಎಲೆಕ್ಟ್ರಾನ್ ಪೇರ್ಸ್ ಇಲ್ಲಿಗೆ ಬರುತ್ತೆ, ಬಿಕಾಸ್ ಇವರ್ ಮತ್ತೆ ಕಾನ್ಜುಗೇಷನ್ ಇದೆ. ಹೌದಾ? ಯಾವಾಗ ವೆನ್ ದ ನೈಟ್ರೋ ಗ್ರೂಪ್ ಇಸ್ ಅಟ್ ದಿ ಮೆಟಾ ಪೊಸಿಷನ್. ಅದೇ ನೈಟ್ರೋ ಗ್ರೂಪ್ ಏನಾದ್ರೂ ಪ್ಯಾರಾ ಪೊಸಿಷನ್ಸ್ ಇದೆ ನೋಡಿ, ಇಫ್ ದ ನೈಟ್ರೋ ಗ್ರೂಪ್ ಇಸ್ ಅಟ್ ದಿ ಪ್ಯಾರಾ ಪೊಸಿಷನ್ಸ್ ಅಂಡ್ ಆರ್ಥೋ ಪೊಸಿಷನ್ಸ್ ಅಲ್ಲಿ ಇದ್ರೆ ದಿಸ್ ಇಸ್ ಎಸ್ ಇಟ್ ಇಸ್ ಎಸ್ ಇಟ್ ಇಸ್ ನೈಟ್ರೋ ಗ್ರೂಪ್ ಅಲ್ವಾ, ದಿಸ್ ಇಸ್ ನೈಟ್ರೋ ಗ್ರೂಪ್. ಅದ ಇಲ್ಲಿ ನೋಡಿ ಏನಾಗುತ್ತೆ, ಇದು ನೈಟ್ರೋ ಗ್ರೂಪ್ ಅದ, ಇದು ಹೀಗ್ ಬರುತ್ತಲ್ವಾ, ಎಸ್. ಅವಾಗ ಏನಾಗುತ್ತೆ, ಇದು ಹೀಗ್ ಬರುತ್ತಲ್ವಾ, ಇಲ್ಲಿ ಬಂದ್ರೆ ಇಲ್ಲಿ ಪ್ಲಸ್ ಆಗುತ್ತೆ, ಇದು ಮೈನಸ್ ಆಗುತ್ತೆ, ಇಲ್ಲಿ ಪ್ಲಸ್ ಬರುತ್ತಾನೆ, ಅವಾಗ ಈ ಎಲೆಕ್ಟ್ರಾನ್ ಪೇರ್ಸ್ ಇಲ್ಲಿ ಬರುತ್ತೆ. ನೋಡಿ ಏನಾಗುತ್ತೆ, ಎಸ್ ಇಟ್ ಇಸ್ ಲೋನ್ ಪರ್ ಎಲೆಕ್ಟ್ರಾನ್ಸ್ ವಿಲ್ ಬಿ ರೆಸೋನೆನ್ಸ್ ವಿತ್, ಎಸ್ ಇಟ್ ಇಸ್ ಪೈ ಎಲೆಕ್ಟ್ರಾನ್ಸ್. ಇಲ್ಲೂ ರೆಸೋನೆನ್ಸ್ ಇದೆ, ಆದ್ರೆ ಔಟ್ ಆಫ್ ಲೋನ್ ಪರ್ ಅಂಡ್ ಪೈ ಎಲೆಕ್ಟ್ರಾನ್ಸ್, ವಿಚ್ ವಿಲ್ ಬಿ ಮೋರ್ ರೆಡಿಲಿ ಡಿಲೋಕಲೈಸ್ಡ್ ಲೋನ್ ಪರ್, ಬಿಕಾಸ್ ದೇ ಆರ್ ನಾಟ್ ಇನ್ವಾಲ್ವ್ ಇನ್ ಬಾಂಡಿಂಗ್.
ಇಲ್ಲಿ ಫೈ ಎಲೆಕ್ಟ್ರಾನ್ಸ್ ಕೂಡ ಡಿಲೋಕಲೈಸ್ ಆಗ್ಬಹುದು, ಲೋನ್ ಪೇರ್ ಆಗ್ಬಹುದು. ಆದ್ರೆ ಇವೆರಡರಲ್ಲಿ ಯಾವ್ದು ಬೇಗ ಡಿಲೋಕಲೈಸ್ ಆಗುತ್ತೆ? ಲೋನ್ ಪೇರ್ ಆಗುತ್ತೆ, ಬಿಕಾಸ್ ಇಟ್ ಇಸ್ ನಾಟ್ ಇನ್ವಾಲ್ಡ್ ಇನ್ ಬಾಂಡಿಂಗ್. ಹಾಗಾಗಿ ಲೋನ್ ಪೇರ್ ವಿಲ್ ಬಿ ಡಿಲೋಕಲೈಸ್ಡ್ ಅಂಡ್ ದೇರ್ಫೋರ್ OH ಗ್ರೂಪ್ ಈಸ್ ಇನ್ ರೆಸೋನೆನ್ಸ್ ವಿತ್ ನೈಟ್ರೋ ಗ್ರೂಪ್ ಅಟ್ ಪ್ಯಾರಾ ಪೊಸಿಷನ್ಸ್, ಬಟ್ ನಾಟ್ ವಿತ್ ನೈಟ್ರೋ ಗ್ರೂಪ್ ಅಟ್ ಮೆಟಾ ಪೊಸಿಷನ್. ಹಾಗಾಗಿ ಎಸ್ ಇಟ್ ಈಸ್ ಥರ್ಡ್ ಪ್ಲೇಸ್ ಏನಾಗುತ್ತೆ ಅಂದ್ರೆ ದಟ್ ಈಸ್ ಥರ್ಡ್ ಪ್ಲೇಸ್ ಗೋಸ್ ಟು ಎಸ್ ಇಟ್ ಈಸ್ ಮೆಟಾ ನೈಟ್ರೋಫಿನಾಲ್ ಅಂಡ್ ಫೋರ್ತ್ ಪ್ಲೇಸ್ ಗೋಸ್ ಟು ಪ್ಯಾರಾ ನೈಟ್ರೋಫಿನಾಲ್ ಅಂದ್ರೆ ಸ್ಟ್ರಾಂಗರ್ ಫೋರ್ ಎಸ್ ಇಟ್ ಈಸ್ ಥರ್ಡ್ ಪ್ಲೇಸ್ ದಟ್ ಈಸ್ ದಿಸ್ ಇಸ್ ವೀಕರ್ ದನ್ ದಿಸ್ ಅಂಡ್ ಆಫ್ ಕೋರ್ಸ್ ಹೈಯೆಸ್ಟ್ ಅಸಿಡಿಕ್ ಸ್ಟ್ರೆಂತ್ ವಿಲ್ ಬಿ ಇನ್ ದ ಕೇಸ್ ಆಫ್ ಎಸ್ ಇಟ್ ಈಸ್ ಪ್ಯಾರಾ ನೈಟ್ರೋಫಿನಾಲ್. ಹಾಗಾಗಿ ಯುವರ್ ಆಪ್ಷನ್ ಈಸ್ ನೋಡಿ ಇಲ್ಲಿದೆ, ಪ್ಯಾರಾ ಮಿಥೈಲ್ ಫಿನಾಲ್ ಫಸ್ಟ್ ಇರಬೇಕು, ಆಮೇಲೆ ಪ್ಯಾರಾ ನೈಟ್ರೋಫಿನಾಲ್ ಲಾಸ್ಟ್ ಇರಬೇಕು. ಎಲ್ಲಿದೆ ಅದು? ಅದು ಆಪ್ಷನ್ ಟೂ ಅಲ್ಲಿ ಮಾತ್ರ ಇದೆ ನೋಡಿ. ಹಾಗಾಗಿ ಯುವರ್ ಆಪ್ಷನ್ ಈಸ್ ಟೂ ದೇರ್ ಫಾರ್ ಕ್ವೆಶನ್ ನಂಬರ್ 34. ಎಸ್, ದ ಸ್ಟ್ರಾಂಗೆಸ್ಟ್ ಆಸಿಡ್ ಅಮಂಗ್ ದಿ ಫಾಲೋಯಿಂಗ್ ಅಂತಿದೆ ನೋಡಿ, ಆರ್ಥೋನೈಟ್ರೋಫಿನಾಲ್, ಪ್ಯಾರಾನೈಟ್ರೋಫಿನಾಲ್, ಆರ್ಥೋನೈಟ್ರೋಫಿನಾಲ್, ಪ್ಯಾರಾ ಕ್ಲೋರೋಫಿನಾಲ್, ಪ್ಯಾರಾ ನೈಟ್ರೋಫಿನಾಲ್, ಮೆಟಾ ನೈಟ್ರೋಫಿನಾಲ್. ಹೌದಾ? ನಿಮ್ಗೆ ಗೊತ್ತಿದೆ ಇಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ, ಈಗ ಇಲ್ಲಿ ಏನಪ್ಪಾ ಅಂದ್ರೆ ದಟ್ ಈಸ್ ಪ್ಯಾರಾ ಕ್ಲೋರೋಫಿನಾಲ್ ಕೊಟ್ಟಿದ್ದಾರೆ, ನಂತರ ಫಿನಾಲ್ ಕೊಟ್ಟಿದ್ದಾರೆ. ಹೌದಾ? ಇದೇ ತರ ಕಂಪೌಂಡ್ಸ್ ಅಂದ್ರೆ ದಟ್ ಈಸ್ ವಾಟ್ ಇಸ್ ದಟ್ ಆರ್ಥೋನೈಟ್ರೋಫಿನಾಲ್ ಕೊಟ್ಟಿದ್ದಾರೆ. ಎಸ್, ದಟ್ ಈಸ್ ಆರ್ಥೋನೈಟ್ರೋಫಿನಾಲ್ ಕೊಟ್ಟಿದ್ದಾರೆ. ಎಸ್, ದಟ್ ಈಸ್ ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ ಎಸ್ ಇಟ್ ಇಸ್ ಪ್ಯಾರಾ ಕ್ಲೋರೋಫಿನಾಲ್. ಹೌದಾ? ಆರ್ಥೋನೈಟ್ರೋಫಿನಾಲ್ ಇದೆ, ಎಸ್ ಇಟ್ ಇಸ್ ಪ್ಯಾರಾ ಕ್ಲೋರೋ, ಎಸ್ ಇಟ್ ಇಸ್ ಪ್ಯಾರಾ ಕ್ಲೋರೋಫಿನಾಲ್ ಇದೆ, ಪ್ಯಾರಾ ನೈಟ್ರೋಫಿನಾಲ್ ಇದೆ, ಮೆಟಾ ನೈಟ್ರೋಫಿನಾಲ್ ಇದೆ. ನಿಮಗೆ ಗೊತ್ತಿದೆ ಎಲ್ಲಾ ಕಡೆ ನೈಟ್ರೋ ಗ್ರೂಪ್ ಅಲ್ಲಿ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಎಫರ್ಟ್ ಇಸ್ ವೆರಿ ವೆರಿ ಹೈ. ಇವು ಮೂರಲ್ಲೂ ಕೂಡ ಏನು ನೈಟ್ರೋ ಗ್ರೂಪ್ ಇರೋದ್ರಿಂದ ದೇರ್ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಎಫರ್ಟ್ ಇಸ್ ಮೋರ್ ಅಂಡ್ ದೇರ್ ಫೋರ್ ಏನ್ ಆಫ್ ಕೋರ್ಸ್ ದೇ ಆರ್ ಜನರಲಿ ಸ್ಟ್ರಾಂಗರ್ ದನ್ ಎಸ್ ಇಟ್ ಇಸ್ ಪ್ಯಾರಾ ಕ್ಲೋರೋ, ಎಸ್ ಇಟ್ ಇಸ್ ದೇ ಆರ್ ಜನರಲಿ ಸ್ಟ್ರಾಂಗರ್ ದನ್ ಪ್ಯಾರಾ ಕ್ಲೋರೋ ಫಿನಾಲ್. ಇಲ್ಲೇನಾಗತ್ತೆ? ಕ್ಲೋರೋ ಗ್ರೂಪ್ ಈಸ್ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಬೈ ಮೈನಸ್ ಐ ಎಫೆಕ್ಟ್ ಆ್ಯಂಡ್ ಕ್ಲೋರೋ ಗ್ರೂಪ್ ಈಸ್ ಎಲೆಕ್ಟ್ರಾನ್ ರಿಲೀಸಿಂಗ್ ಬೈ ಪ್ಲಸ್ ಆರ್ ಎಫೆಕ್ಟ್. ಅಂದರೆ ಕ್ಲೋರೋ ಗ್ರೂಪು ಎಲೆಕ್ಟ್ರಾನ್ಸನ್ನು ಪ್ಲಸ್ ಮೈನಸ್ ಐ ಎಫೆಕ್ಟಿಂದ ವಿಡ್ರಾ ಮಾಡುತ್ತೆ, ಪ್ಲಸ್ ಆರ್ ಎಫೆಕ್ಟಿಂದ ಏನು ಮಾಡುತ್ತೆ ಎಲೆಕ್ಟ್ರಾನ್ಸನ್ನು ರಿಲೀಸ್ ಮಾಡುತ್ತೆ. ಹಾಗಾಗಿ ಎಫೆಕ್ಟ್ ಆಫ್ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಎಫೆಕ್ಟ್ ಇನ್ ದ ಕೇಸ್ ಆಫ್ ಕ್ಲೋರೋ ಗ್ರೂಪ್ ಈಸ್ ವೀಕ್ ಕಂಪೇರ್ ಟು ದೀಸ್ ತ್ರೀ, ಕಂಪೇರ್ ಟು ನೈಟ್ರೋ ಗ್ರೂಪ್ ಆಗಿರೋದ್ರಿಂದ ಇಟ್ ಇಸ್ ವೀಕೆಸ್ಟ್ ಅಮಾಂಗ್ ದ ಫೋರ್. ಹಾಗಾಗಿ ಈ ಒಂದು ಮೂರು ಕಾಂಪೌಂಡ್ಸ್ ಅಲ್ಲಿ ಗೊತ್ತಿದೆ ಪ್ಯಾರಾ ನೈಟ್ರೋಫಿನಾಲ್ ಇಸ್ ಸ್ಟ್ರಾಂಗೆಸ್ಟ್ ಆಸಿಡ್ ಆಸ್ ಐ ಆಲ್ರೆಡಿ ಎಕ್ಸ್ಪ್ಲೈನ್. ಒಂದು ನೈಟ್ರೋ ಗ್ರೂಪ್ ಇಸ್ ಅ ಡಿ, ಎಸ್ ಇಟ್ ಇಸ್ ಪ್ಯಾರಾ ಪೊಸಿಷನ್ಸ್, ಇಟ್ಸ್ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಎಫೆಕ್ಟ್ ಇಸ್ ಹೈಲಿ ಡಾಮಿನೆಂಟ್, ಎಸ್ ಎಕ್ಸ್ಟೆಂಟ್ ಆಫ್ ಡಿಲೋಕಲೈಸೇಷನ್ ಇಸ್ ಮ್ಯಾಕ್ಸಿಮಮ್, ದೇರ್ ಫೋರ್ ಪ್ಯಾರಾ ನೈಟ್ರೋಫಿನಾಲ್ ಇಸ್ ಸ್ಟ್ರಾಂಗೆಸ್ಟ್ ಆಸಿಡ್ ಆಸ್ ಐ ಆಲ್ರೆಡಿ ಎಕ್ಸ್ಪ್ಲೈನ್ ವಿತ್ ರೆಸೋನೆನ್ಸ್ ಸ್ಟ್ರಕ್ಚರ್ಸ್. ಓಕೆನಾ? ನಾವು ವಿಲ್ ಸೀ ದಟ್. ಹಾಗಾದ್ರೆ ಕ್ವೆಶನ್ ನಂಬರ್ 35 ಗೆ ನಿಮ್ಮ ಆಪ್ಷನ್ ಯಾವುದು? ಇಟ್ ಇಸ್ ಆಪ್ಷನ್ 3 ದೇರ್. ಎಸ್, ನೆಕ್ಸ್ಟ್ ಒನ್. ಇಲ್ಲೊಂದು ರಿಯಾಕ್ಷನ್ ಕೊಟ್ಟಿದ್ದಾರೆ, ಕ್ವೆಶನ್ ನಂಬರ್ 36 ನೋಡಿ. ದ ರಿಯಾಕ್ಷನ್ C6H5 ಎಸ್ ಇಟ್ ಇಸ್ ದಟ್ ಇಸ್ C6H5 ಅಂದ್ರೆ ಬೆಂಜೀನ್ ರಿಂಗ್ ಬರೀರಿ. ಎಸ್, ದಿಸ್ ಇಸ್ ONA ರೈಟ್, ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ವಾಟರ್. ಎಸ್, ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ವಾಟರ್ ಅಂಡ್ ಆಫ್ ಕೋರ್ಸ್ ಯು ಆರ್ ಗೋಯಿಂಗ್ ಟು ಗೆಟ್ C6H5OH ದಟ್ ಇಸ್ ಫಿನಾಲ್. ಎಸ್, ಅಂಡ್ ಆಫ್ ಕೋರ್ಸ್ ಪ್ಲಸ್ ಇಟ್ ವಿಲ್ ಬಿ NaHCO3 ಅಂತ ಇದೆ. ಎಸ್, ಇಟ್ ವಿಲ್ ಬಿ NaHCO3 ಅಂತ ಇದೆ. ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ, ಈ ರಿಯಾಕ್ಷನ್ ಅಲ್ಲಿ ಗಮನಿಸಬೇಕು. ದಿಸ್ ಕಾರ್ಬನ್ ಡೈಆಕ್ಸೈಡ್ ಡಿಸ್ಪ್ಲೇಸಸ್ ಫಿನಾಲ್. ಹೌದಾ? ದಿಸ್ ಇಸ್ ಕಾರ್ಬನ್ ಡೈಆಕ್ಸೈಡ್ ಇನ್ ವಾಟರ್ ದಟ್ ಇಸ್ ಕಾಲ್ಡ್ ಆಸ್ ಕಾರ್ಬೋನಿಕ್ ಆಸಿಡ್. ಕಾರ್ಬನ್ ಡೈಆಕ್ಸೈಡ್ ಇನ್ ಫಿನಾಲ್ ಇಸ್ ಕಾರ್ಬೋನಿಕ್ ಆಸಿಡ್. ವೆನ್ ಇಟ್ ರಿಯಾಕ್ಟ್ಸ್ ವಿತ್ ಫಿನಾಲ್, ವೆನ್ ಇಟ್ ರಿಯಾಕ್ಟ್ಸ್ ವಿತ್ ಸೋಡಿಯಂ ಫಿನೇಟ್, ಇಟ್ ಡಿಸ್ಪ್ಲೇಸಸ್ ಫಿನಾಲ್ ಫ್ರಮ್ ಸೋಡಿಯಂ ಫಿನೇಟ್. ಹೌದಾ? ದಿಸ್ ಡಿಸ್ಪ್ಲೇಸಸ್ ಫಿನಾಲ್ ಫ್ರಮ್ ಸೋಡಿಯಂ ಫಿನೇಟ್. ಈಗ ನೋಡಿ, ದಿಸ್ ಇಸ್ ಆಸಿಡ್, ದಿಸ್ ಆಲ್ಸೋ ಆಸಿಡ್, ಬಟ್ ದಿಸ್ ಆಸಿಡ್ ಕಾರ್ಬೋನಿಕ್ ಆಸಿಡ್ ಡಿಸ್ಪ್ಲೇಸಸ್ ಫಿನಾಲ್, ದೇರ್ ಫೋರ್ ಇಟ್ ಇಸ್ ಸ್ಟ್ರಾಂಗ್ ಆಸಿಡ್, ಡಿಸ್ಪ್ಲೇಸಸ್ ವೀಕ್ ಆಸಿಡ್. ನಾನು ಹೇಳ್ತಿದ್ನಲ್ಲ, ಯಾವುದೇ ಕೆಮಿಕಲ್ ರಿಯಾಕ್ಷನ್ ತಗೊಂಡ್ರು ಕೂಡ ಸ್ಟ್ರಾಂಗ್ ಆಸಿಡ್ ಡಿಸ್ಪ್ಲೇಸಸ್ ವೀಕ್ ಆಸಿಡ್ ಫ್ರಮ್ ಇಟ್ಸ್ ಕಾಂಪೌಂಡ್ಸ್ ಅಂತ ಹೇಳ್ತಾ ಇದ್ದಾರೆ. ಹೌದಾ? ಹಾಗಾಗಿ ಈ ರಿಯಾಕ್ಷನ್ ಅಲ್ಲಿ ಫಿನಾಲ್ ಬರ್ತದೆ ಅಂದ್ರೆ, ಈ ರಿಯಾಕ್ಷನ್ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಫಿನಾಲ್ ಅನ್ನ ಡಿಸ್ಪ್ಲೇಸ್ ಮಾಡುತ್ತೆ ಅಂದ್ರೆ, ದಿಸ್ ಕಾರ್ಬನ್ ಡೈಆಕ್ಸೈಡ್ ವಾಟರ್ ಇಸ್ ಸ್ಟ್ರಾಂಗ್ ಆಸಿಡ್, ಬಿಕಾಸ್ ಇಟ್ ಡಿಸ್ಪ್ಲೇಸಸ್ ಫಿನಾಲ್ ಅಂಡ್ ದೇರ್ ಫೋರ್ ಫಿನಾಲ್ ಇಸ್ ವೀಕ್ ಆಸಿಡ್. ದೇರ್ ಫೋರ್ ಕಾರ್ಬನ್ ಡೈಆಕ್ಸೈಡ್ ವಾಟರ್ ಇಸ್ ಕಾರ್ಬೋನಿಕ್ ಆಸಿಡ್ H2CO3 ದಟ್ ಇಸ್ ಸ್ಟ್ರಾಂಗರ್ ದನ್ ಫಿನಾಲ್, ಅಥವಾ ಫಿನಾಲ್ ಇಸ್ ವೀಕರ್ ದನ್ ಕಾರ್ಬೋನಿಕ್ ಆಸಿಡ್. ಯಾಕೆ ಕಾರ್ಬೋನಿಕ್ ಆಸಿಡ್ ಸ್ಟ್ರಾಂಗ್ ಅಂತ ಅಂದ್ರೆ, ನಿಮಗೆ ಗೊತ್ತಿದೆ ಇಫ್ ಇಟ್ ಆಕ್ಸ್ ಆಸ್ ಅನ್ ಆಸಿಡ್ ಇಟ್ ಗಿವ್ಸ್ ಆಫ್ ಎಸ್ ಇಟ್ ಇಸ್ H+ ಅಂಡ್ HCO3- ಬೈಕಾರ್ಬೋನೇಟ್. ಐ ಕ್ಯಾನ್ ರೈಟ್ ಬೈಕಾರ್ಬೋನೇಟ್ ಸ್ಟ್ರಕ್ಚರ್ ಲೈಕ್ ದಿಸ್, ದಿಸ್ ಇಸ್ ಬೈಕಾರ್ಬೋನೇಟ್. ಎಸ್ ನೋಡಿ, ದಿಸ್ ಇಸ್ HCO3- ಅಂಡ್ ಇಟ್ ಇಸ್ ರೆಸೋನೆನ್ಸ್ ಸ್ಟೇಬಿಲೈಸ್ಡ್. ದಿಸ್ ಇಸ್ ರೆಸೋನೆನ್ಸ್ ಸ್ಟೇಬಿಲೈಸ್ಡ್ ನೋಡಿ, ದಿಸ್ ಇಸ್ ರೆಸೋನೆನ್ಸ್ ಸ್ಟೇಬಿಲೈಸ್ಡ್ ವಿತ್ ಟೂ ಸ್ಟ್ರಕ್ಚರ್ಸ್. ಇಲ್ಲಿ ಗಮನಿಸಿ,
Here it is bicarbonate. This is also bicarbonate. This is resonance structure 1. This is resonance structure 2. Both are same. Okay. Illu kuda C double bond O minus ide. Illu kuda C double bond C O minus ide. Both are same. That's why I said identical structure or equivalent structures. Now here that there. This since this bicarbonate is resonance stabilizer with equivalent structures, and therefore yes it is that is carbonic acid is strong acid compared to phenol. In the case of phenol, we have this phenoxide. Phenol and madutte phenoxide na kodutte carbonic acid and madutte bicarbonate kodutte, that is stabilized by equivalent structures. But phenoxide is also stabilized by resonance structure, but resonance structures are not equivalent. Nodi ಇಲ್ಲಿ ಓ ಮೈನಸ್ ಇದೆ, ಬಟ್ ಈ ಸಿ ಡಬಲ್ ಬಾಂಡ್ ಓ ಇದೆ. ಇಲ್ಲಿ ನೆಗೆಟಿವ್ ಚಾರ್ಜ್ ಆಕ್ಸಿಜನ್ ಮೇಲೆ ಇದೆ, ಇಲ್ಲಿ ನೆಗೆಟಿವ್ ಚಾರ್ಜ್ ಕಾರ್ಬನ್ ಮೇಲೆ ಇದೆ. ದರ್ಫೋರ್ ದೀಸ್ ಟೂ ಆರ್ ನಾಟ್ ಈಕ್ವಲೆಂಟ್ ಸ್ಟ್ರಕ್ಚರ್. ಹೌದಾ? ದೀಸ್ ಟೂ ಆರ್ ನಾಟ್ ಈಕ್ವಲೆಂಟ್ ಸ್ಟ್ರಕ್ಚರ್, ಬಟ್ ದೀಸ್ ಟೂ ಆರ್ ಈಕ್ವಲೆಂಟ್ ಸ್ಟ್ರಕ್ಚರ್ಸ್. ಹಾಗಾಗಿ ಬೈಕಾರ್ಬೊನೇಟ್ ಈಸ್ ಮೋರ್ ಸ್ಟೇಬಲ್ ದನ್ ಫಿನಾಕ್ಸೈಡ್, ದರ್ಫೋರ್ ಕಾರ್ಬೋನಿಕ್ ಆಸಿಡ್ ಇಸ್ ಸ್ಟ್ರಾಂಗರ್ ಆಸಿಡ್ ದನ್ ಫಿನಾಲ್. ಬೈಕಾರ್ಬೊನೇಟ್ ಈಸ್ ಮೋರ್ ಸ್ಟೇಬಲ್ ದನ್ ಫಿನಾಕ್ಸೈಡ್, ದರ್ಫೋರ್ ಎಸ್ ಇಟ್ ಇಸ್ ಕಾರ್ಬೋನಿಕ್ ಆಸಿಡ್ ಇಸ್ ಸ್ಟ್ರಾಂಗರ್ ದನ್ ಎಸ್ ಇಟ್ ಇಸ್ ಫಿನಾಲ್. ಹಾಗಾಗಿ ಇಲ್ಲಿ ಈ ರಿಯಾಕ್ಷನ್ ಪ್ರಕಾರ carbonic acid is stronger than phenol, athwa phenol is weaker than carbonic acid, and your answer is option 1, phenol is weaker acid than carbonic acid. So that is what we call as next topic, next question. Yes, now we'll come to the question number, yes it is 37. Question number 37 ig banni, correct notebook. An organic compound A of the formula C6H6O, that is C6H6O is the formula of the organic compound, decolorizes bromine water. Aa compound en madutte bromine water na decolorize madutte. Iga nodi C6H5O andre neevu idana barkobodi tara. Yes, this is phenol. Yes, I mean it phenol, phenol reacts with bromine water, nimge gottide. You are going to get, yes it is tribromophenol, nimge gottala idu, that is 2,4,6 tribromophenol barutte, that is brown color of bromine water is decolorized. ಬ್ರೌನ್ ಕಲರ್ ಆಫ್ ಬ್ರೋಮಿನ್ ವಾಟರ್ ಇಸ್ ಡಿಕಲರೈಸ್. ಹೌದಾ? ಇಲ್ಲಿ ಅಕಸ್ಮಾತ್ ಎನ್ ಇದ್ದಿದ್ರೆ ಇದು ಅನಿಲಿನ ಆಗತ್ತೆ. ಇದು ಫಾರ್ಮುಲಾದಲ್ಲಿ ಎನ್ ಇದ್ದಿದ್ರೆ ಅನಿಲಿನ, ಅನಿಲಿನ ಕೂಡ ಏನ್ ಮಾಡುತ್ತೆ ಬ್ರೋಮಿನ್ ವಾಟರ್ ಡಿಕಲರೈಸ್ ಮಾಡುತ್ತೆ. ಓ ಇರೋದ್ರಿಂದ ನಾನು ಅದನ್ನ ಫಿನಾಲ್ ಅಂತ ತಿಳ್ಕೋಬಹುದು. ಎಸ್, ವೆನ್ ಅ ಕಾಂಪೌಂಡ್ ಎ ಈಸ್ ಹೀಟೆಡ್ ವಿತ್ ಕಾರ್ಬನ್ ಡೈಆಕ್ಸೈಡ್ ಅಂಡ್ NaOH ಅಟ್ 140 ಡಿಗ್ರಿ ಸೆಲ್ಸಿಯಸ್. ಈ ಕಾಂಪೌಂಡ್ ಅನ್ನ, ಎಸ್ ಇಟ್ ಇಸ್ ವೆನ್ ಇಟ್ ಇಸ್ ಹೀಟೆಡ್ ವಿತ್ ಕಾರ್ಬನ್ ಡೈಆಕ್ಸೈಡ್ ಏನು and of course NaOH, in presence of NaOH, yav reaction agutte? Phenol reacts with NaOH, sodium phenate with carbon dioxide, coal based reaction. Hauda? Yav reaction agutte? Coal based reaction. Then you are going to get sodium salicylate. Hauda? Then you are going to get sodium salicylate. You are going to get this sodium salicylate. Hauda? And this sodium salicylate, yes, yes it is on acidification, acid hydrolysis madidre. If I add water to this, acid hydrolysis madidre, you are going to get salicylic acid. Yes, you are going to get salicylic acid. This is coal based reaction. Hauda? And next is nodi, that compound C on acetylation, this compound C alva, when it is acetylated, acetylation will be carried out by adding, yes it is CH3COCl, acetyl chloride thagobodu illandre acetic anhydride thagobodu, acetylation agutte ee tara HCl agutte, avaga CO is connected to O, then then you are going to get, yes it is a compound O. ಈ ಓ ಯಾರು ಕನೆಕ್ಟ್ ಆಗ್ತಾರೆ, ಇಲ್ಲಿ ತಾನೆ ಬಂದಿರೋ ಸಿ ಓ ಕನೆಕ್ಟ್ ಆಗುತ್ತೆ, ದಟ್ ಈಸ್ ಸಿ ಓ ಸಿ ಎಸ್ ತ್ರೀ, ರೈಟ್? ಅಂಡ್ ಇದು ಆಸ್ ಇಟ್ ಈಸ್ ಇರ್ತದೆ, ಅಂಡ್ ದಿಸ್ ಇಸ್ ವಾಟ್ ಯು ಕಾಲ್ ಅಸಿಟೈಲ್ ಸಲ್ಸಿಲಿಕ್ ಆಸಿಡ್, ಆರ್ ಯು ಕ್ಯಾನ್ ಸೇ ದಿಸ್ ಇಸ್ ಕಾಲ್ಡ್ ಆಸ್ ಆಸ್ಪಿರಿನ್. ದಿಸ್ ಇಸ್ ಕಾಲ್ಡ್ ಆಸ್ ಆಸ್ಪಿರಿನ್, ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ ಯೂಸ್ಡ್ ಆಸ್ ಅನಾಲ್ಜಿಸಿಕ್ ಆಸಿಡ್, ಆರ್ ಯು ಕ್ಯಾನ್ ಸೇ ಆಂಟಿಪ್ಯಾರೆಟಿಕ್ಸ್. ಅನಾಲ್ಜಿಸಿಕ್ ಆಗಿ ಯೂಸ್ ಮಾಡ್ತಾರೆ, ಪೇನ್ ಕಿಲರ್ ಆಗಿ ಯೂಸ್ ಮಾಡ್ತಾರೆ, ಜೊತೆಗೆ ಆಂಟಿಪ್ಯಾರೆಟಿಕ್ಸ್ ಆಗಿ ಜ್ವರ ಬಂದಾಗ ಕೂಡ ಯೂಸ್ ಮಾಡ್ತಾರೆ. ಓಕೆನಾ? ದಿಸ್ ಇಸ್ ವಾಟ್ ಯು ಕಾಲ್ ಇಟ್ ಇಸ್ ರಿಯಾಕ್ಷನ್ ಗಿವನ್. ಯೆಸ್ ಇಟ್ ಇಸ್. ಹಾಗಾದ್ರೆ ನಿಮ್ಮ ರಿಯಾಕ್ಷನ್ ಪ್ರಕಾರ ದಿಸ್ ಇಸ್ ಕಾಂಪೌಂಡ್ ಎ, ಎಸ್, ಅಂಡ್ ದಟ್ ಡಿಕ್ಲೋರೈಸ್ ಬ್ರೋಮಿನ್ ವಾಟರ್, ಕಾಂಪೌಂಡ್ ಎ ಇಸ್ ಹೀಟೆಡ್ ವಿತ್ NaOH ಅಟ್ ಇನ್ ಕಾಂಪೌಂಡ್ ಇನ್ ಪ್ರೆಸೆನ್ಸ್ ಆಫ್ ಕಾರ್ಬನ್ ಡೈಆಕ್ಸೈಡ್, ಯು ಆರ್ ಗೋಯಿಂಗ್ ಟು ಗೆಟ್ ಕಾಂಪೌಂಡ್ ಬಿ ಸೋಡಿಯಂ ಸಲ್ಸಿಲೇಟ್, ಎಸ್, ಅಂಡ್ ದ ಕಾಂಪೌಂಡ್ ಬಿ ಆನ್ ಅಸಿಡಿಫಿಕೇಶನ್ ಗಿವ್ಸ್ ಸಿ, ಸಿ ಇಸ್ ಅ ಸಲ್ಸಿಲಿಕ್ ಆಸಿಡ್, ಎಸ್, ಅಂಡ್ ಇಟ್ ಈಸ್ ಡಿ, ದಿಸ್ ಇಸ್ ಡಿ ಆನ್ ಅಸಿಟೈಲೇಷನ್. ಓಕೆನಾ? And this compound is used in, yes it is used as analgesic, and therefore the compound is, yes it is aspirin antheli. Okay na? Athwa acetyl salicylic acid. Okay na? Aspirin agudilla andre acetyl salicylic acid. Yes, so your option is, yes it is fourth one. Now we'll come to the 38 then. Yes, which of the following acid is the strongest conjugate base?
Now, the conjugate acid base, you know, they differ by acid is single H plus. Then acid. Acid is a proton donor. If it donates proton, it is converted to base. So then when acid donates H plus, you are going to get a, it is converted to base. Acid H plus protonate base agatha. Ade base H plus tovantanagatha acid agatha. They are reversible to each other. Okay na? You know, I already said when strong acid loses H plus, it gets converted to weak base. So the conjugate of a strong acid is weak base. This and this they differ by H plus. Hagagi conjugate of a strong acid is weak base. Hoda. Athava nodiga. If I say weak acid after losing H plus and it gets converted to strong base. It is converted to strong base. Ad akasmat weak acid agidre. H plus kottadme enagutte strong base agutte. Strong acid H plus kottadme weak base agutte. Reverse is true. When weak base takes off H plus, it is converted to strong acid. Andre conjugate of a weak acid is strong. Conjugate of a weak base is strong acid. Conjugate of a strong base is weak acid. Other bases mele ee irthakanta decisions annu nagabodu. Nan en martini ee compounds anna bariyokina modulu nan en martini gotta iga. I write the conjugate acids of the given options. First option en kottidara andre that is CCl3, yes it is CO minus. Hoda idu first compound, yes, CCl3 and Cl3 CO minus. This is a base given. Its conjugate acid is this. This is conjugate acid. Yes. The conjugate of the second one. Not this is CH3 thrice C O minus. Isn't put it there? Its conjugate acid beko agagi H plus add mark. This is conjugate acid. Yes. Amel nodi that is next compound nodi. Yes, it is Cl3C. Yes, three times. Cl3C three times, that is attached to one carbon, that is Cl3C and it is O minus. So that, yes it is. Again, like this, you know, we have CBr3 three times. CBr3, yes it is three times. Br three times and of course O minus. Other conjugate acid OH and perkotini. This is OH and perkotini. Okay na? Now go to the all the acids. Now go to the presence of electron releasing groups will decrease the acidic strength, and presence of electron withdrawing groups will increase the acidic strength. Electron releasing groups idre acidic strength kadme agutte, electrons withdrawing groups idre acidic strength jaasti agutte. Neeve heli idralli which is the weakest acid ant helakagutta. So this is weakest acid, hoda this is weakest acid because in this compound we have three electron releasing groups, hoda three electron releasing groups iradrinda this is weakest acid. Nodi ಇಲ್ಲಿ ಮೂರು ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್ಸ್ ಇದೆ, ಎಸ್ ಮೂರು ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್ಸ್ ಇದೆ. ಇಲ್ಲಿ ನೋಡಿ Cl3 ನೋಡಿ, ಇವುಗಳು ಕೂಡ ಎಲೆಕ್ಟ್ರಾನ್ ವಿಡ್ರಾಯಿಂಗ್. Br3 ದಟ್ ಇಸ್ ದೇ ಆರ್ ಆಲ್ಸೋ ಎಲೆಕ್ಟ್ರಾನ್ ವಿಡ್ರಾಯಿಂಗ್, ಹೌದಾ? ಸೋ ವೆನ್ ಎವರ್ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್ಸ್ ಆರ್ ದೇರ್ ಏನಾಗುತ್ತೆ, ಆಸಿಡಿಕ್ ಸ್ಟ್ರೆಂತ್ ಇನ್ಕ್ರೀಸಸ್. ಹಾಗಾಗಿ ಇಲ್ಲಿ ಮೂರು ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ಸ್ ಇರೋದ್ರಿಂದ ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ ವೀಕೆಸ್ಟ್ ಆಸಿಡ್ ಅಂಡ್ ಇಟ್ಸ್ ಕಾಂಜುಗೇಟ್ ಇಸ್ ಸ್ಟ್ರಾಂಗ್ ಬೇಸ್. ಈಗ ನೋಡಿ ಇದು ಎಚ್ ಪ್ಲಸ್ ಅನ್ನ ಕೊಟ್ರೆ, ಇದು ಎಚ್ ಪ್ಲಸ್ ಅನ್ನ ಕೊಟ್ರೆ ಏನಾಗುತ್ತೆ, ದಟ್ ಇಸ್ CH3 ಅಂಡ್ ಅಫ್ ಕೋರ್ಸ್ CH3 ಅಂಡ್ ಇಟ್ ಇಸ್ CH3 ಅಂಡ್ ಇಟ್ ಇಸ್ ಓ ಮೈನಸ್. ಹೌದಾ? ಎಚ್ ಪ್ಲಸ್ ಕೊಟ್ಟದ್ರೆ ದಿಸ್ ಇಸ್ ಆಸಿಡ್ ಅಂಡ್ ಇಟ್ ಇಸ್ ಕಾಂಜುಗೇಟ್ ಬೇಸ್. ದಿಸ್ ಇಸ್ ವೀಕ್ ಆಸಿಡ್ ಅಂಡ್ ಇಟ್ಸ್ ಎಸ್ ಇಟ್ ಇಸ್ ಕಾಂಜುಗೇಟ್ ಬೇಸ್ ಇಸ್ ಸ್ಟ್ರಾಂಗ್ ಬೇಸ್. ಹಾಗಾಗಿ ದಿಸ್ ಇಸ್ ವಾಟ್ ಇಸ್ ದಟ್ ಸ್ಟ್ರಾಂಗೆಸ್ಟ್ ಬೇಸ್ ಬಿಕಾಸ್ ಇಟ್ಸ್ ಅ ಕಾಂಜುಗೇಟ್ ಆಫ್ ವೀಕೆಸ್ಟ್ ಆಸಿಡ್ ಅಂಡ್ ಕಾಂಜುಗೇಟ್ ಆಫ್ ಅ ವೀಕ್ ಆಸಿಡ್ ವೀಕೆಸ್ಟ್ ಆಸಿಡ್ ಇಸ್ ಸ್ಟ್ರಾಂಗೆಸ್ಟ್ ಬೇಸ್. ಹಾಗಾಗಿ ನಿಮ್ಮ ಆಪ್ಷನ್ ಏನು, ಎಸ್ ಇಟ್ ಇಸ್ 2 CH3 thrice CO minus. ಅಲ್ಲಿ ಫಾರ್ಮುಲಾ ಕೊಟ್ಟಿದ್ದಾರೆ, ಕಂಡೆನ್ಸ್ಡ್ ಫಾರ್ಮುಲಾ. ನಿಮಗೆ ನನ್ನ ಸ್ಟ್ರಕ್ಚರ್ ಬಂದು ತೋರಿಸ್ತೀನಿ, ಅದಕ್ಕೆ ಬಂದಲ್ಲ. ಸೊ ದಟ್ ಈಸ್ ವಾಟ್ ಟು ಕಾಲ್ ಇಟ್ ಎಸ್. ಎಸ್ ಇಟ್ ಇಸ್ ಕ್ವಶನ್ ನಂಬರ್ 38 ಆಪ್ಷನ್ 2, ರೈಟ್? ಎಸ್. ಇಲ್ಲಿ ಮೂರು ರಿಯಾಕ್ಷನ್ಸ್ ಕೊಟ್ಟಿದ್ದಾರೆ. ವಿಚ್ ಒನ್ ಆಫ್ ದಿ ಫಾಲೋಯಿಂಗ್ ರಿಯಾಕ್ಷನ್ಸ್ ವಿಲ್ ಈಲ್ಡ್ 2 ಪ್ರೊಪನಾಲ್? ಎಸ್, ನಡೀಸ್ ನಿಮಗೆ ಗೊತ್ತಿದೆ, ಅಡಿ CH2 ಡಬಲ್ ಬಾಂಡ್ CH ಅಂಡ್ ಇಟ್ ಇಸ್ CH. ದಿಸ್ ಇಸ್ ಪ್ರೊಪೀನ್, ಎಸ್. ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ ಫಸ್ಟ್ ರಿಯಾಕ್ಷನ್, ದಟ್ ಇಸ್ ಅಡಿಷನ್ ಆಫ್ ವಾಟರ್. ಎಸ್, ವಾಟರ್ ಕ್ಯಾನ್ ಬಿ ಆಡೆಡ್, ಎಸ್, ಇನ್ ಪ್ರೆಸೆನ್ಸ್ ಆಫ್ ಎಚ್ ಪ್ಲಸ್ ಸಿಂಪಲ್ ಹೈಡ್ರೋಸಿಸ್ ಡೈರೆಕ್ಟ್ ಅಡಿಷನ್ ಆಫ್ ವಾಟರ್. ಎಸ್, ನಿಮ್ಗೆ ಗೊತ್ತಿದೆ ಅಕಾರ್ಡಿಂಗ್ ಟು ಮಾರ್ಕೋನಿಕ್ ಅಬ್ಸರ್ವ್ ನೆಗೆಟಿವ್ ಪಾರ್ಟ್ ವಿಲ್ ಬಿ ಅಟ್ಯಾಚ್ ಟು ದಟ್ ಕಾರ್ಬನ್ ಆಟಮ್ ಆಫ್ ಡಬಲ್ ಬಾಂಡ್ ಕಂಟೈನಿಂಗ್ ಲೀಸ್ಟ್ ನಂಬರ್ ಆಫ್ ಹೈಡ್ರೋಸಿಸ್. ದಿಸ್ ಇಸ್ ಅಕಾರ್ಡಿಂಗ್ ಟು, yes it is Markovnikov's rule. Yes, this is according to Markovnikov's rule. Negative part will be attached to that carbon atom of double bond containing
least number of hydrogen. ಈ double bonded carbon atoms ಅಲ್ಲಿ least hydrogen ಇರೋದು ಇದು ಹೌದಾ ಒಂದು ಹೈಡ್ರೋಜನ್ ಇಲ್ಲಿ ಎರಡು ಹೈಡ್ರೋಜನ್ ಇದೆ ಹಾಗೆ ಇಲ್ಲಿ ಇದಲ್ಲ ಇದು ಡಬಲ್ ಬಾಂಡೆಡ್ ಕಾರ್ಬನ್ ಅಲ್ಲ ಇದು ಇಲ್ಲಿ ಮೂರು ಹೈಡ್ರೋಜನ್ ಇದೆ ಆದ್ರೆ ಇದು ಡಬಲ್ ಬಾಂಡೆಡ್ ಕಾರ್ಬನ್ ಆಟಮ್ ಅಲ್ಲಿ ಲೀಸ್ಟ್ ಹೈಡ್ರೋಜನ್ ಇರತಕ್ಕಂತದ್ದೇನು ಇದು ಹಾಗಾಗಿ ನೆಗೆಟಿವ್ ಪಾರ್ಟ್ ವಿಲ್ ಬಿ ಅಟ್ಯಾಚ್ಡ್ ಟು ದಟ್ ದೆನ್ ಯು ಆರ್ ಗೋಯಿಂಗ್ ಟು ಗೆಟ್ 2 ಪ್ರೊಪನಾಲ್ ಎಸ್ CH3 OH ಅಂಡ್ ಆಫ್ ಕೋರ್ಸ್ CH3 ಅಲ್ಲ ದಿಸ್ ಇಸ್ ಡೈರೆಕ್ಟ್ ಅಡಿಷನ್ ಆಫ್ ವಾಟರ್ OH ಮೈನಸ್ ಇಲ್ಲಿಗೆ ಬಂದ್ರೆ ಏನಾಗುತ್ತೆ H ಪ್ಲಸ್ ಇಲ್ಲಿಗೆ ಬಿಡುತ್ತೆ ಹಾಗಾಗಿ CH3 CH OH ಓಕೆನಾ ದಿಸ್ ಇಸ್ ಡೈರೆಕ್ಟ್ ಅಡಿಷನ್ ಹೌದಾ ಇದೇ ಕೆಲಸ ನೀವೇನಾದರೂ ಎಸ್ ಇಟ್ ಇಸ್ H2O2 OH ಮೈನಸ್ ಎಸ್ BH3 ಥ್ರೈಸ್ ಟ್ವೈಸ್ ಅಂತ ಡೈಬೋರೇಟ್ ಮಾಡಿದ್ರೆ ಅಂಡ್ ಅಡಿಷನ್ ವಿಲ್ ಬಿ ಐ ಮೀನ್ ಅಗೇನ್ಸ್ಟ್ ಮಾರ್ಕೋನಿಕ್ ಆಕ್ಸೈಡ್ ಇಲ್ಲೂ ಕೂಡ ವಾಟರ್ ಆಡ್ ಆಗುತ್ತೆ ಎಸ್ ಇಲ್ಲೂ ಕೂಡ ವಾಟರ್ ಆಡ್ ಆಗುತ್ತೆ ಬಟ್ ನೆಗೆಟಿವ್ ಪಾರ್ಟ್ ವಿಲ್ ಬಿ ಅಟ್ಯಾಚ್ಡ್ ಟು ಎಸ್ ಇಲ್ಲೂ ಕೂಡ ವಾಟರ್ ಏನಾಗುತ್ತೆ ಆಡ್ ಆಗುತ್ತೆ ದಿಸ್ ಇಸ್ ವಾಟರ್ ನೆಗೆಟಿವ್ ಪಾರ್ಟ್ ವಿಲ್ ಬಿ ಅಟ್ಯಾಚ್ಡ್ ಟು ದಟ್ ಈಸ್ ಡಬಲ್ ಬಾಂಡೆಡ್ ಕಾರ್ಬನ್ ಆಟಮ್ ವಿತ್ ಮೋರ್ ನಂಬರ್ ಆಫ್ ಹೈಡ್ರೋಜನ್ ಆಟಮ್ ದಟ್ ಈಸ್ ಅಗೇನ್ಸ್ಟ್ ಮಾರ್ಕೋನಿಕ್ ಆಕ್ಸೈಡ್ ಹೋಗುತ್ತೆ ಹಾಗಾಗಿ ಇದಾಗುತ್ತೆ ದಟ್ ಈಸ್ ದಿಸ್ ಇಸ್ CH2 OH ಬರುತ್ತೆ ಇದು CH2 ಆಗುತ್ತೆ ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ CH3 ಇಲ್ಲಿ ನೆಗೆಟಿವ್ ಪಾರ್ಟ್ CH ಗೆ ಕನೆಕ್ಟ್ ಆದ್ರೆ ಇಲ್ಲಿ ನೆಗೆಟಿವ್ ಪಾರ್ಟ್ CH2 ಗೆ ಕನೆಕ್ಟ್ ಆಗುತ್ತೆ ಇದು ಮಾರ್ಕೋನಿಕ್ ಆಕ್ಸೈಡ್ ಗೆ ವಿರುದ್ಧವಾಗಿ ಅಲ್ವಾ ನಿನ್ನೆ ಡಿಸ್ಕಸ್ ಮಾಡಿದ್ವಲ್ಲ ದಟ್ ಈಸ್ ಅಕಾರ್ಡಿಂಗ್ ಟು ಆಂಟಿ ಮಾರ್ಕೋನಿಕ್ ಆಫ್ ಸಡಿಷನ್ ದಟ್ ಈಸ್ ಹೈಡ್ರೋಬೋರೇಷನ್ ಆಕ್ಸಿಡೇಷನ್ ರಿಯಾಕ್ಷನ್ ಇಸ್ ಅಕಾರ್ಡಿಂಗ್ ಟು ಆಂಟಿ ಮಾರ್ಕೋನಿಕ್ ಆಫ್ ಸಡಿಷನ್ ಡೈರೆಕ್ಟ್ ಹೈಡ್ರಾಲಿಸಿಸ್ ಇದೆ ಡೈರೆಕ್ಟ್ ಅಡಿಷನ್ ಇದೆ ಡೈರೆಕ್ಟ್ ಅಡಿಷನ್ ಆಫ್ ವಾಟರ್ ಇಸ್ ಅಕಾರ್ಡಿಂಗ್ ಟು ಮಾರ್ಕೋನಿಕ್ ಆಕ್ಸೈಡ್ ಇದು ಮಾರ್ಕೋನಿಕ್ ಆಕ್ಸೈಡ್ ಗೆ ವಿರುದ್ಧವಾಗುತ್ತೆ ಇದು ಮಾರ್ಕೋನಿಕ್ ಆಕ್ಸೈಡ್ ಪ್ರಕಾರ ಆಗುತ್ತೆ ಅದನ್ನ ಗಮನಿಸ್ಕೊಳ್ಳಿ ಇಲ್ಲಿ ಒನ್ ಪ್ರೊಪನಾಲ್ ಬರುತ್ತೆ ಇಫ್ ಇಟ್ ಈಸ್ ಅಗೇನ್ಸ್ಟ್ ಮಾರ್ಕೋನಿಕ್ ಆಕ್ಸೈಡ್ ದಟ್ ಈಸ್ ಹೈಡ್ರೋಬೋರೇಷನ್ ಆಕ್ಸಿಡೇಷನ್ ರಿಯಾಕ್ಷನ್ ಇಲ್ಲಿ ಏನಾಗುತ್ತೆ 2 ಪ್ರೊಪನಾಲ್ ಬರುತ್ತೆ ಸೊ ನಮಗೆ ಫಸ್ಟ್ ಆಪ್ಷನ್ ಅಲ್ಲಿ 2 ಪ್ರೊಪನಾಲ್ ಬರುತ್ತೆ ಸರಿ ಓಕೆ ನೆಕ್ಸ್ಟ್ ನೋಡಿ ದಟ್ ಈಸ್ CH3 MgI ಎಸ್ ಇಟ್ ಇಸ್ ಪ್ಲಸ್ ಅಸಿಟಾಲ್ ಡಿಹೈಡ್ ಇದೆ ಎಸ್ ನಿಮಗೆ CH3 ಯಾವತ್ತು ಮೈನಸ್ ಇರ್ತದೆ ಮೈನಸ್ ಅಟ್ಯಾಚ್ ಪ್ಲಸ್ ದೆನ್ ಯು ಆರ್ ಗೋಯಿಂಗ್ ಟು ಗೆಟ್ CH3 ಎಸ್ ಇಟ್ ಇಸ್ ಈ CH3 ಕನೆಕ್ಟ್ ಆದ್ರೆ ದಟ್ ಈಸ್ ಎಸ್ ಇಟ್ ಇಸ್ ಓ ಮೈನಸ್ ಅಂಡ್ ಇಟ್ ಇಸ್ CH3 ಹೌದಾ ಇದು CH3 ಆಸ್ ಇಟ್ ಇಸ್ ಬರ್ದಿದ್ದೀನಿ ಈ CH3 ಗೆ ಈ ಸಿ ಗೆ CH3 ಕನೆಕ್ಟ್ ಆಗಿದೆ ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ ಮೈನಸ್ ಆಯ್ತು ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ ಹೆಚ್ ಹೌದಾ ಈ ಮೈನಸ್ ಯಾರು ಕನೆಕ್ಟ್ ಆಗ್ತಾರೆ ಪ್ಲಸ್ ಕನೆಕ್ಟ್ ಆಗುತ್ತೆ ಬಂದು MgI ಹೌದಾ ಇದು ಹೈಡ್ರೋಲಿಸಿಸ್ ಆದ್ರೆ ಏನಾಗುತ್ತೆ ದಿಸ್ ಇಸ್ ಇಲ್ಲಿ ಹೆಚ್ ಬರುತ್ತೆ ಇಲ್ಲಿ OH ಬರುತ್ತೆ ದೆನ್ CH3 CH OH ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ CH3 ಇಲ್ಲೂ ಕೂಡ ಏನ್ ಬರುತ್ತೆ 2 ಪ್ರೊಪನಾಲ್ ಬರುತ್ತೆ ಫಸ್ಟ್ ರಿಯಾಕ್ಷನ್ ಅಲ್ಲಿ ಕೂಡ 2 ಪ್ರೊಪನಾಲ್ ಬರುತ್ತೆ ಇದು ಸೆಕೆಂಡ್ ರಿಯಾಕ್ಷನ್ ಇಲ್ಲೂ ಕೂಡ 2 ಪ್ರೊಪನಾಲ್ ಬರುತ್ತೆ ಹಾಗಾಗಿ ಎಸ್ ಇಟ್ ಇಸ್ ನಿಮ್ಮ ಆಪ್ಷನ್ 1 ಅಲ್ಲಿ 1 ಅಂಡ್ 2 ಅಂದ್ರೆ ಇನ್ ದ ಫಸ್ಟ್ ರಿಯಾಕ್ಷನ್ ಆಸ್ ವೆಲ್ ಆಸ್ ಇನ್ ದ ಸೆಕೆಂಡ್ ರಿಯಾಕ್ಷನ್ ಯುವರ್ ಗೋಯಿಂಗ್ ಟು ಗೆಟ್ 2 ಪ್ರೊಪನಾಲ್ ಹೌದಾ ವಾಟ್ ಅಬೌಟ್ ಥರ್ಡ್ ನಿಮ್ಗೆ ಗೊತ್ತಿದೆ ದಟ್ ಈಸ್ ವೆನ್ ಆರ್ MgX ರಿಯಾಕ್ಟ್ಸ್ ವಿತ್ CH2 ಅಂದ್ರೆ ಫಾರ್ಮಾಲ್ಡಿಹೈಡ್ ಎಸ್ ವೆನ್ ಆರ್ MgX ರಿಯಾಕ್ಷನ್ ಫಾರ್ಮಾಲ್ಡಿಹೈಡ್ CH2 ಅಂತ ಕೊಟ್ಟಿದ್ದಾರೆ ಥರ್ಡ್ ಆಪ್ಷನ್ ಅಲ್ಲಿ ದಟ್ ರಿಯಾಕ್ಟ್ಸ್ ವಿತ್ C2H5 MgI C2H5 MgI ಬದಲಾಗಿ ಆರ್ MgX ಬರ್ದಿನಿ ನಾನು ಇದೇನ್ ಮಾಡುತ್ತೆ ಅಟ್ಯಾಕ್ ಮಾಡುತ್ತೆ ಅವಾಗ ನಿಮ್ಗೆ ಏನ್ ಬರುತ್ತೆ ಪ್ರೈಮರಿ ಆಲ್ಕೋಹಾಲ್ ನಿನ್ನೆ ಬರ್ದಿದ್ದೆ ನೋಡಿ ಲಾಸ್ಟ್ ವಿಡಿಯೋದಲ್ಲಿ ಬರ್ದಿನಿ ನೋಡಿ ಪ್ರೈಮರಿ ಆಲ್ಕೋಹಾಲ್ ಬರುತ್ತೆ ಬಟ್ 2 ಪ್ರೊಪನಾಲ್ ಈಸ್ ಸೆಕೆಂಡರಿ ಆಲ್ಕೋಹಾಲ್ ಅಲ್ವಾ ಸೊ ಹಾಗಾಗಿ ನಮಗೆ ಥರ್ಡ್ ಆಪ್ಷನ್ ಅಲ್ಲಿ 2 ಪ್ರೊಪನಾಲ್ ಬರೋದಿಲ್ಲ ಇನ್ನೊಂದಿದೆ ನೋಡಿ ದಟ್ ಈಸ್ ಫೋರ್ತ್ ಆಪ್ಷನ್ ನೋಡಿ ದಟ್ ಈಸ್ ಪ್ರೋಪೀನ್ ಎಸ್ ದಿಸ್ ಇಸ್ ಪ್ರೋಪೀನ್ ಹೌದಾ ಪ್ರೋಪೀನ್ ರಿಯಾಕ್ಟ್ಸ್ ವಿತ್ ನ್ಯೂಟ್ರಲ್ ಪೊಟಾಶಿಯಂ ಪರ್ಮಾಂಗನೇಟ್ ಅಂಡ್ ಪೊಟಾಶಿಯಂ ಪರ್ಮಾಂಗನೇಟ್ ದಟ್ ಈಸ್ ಇದಕ್ಕೆ ಅಂದ್ರೆ ಹೈಡ್ರಾಕ್ಸಿಲೇಷನ್ ರಿಯಾಕ್ಷನ್ ಅಂತ ಕರೀತಾರೆ ಫಸ್ಟ್ ಫ್ಯೂಸ್ ಅಲ್ಲಿ ಬರುತ್ತಿದೆ ಆಲ್ಕೀನ್ಸ್ ಅಂಡರ್ಗೋ ಹೈಡ್ರಾಕ್ಸಿಲೇಷನ್ ರಿಯಾಕ್ಷನ್ ವಿತ್ ನ್ಯೂಟ್ರಲ್ ಪೊಟಾಶಿಯಂ ಪರ್ಮಾಂಗನೇಟ್ ಸೊಲ್ಯೂಷನ್ ಇಲ್ಲೊಂದು ವೈಸ್ ಗ್ರೂಪ್ ಕನೆಕ್ಟ್ ಆಗುತ್ತೆ ಇಲ್ಲೊಂದು ವೈಸ್ ಗ್ರೂಪ್ ಕನೆಕ್ಟ್ ಆಗುತ್ತೆ ಅಷ್ಟೇ ದಟ್ ಈಸ್ ಡೈ ಹೈಡ್ರಾಕ್ಸಿಲೇಷನ್ ಇಲ್ಲಿ H+H2 ಅಂದ್ರೆ 2 ವೈಸ್ ಗ್ರೂಪ್ಸ್ ಆಗುತ್ತೆ O+H2 ಅಂದ್ರೆ 2 ವೈಸ್ ಒಂದು ವೈಸ್ ಗ್ರೂಪ್ ಇಲ್ಲಿ ಕನೆಕ್ಟ್ ಆಗುತ್ತೆ ಇನ್ನೊಂದು ವೈಸ್ ಗ್ರೂಪ್ ಇಲ್ಲಿ ಕನೆಕ್ಟ್ ಆಗುತ್ತೆ ದೆನ್ ಯು ಆರ್ ಗೋಯಿಂಗ್ ಟು ಗೆಟ್ ಎಸ್ ಇಟ್ ಇಸ್ CH2OH CHOH ಅಂಡ್ ಇಟ್ ಇಸ್ CH3 ಬರುತ್ತೆ ಬಟ್ ದಿಸ್ ಇಸ್ ನಾಟ್ 2 ಪ್ರೊಪನಾಲ್ ದಿಸ್ ಇಸ್ ಪ್ರೊಪೇನ್ 1,2-ಡಯಾಲ್ ಇದೇನಿದು ಪ್ರೊಪೇನ್ 1,2-ಡಯಾಲ್ ಆದ್ರೆ ನಮಗೆ ಬೇಕಾಗಿದ್ದು 2 ಪ್ರೊಪನಾಲ್ ದಟ್ ಈಸ್ ಇನ್ ದ ಫಸ್ಟ್ ರಿಯಾಕ್ಷನ್ ಅಂಡ್ ದ ಸೆಕೆಂಡ್ ರಿಯಾಕ್ಷನ್ ಯುವರ್ ಗೋಯಿಂಗ್ ಟು ಗೆಟ್ 2 ಪ್ರೊಪನಾಲ್ ಎಸ್ ಗಮನಿಸಿ ಇಲ್ಲಿ ಹೈಡ್ರೋಲಿಸಿಸ್ ಆಗುತ್ತೆ ಎಸ್ ದಿಸ್ ಇಸ್ ಹೆಚ್ ಅಂಡ್ ಇಟ್ ಇಸ್ OH ಎಸ್ ದಟ್ ಈಸ್ ವಾಟ್ ವಿ ಕಾಲ್ ಇಟ್ ಇಸ್ 2 ಪ್ರೊಪನಾಲ್ ಸೊ ಹಾಗಾದ್ರೆ ಕ್ವೆಶ್ಚನ್ ನಂಬರ್ 39 ಗೆ ಆಪ್ಷನ್ 1 ಫಸ್ಟ್ ರಿಯಾಕ್ಷನ್ ಅಂಡ್ ಸೆಕೆಂಡ್ ರಿಯಾಕ್ಷನ್ಸ್ ವಿಲ್ ಯೀಲ್ಡ್ 2 ಪ್ರೊಪನಾಲ್ ಎಸ್ ವೆಲ್ಕಮ್ ಟು ದಿ ಫೋರ್ತ್ ಒನ್ ಎಸ್ ದಟ್ ವಿ ಆಲ್ರೆಡಿ ಡಿಸ್ಕಸ್ಡ್ ದಟ್ ಪರ್ಟಿಕ್ಯುಲರ್ ಆಸ್ಪೆಕ್ಟ್ ಇನ್ ದ ಪ್ರೀವಿಯಸ್ ಕ್ವೆಶ್ಚನ್ ನೋಡಿ ಅದು ದ ರಿಯಾಜೆಂಟ್ ರಿಕ್ವೈರ್ಡ್ ಟು ಕನ್ವರ್ಟ್ ಪ್ರೋಪೀನ್ ದ ರಿಯಾಜೆಂಟ್ ರಿಕ್ವೈರ್ಡ್ ಟು ಕನ್ವರ್ಟ್ ಎಸ್ ಇಟ್ ಇಸ್ ಪ್ರೋಪೀನ್ ಎಸ್ ಪ್ರೋಪೀನ್ ಅನ್ನ ಏನ್ ಮಾಡ್ಬೇಕು ನಾನು
one propanol maadbeku. Yes, I want to convert that propane into one propanol. Previous case alli we converted propane into two propanol. Adu yen maadidvi iga illi yen maadbeku iga neevu OH group anna OH group anna yen maadbeku you have to connect this OH group to this CH2 hoga and that is possible in the case of hydroboration oxidation reaction just helthala according to anti-mol conical oxidation in hydroboration oxidation reaction negative part will attach to that carbon atom of double bond with more number of hydrogens hoga this is against mol conical oxidation hoga again agutte OH plus silicon connect agutte H plus silicon connect agutte aga CH3 CH2 and it is CH2 OH this is propane one mol okay na so heek bareri that is OH CH2 and of course CH2 and it is CH3 okay na OH plus silicon connect agutte yes ಇಲ್ಲಿ ಸಿ ಎಚ್ ಮೈನಸ್ ಆಗುತ್ತೆ ಎಚ್ ಪ್ಲಸ್ ಇಲ್ಲಿ ಬರುತ್ತೆ ಅವಾಗ ಓ ಎಚ್ ಸಿ ಎಸ್ ಟು ಸಿ ಎಸ್ ಟು ಸಿ ಎಸ್ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಅಸ್ ರಿಯಾಕ್ಷನ್ ಎಸ್ ದಟ್ ಈಸ್ ಆಪ್ಷನ್ ಒನ್ ಫಾರ್ ದಿ ಕ್ವಶನ್ ನಂಬರ್ 40 ದೇರ್ ಎಸ್ ವೆಲ್ಕಮ್ ಟು ದಿ ನೆಕ್ಸ್ಟ್ ಒನ್ ಕ್ವಶನ್ ನಂಬರ್ 41 ಎಸ್ ದಟ್ ಈಸ್ 41 ವಿ ಹ್ಯಾವ್ ಸಮ್ ಸ್ಟ್ರಕ್ಚರ್ಸ್ ಹಿಯರ್ ಎಸ್ ದ ಸ್ಟ್ರಕ್ಚರ್ ಆಫ್ ದಿ ಕಾಂಪೌಂಡ್ ದಟ್ ಗಿವ್ಸ್ ಟ್ರೈ ಬ್ರೋಮೋ ಡೆರಿವೇಟಿವ್ ಆನ್ ಟ್ರೀಟ್ಮೆಂಟ್ ವಿತ್ ಬ್ರೋಮಿನ್ ವಾಟರ್ ನಿಮಗೆ ಗೊತ್ತಿದೆ ಎಸ್ This is phenol, yes. If it reacts with bromine water, in baruthe nimage tribromo derivative baruthe. Andre nimage en gothayutte iga phenols will produce. Yes, it is tribromo derivatives anta aitu. Kottirthakkanta nalaku options alli phenols yav yav andre option 1, option 3 and option 4 idivalla avu phenols. Option 2 idilla adu alcohol nodi. Option 2 alli enide This is benzyl alcohol. This is CH2 OH. This will not. Yes, it is undergoing bromination. Only phenols undergo bromination. How da? Adre. Here we have quadrupolar compounds. Ali. That is first one. Ali. That is metacresolide. Yes. This is metacresolide. How da? This is metacresol. First option is the metacresol. Here CH3 OH. Brother. I am ulta brother. Nasir. Then thunder. Ali. Metacresol. Ali. Okay na? Nodi. Third option ಅಲ್ಲಿ ಇದೆ ದಟ್ ಇಸ್ ಅಂಡ್ ದಿಸ್ ಇಸ್ ವಾಟ್ ಇಸ್ ದಟ್ ಆರ್ಥೋಕ್ರೆಸಾಲ್ ಇದು ಎಸ್ ಇವು ನೋಡಿ ಫೋರ್ತ್ ಆಪ್ಷನ್ ಇದೆ ದಿಸ್ ಇಸ್ ಪ್ಯಾರಾಕ್ರೆಸಾಲ್ ಎಸ್ ಇವು ಮೂರು ಕೂಡ ಬ್ರೋಮಿನೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಹಾಗಾದ್ರೆ ಟ್ರೈಬ್ರೋಮೋ ಡೆರಿವೇಟಿವ್ ಯಾವ್ದು ಕೊಡುತ್ತೆ ಅಂದ್ರೆ ಮೆಟಾಕ್ರೆಸಾಲ್ ಮಾತ್ರ ಕೊಡುತ್ತೆ ಯಾಕಂದ್ರೆ ಮೆಟಾಕ್ರೆಸಾಲ್ ಅಲ್ಲಿ ಆರ್ಥೋ ಪೊಸಿಷನ್ಸ್ ಮತ್ತೆ ಪ್ಯಾರಾ ಪೊಸಿಷನ್ಸ್ ಫ್ರೀ ಇದೆ ನೋಡಿ ಈಗ ಟ್ರೈಬ್ರೋಮೋ ಡೆರಿವೇಟಿವ್ ಬರ್ಬೇಕಂದ್ರೆ ಆರ್ಥೋ ಅಂಡ್ ಪ್ಯಾರಾ ಪೊಸಿಷನ್ಸ್ ಫ್ರೀ ಇರ್ಬೇಕು ತಾನೆ ಇಲ್ಲಿ ಫ್ರೀ ಇದೆ ಇಲ್ಲಿ ಫ್ರೀ ಇದೆ ಇಲ್ಲಿ ಫ್ರೀ ಇದೆ ಹಾಗಾಗಿ ಟ್ರೈಬ್ರೋಮೋ ಡೆರಿವೇಟಿವ್ ಇಸ್ ಪಾಸಿಬಲ್ ಇಲ್ಲಿ ನೋಡಿ ಆರ್ಥೋ ಫ್ಲೋ ಆರ್ಥೋ ಪೊಸಿಷನ್ ಇಸ್ ಆಲ್ರೆಡಿ ಆಕ್ಯುಪೈಡ್ ಇಲ್ಲಿ ನೋಡಿ ಪ್ಯಾರಾ ಪೊಸಿಷನ್ ಇಸ್ ಆಲ್ರೆಡಿ ಆಕ್ಯುಪೈಡ್ ಹೌದಾ ಅಂದಾಗ ಆರ್ಥೋ ಮತ್ತು ಪ್ಯಾರಾ ಪೊಸಿಷನ್ಸ್ ಇಲ್ಲಿ ಎರಡರಲ್ಲಿ ಆಕ್ಯುಪೈ ಆಗಿರೋದ್ರಿಂದ ಟ್ರೈಬ್ರೋಮೋ ಸಾಧ್ಯ ಇಲ್ಲ ಬೇಕಾದ್ರೆ ಡೈಬ್ರೋಮೋ ಆಗ್ಬೋದು ಅಷ್ಟೇ ಡೈಬ್ರೋಮೋ ಇಲ್ಲ ಮೊನೋಬ್ರೋಮೋ ಆಗ್ಬೋದು ಯಾಕಂದ್ರೆ ಇಲ್ಲಿ ಟ್ರೈಬ್ರೋಮೋ ಬರಬೇಕಂದ್ರೆ ಆರ್ಥೋ ಪ್ಯಾರಾ ಪೊಸಿಷನ್ಸ್ ಫ್ರೀ ಇರಬೇಕು ಬಟ್ ಇಲ್ಲಿ ಆರ್ಥೋ ಆಕ್ಯುಪೈ ಆಗಿದೆ ಇಲ್ಲಿ ಪ್ಯಾರಾ ಆಕ್ಯುಪೈ ಆಗಿದೆ ಹಾಗಾಗಿ ಇಲ್ಲಿ ಮಾತ್ರ ನಿಮಗೆ ಟ್ರೈಬ್ರೋಮೋ ಡೆರಿವೇಟಿವ್ ಸಾಧ್ಯ ಇದೆ ದಟ್ ಇಸ್ ಆಪ್ಷನ್ ಎ ಮೆಟಾಕ್ರೆಸಾಲ್ ಎಸ್ ಕ್ವೆಶ್ಚನ್ ನಂಬರ್ 42 ಬನ್ನಿ ಕ್ವೆಶ್ಚನ್ ನಂಬರ್ 42 ಸೈಲಿನ್ ಆರ್ಥೋ ಸೈಲಿನ್ ಅಂತ ಫಸ್ಟ್ ಸೈಲಿನ್ ಅಂದ್ರೆ ಗೊತ್ತಿರಬೇಕು ಕಾಂಪೌಂಡ್ ನಿಮಗೆ ಗೊತ್ತಲ್ಲ ವಾಟ್ ಇಸ್ ದಿಸ್ ಟಾಲ್ವಿನ್ ಎಸ್ ಸ್ವಲ್ಪ ನೆನಪು ಮಾಡ್ಕೊತೀರಾ ಟಾಲ್ವಿನ್ ಏನಾದ್ರೂ ಸ್ಟ್ರಾಂಗ್ ಆಕ್ಸಿಡೇಷನ್ ಮಾಡಿದ್ರೆ ಎಸ್ ನಿಮ್ಗೆ ಗೊತ್ತಲ್ವಾ ಇದು ನಾನು ಹೇಳಿದ್ದೀನಿ ದಟ್ ಈಸ್ ಆರ್ಗಾನಿಕ್ ಟಾರ್ಬಾಕ್ಸಿಲಿಕ್ ಆಸಿಡ್ CH3 ಇಸ್ ಕನ್ವರ್ಟೆಡ್ ಟು COOH ಇರ್ರೆಸ್ಪೆಕ್ಟಿವ್ ಆಫ್ ದಿ ಲೆಂತ್ ಆಫ್ ದಿ ಸೈಡ್ ಚೈನ್ ಸೈಡ್ ಚೈನ್ ಅಲ್ಲಿ ಎಷ್ಟರ ಕಾರ್ಬನ್ ಆಟಮ್ ಇರಲಿ COOH ಆಗುತ್ತೆ ಎಸ್ ಇದು ಟಾಲ್ವಿನ್ ನನಗೆ ಬೇಕಾದ್ರೆ ಆರ್ಥೋಸೈಲಿನ್ ಇದು ಆರ್ಥೋಸೈಲಿನ್ ಸೊ ದಟ್ ಈಸ್ ಡೈಮಿಥೈಲ್ ಡೆರಿವೇಟಿವ್ಸ್ ಆಫ್ ಬೆಂಜೀನ್ ದೇ ಆರ್ ಕಾಲ್ಡ್ ಆಸ್ ಡೈಮಿಥೈಲ್ ಡೆರಿವೇಟಿವ್ಸ್ ಆಫ್ ಬೆಂಜೀನ್ ಆರ್ ಕಾಲ್ಡ್ ಆಸ್ ಸೈಲಿನ್ಸ್ ಇದು ಆರ್ಥೋಸೈಲಿನ್ ಇದು ಮೆಟಾಸೈಲಿನ್ ಇದು ಪ್ಯಾರಾಸೈಲಿನ್ ಇವು ಸೈಲಿನ್ಸ್ ಅಂತ ಕರೀತಾರೆ ನನ್ನ ಹತ್ರ ಇರೋದು ಸೈಲಿನ್ ಆರ್ಥೋಸೈಲಿನ್ ಎಸ್ ಅಂಡ್ ಆಫ್ ಕೋರ್ಸ್ ವೆನ್ ಇಟ್ ಇಸ್ ಹೀಟೆಡ್ ವಿತ್ ಅಲ್ಲಿ ನೋಡಿ ರಿಯಾಕ್ಷನ್ ಕೊಡಿದರೆ ಸ್ಟ್ರಾಂಗ್ಲಿ ಹೀಟೆಡ್ ವಿತ್ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್ ದಟ್ ಈಸ್ ಸ್ಟ್ರಾಂಗೆಸ್ಟ್ ಆಕ್ಸಿಡೈಸಿಂಗ್ ಏಜೆಂಟ್ CH3 ಇಸ್ ಕನ್ವರ್ಟೆಡ್ ಟು COOH ದಿಸ್ CH3 ಇಸ್ ಆಲ್ಸೋ ಕನ್ವರ್ಟೆಡ್ ಟು COOH ಎಸ್ ಆಗುತ್ತಲ್ವಾ ಎಸ್ ಆಮೇಲೆ ನೋಡಿ ದಟ್ ರಿಯಾಕ್ಟ್ಸ್ ವಿತ್ ಕಾನ್ಸಂಟ್ರೇಟೆಡ್ ಸಲ್ಫರಿಕ್ ಆಸಿಡ್ ಎಸ್ ದಟ್ ರಿಯಾಕ್ಟ್ಸ್ ವಿತ್ ಕಾನ್ಸಂಟ್ರೇಟೆಡ್ ಸಲ್ಫರಿಕ್ ಆಸಿಡ್ ಡಿಹೈಡ್ರೇಟಿಂಗ್ ಏಜೆಂಟ್ ಅಲ್ವಾ ಇಲ್ಲಿಂದ ಒಂದು ವಾಟರ್ ತೆಗೆದ್ಬಿಡಿ COOH ಈ ತರ ಬರಿಬೋದು ದಟ್ ಈಸ್ ಸಿ ಡಬಲ್ ಬಾಂಡ್ OH ಅಂತ ಬರಿಬೋದು ಇದನ್ನ ಸಿ ಡಬಲ್ ಬಾಂಡ್ OH ಅಂತ ಬರಿಬೋದು ಹೌದಾ ಕಾನ್ಸಂಟ್ರೇಟೆಡ್ ಸಲ್ಫರಿಕ್ ಆಸಿಡ್ ಆಗಿದ್ರೆ ಏನಾಗುತ್ತೆ ವಾಟರ್ ಒಳಗೆ ಹೋಗುತ್ತೆ ನಿಮಗೆ ಏನ್ ಬರುತ್ತೆ ಫ್ಯಾಲಿಕ್ ಅನ್ಹೈಡ್ರೈಡ್ ಬರುತ್ತೆ ಎಸ್
ಸೊ ಈಗ ಏನ್ ಮಾಡುತ್ತೆ ಈ ತಾಲಿಕನೇಟ್ ಏನ್ ಮಾಡುತ್ತೆ ಫಿನಾಲ್ ಜೊತೆ ರಿಯಾಕ್ಟ್ ಆದ್ರೆ ಅದೇ ನೋಡಿ ಫಿನಾಲ್ ಪ್ಲಸ್ ಎಚ್2ಎಸ್ಒ4 ಜೊತೆ ಎಂತ ಇದೆ ಹೌದಾ ಆಪ್ಷನ್ ಇದೆ ಯಾರೋ ಮಾರ್ಕ್ ಮೇಲೆ ಎಸ್ ಈಗ ನೋಡಿ ಇದು ಸಲ್ಫ್ಯೂರಿಕ್ ಆಸಿಡ್ ಮತ್ತೆ ಫಿನಾಲ್ ಜೊತೆ ರಿಯಾಕ್ಟ್ ಆದ್ರೆ ಏನ್ ಬರುತ್ತೆ ನೋಡೋಣ ಅವಾಗಲೇ ತೋರಿಸಿದ್ನಲ್ಲ ವೆನ್ ಥಾಲಿನ್ ರಿಯಾಕ್ಟ್ಸ್ ವಿತ್ ಫಿನಾಲ್ ಯು ಆರ್ ಗೋಯಿಂಗ್ ಟು ಗೆಟ್ ಫಿನಾಲ್ಥಲೀನ್ ಎಸ್ ವೆನ್ ಥಾಲಿನ್ ದಿಸ್ ಇಸ್ ಥಾಲಿನ್ ಅಥವಾ ಥಾಲಿಕ್ ಅನ್ಹೈಡ್ರೈಡ್ ಎಸ್ ವೆನ್ ಥಾಲಿನ್ reacts with phenol you are going to get phenolphthalene spelling nodi phenol thalene phenolphthalene yes so idar bagge nan already equation bara torisidini hagage matte bariyak hogala so nimma answer enagade nodi idu ortho xylene idu enagutte intermediate compound heat madada idu barutte so that compound is yes it is x agutte yes this x you know that reacts with phenol and of course you are going to get y there hagadre y is yes it is phenolphthalene yes ಅಪ್ಪನ ಎಸ್ ಸೊ ದಿಸ್ ಇಸ್ ಎಕ್ಸ್ ಆಕ್ಚುಲಿ ಇದು ಎಕ್ಸ್ ಆಗುತ್ತೆ ಎಕ್ಸ್ ಅನ್ನ ಹೀಟ್ ಮಾಡಿ ಕಾನ್ಸನ್ಟ್ರೇಟ್ ಸಲ್ಫ್ಯೂರಿಕ್ ಆಸಿಡ್ ಹಾಕಿದ್ರೆ ತಾಲಿ ಕನ್ಹೈಡ್ರೇಟ್ ಬರುತ್ತೆ ಎಸ್ ವೆನ್ ಇಟ್ ರಿಯಾಕ್ಟ್ಸ್ ವಿತ್ ಫಿನಾಲ್ ಯು ಆರ್ ಗೋಯಿಂಗ್ ಟು ಗೆಟ್ ವೈ ದೇರ್ ಫಿನಾಲ್ಥಲೀನ್ ಎಸ್ ಸೊ ಹಾಗಾದ್ರೆ ವೈ ಏನದು ಎಸ್ ಇಟ್ ಇಸ್ ಫಿನಾಲ್ಥಲೀನ್ ಎಸ್ ಆಪ್ಷನ್ 3 ಎಸ್ ನೆಕ್ಸ್ಟ್ ಒನ್ 43 ನೋಡಿ HBr ರಿಯಾಕ್ಟ್ಸ್ ವಿತ್ ವಿನೈಲ್ ಮಿಥೈಲ್ ಈಥರ್ this is CH2 double bond here vinyl group and it is methyl group ether idu o idu aduk ether idu vinyl idu methyl vinyl methyl ether under anhydrous conditions andre in the absence of water at room temperature gives when it reacts with HBr HBr jothe react agutte okay HBr reacts with vinyl methyl ether yes under anhydrous conditions at room temperature what it gives anta helidare ಈಗ ನೋಡಿ ಫಸ್ಟ್ ನಾನು ಹೈಡ್ರೇಷನ್ ಆದ್ರೆ ವಾಟರ್ ಇದ್ರೆ ಏನಾಗುತ್ತೆ ನೋಡೋಣ ದಿಸ್ ಇಸ್ ವಾಟರ್ ವಾಟರ್ ಇದ್ರೆ ಏನಾಗುತ್ತೆ ಗೊತ್ತಾ ನಿಮ್ಗೆ ಗೊತ್ತಿದೆ ಈ ಲೋನ್ ಪೇರ್ ಇದೆ ದಟ್ ಈಸ್ ಇನ್ವಾಲ್ವ್ ಇನ್ ಎಸ್ ಇಟ್ ಇಸ್ ಡಬಲ್ ಬಾಂಡ್ ಕ್ಯಾರೆಕ್ಟರ್ ಬರುತ್ತೆ ಜಸ್ಟ್ ಲೈಕ್ ಇನ್ ದ ಕೇಸ್ ಆಫ್ ಅನಿಸೋಲ್ ಅನಿಸೋಲ್ ಅಲ್ಲಿ ಹೇಗೆ ಸಿ ಮತ್ತೆ ಓ ಮತ್ತೆ ಡಬಲ್ ಬಾಂಡ್ ಬರುತ್ತೆ ಅಲ್ಲಿ ಹೀಗೂ ಬರುತ್ತೆ ಅಂದಾಗ ಹೈಡ್ರೋಲೈಸಿಸ್ ಮಾಡಿದ್ರೆ ಈ ಬಾಂಡ್ ಬ್ರೇಕ್ ಆಗಲ್ಲ ಈ ಬಾಂಡ್ ಬ್ರೇಕ್ ಆಗುತ್ತೆ ಎಸ್ ಈ ಬಾಂಡ್ ಬ್ರೇಕ್ ಅಂದ್ರೆ ಇಲ್ಲಿ ಹೆಚ್ ಉಳ್ಕೊಳ್ತದೆ ಇಲ್ಲಿ ಓ ಎಚ್ ಉಳ್ಕೊಳ್ತದೆ ಎಸ್ ಇಲ್ಲಿ ಹೆಚ್ ಉಳ್ಕೊಳ್ತದೆ ಇಲ್ಲಿ ಓ ಎಚ್ ಉಳ್ಕೊಳ್ತದೆ ಆಗ ಏನಾಗುತ್ತೆ You're going to get CH2 double bond CH OH plus CH3 OH ಬರುತ್ತೆ ಇದು ವಾಟರ್ ಇದ್ರೆ ಆಗೋ ಕೆಲಸ ವಾಟರ್ ಹಾಕಿದ ವಾಟರ್ ಏನಾದ್ರು ರಿಯಾಕ್ಷನ್ ಅಲ್ಲಿ ಇದ್ರೆ ಈ ಬಾಂಡ್ ಹೈಡ್ರೋಲಿಸಿಸ್ ಆಗ್ಬಿಟ್ಟು ಇಲ್ಲಿ ಹೆಚ್ ಬರ್ಕೊಂಡು ಇಲ್ಲಿ OH ಬರ್ತದೆ ಅವಾಗ ಮಿಥೈಲ್ ಆಲ್ಕೋಹಾಲ್ ಪ್ಲಸ್ ವಿನೈಲ್ ಆಲ್ಕೋಹಾಲ್ ಬರುತ್ತೆ ನಿಮಗೆ ಗೊತ್ತಿದೆ ವಿನೈಲ್ ಆಲ್ಕೋಹಾಲ್ ಅಂಡರ್ಗೋಸ್ ಟಾಟಾ ಮೆರಿಸನ್ ನೋಡಿ ಇಲ್ಲಿ ನೋನ್ ಪ್ರಾಪ್ ಎಲೆಕ್ಟ್ರಾನ್ಸ್ ಇದೆಯಲ್ಲ ಇದು ಎಸ್ ಸ್ವಲ್ಪ ಈ ತರ ಬರ್ಕೊಳ್ಳಿ ಎಸ್ ದಿಸ್ ಇಸ್ ಹೆಚ್ ಅಂತ ಬರ್ಕೊತೀನಿ ಓಕೆನಾ OH ಅನ್ನು ನೋನ್ ಪ್ರಾಪ್ ಎಲೆಕ್ಟ್ರಾನ್ಸ್ ಇಲ್ಲಿ ಶಿಫ್ಟ್ ಆಗುತ್ತೆ ಅವಾಗ ಈ ಎಲೆಕ್ಟ್ರಾನ್ಸ್ ಇಲ್ಲಿ ಶಿಫ್ಟ್ ಆಗುತ್ತೆ ಎಸ್ ಆವಾಗ ಈ ಲೋನ್ ಪ್ರಾಪರ್ಟಿ ಟ್ರಾನ್ಸ್ ಇಲ್ಲಿ ಬಂದ್ರೆ ಹೈಡ್ರೋಜನ್ ಕೆಮ್ ರೀಪ್ಲೇಸ್ ಇನ್ ಫಾರ್ಮ್ ಆಫ್ ಎಚ್ ಪ್ಲಸ್ ಹೌದಾ ಹೈಡ್ರೋಜನ್ ಕೆಮ್ ರೀಪ್ಲೇಸ್ ಇನ್ ಫಾರ್ಮ್ ಆಫ್ ಎಚ್ ಪ್ಲಸ್ ಎಚ್ ಪ್ಲಸ್ ಅಟ್ಯಾಕ್ಸ್ ಸಿಎಸ್ ಟು ಮೈನಸ್ ಈ ಎಲೆಕ್ಟ್ರಾನ್ಸ್ ಇಲ್ಲಿ ಬಂದ್ರೆ ಸಿಎಸ್ ಟು ಮೈನಸ್ ಅಬ್ಸಾರ್ಬ್ಸ್ ಎಚ್ ಪ್ಲಸ್ ಅಂಡ್ ಇಟ್ ಇಸ್ ಕನ್ವರ್ಟೆಡ್ ಟು CH3 ಡಬಲ್ ಬಾಂಡ್ ಬಿಕಮ್ ಸಿಂಗಲ್ ಬಾಂಡ್ ಈ ಎಲೆಕ್ಟ್ರಾನ್ಸ್ ಬರ್ ಇಲ್ಲಿ ಬಂದಾಗ ಇಲ್ಲಿ ಪ್ಲಸ್ ಬರುತ್ತೆ ಅದನ್ನ ಇದು ನ್ಯೂಟ್ರಲೈಸ್ ಮಾಡುತ್ತೆ ಆಗ CH ಡಬಲ್ ಬಾಂಡ್ ಓ ದಿಸ್ ಇಸ್ ವಾಟ್ ಅಸಿಟಾಲ್ಡಿಹೈಡ್ ದಿಸ್ ಇಸ್ ಕಾಲ್ಡ್ ಕೀಟೋ ಇನಾಲ್ ಟಾಟಾಮೆರಿಸಮ್ ಅಂತ ಕರೀತಾರೆ ಇದು ಆಲ್ಕೋಹಾಲ್ ಇನ್ ಆಲ್ ಇನ್ ಅಂದ್ರೆ ಡಬಲ್ ಬಾಂಡ್ ಆಲ್ ಇನ್ ಆಲ್ ಅಂಡ್ ಇಟ್ ಇಸ್ ಕೀಟೋ ಗ್ರೂಪ್ CO ಗ್ರೂಪ್ ಕೀಟೋ ಕೀಟೋ ಇನ್ ಆಲ್ ಟಾಟಾಮೆರಿಸಮ್ ಟಾಟಾಮೆರಿಸಮ್ ಇಸ್ 1 2 3 1 3 ಶಿಫ್ಟ್ ಆಫ್ ಹೈಡ್ರೋಜನ್ ಆಟಮ್ ಅಂತ ಫಸ್ಟ್ ಪೊಸಿಷನ್ ಇಂದ ಥರ್ಡ್ ಪೊಸಿಷನ್ ಶಿಫ್ಟ್ ಆಗುತ್ತೆ ಟಾಟಾಮೆರಿಸಮ್ ಅಲ್ಲಿ 1 3 ಶಿಫ್ಟ್ ಆಫ್ ಹೈಡ್ರೋಜನ್ ಆಟಮ್ ಫ್ರಮ್ ಆಕ್ಸಿಜನ್ ಟು ಕಾರ್ಬನ್ ಹೌದಾ ದಟ್ ಇಸ್ ಕಾಲ್ಡ್ ಎಸ್ ಟಾಟಾಮೆರಿಸಮ್ ಓಕೆನಾ ಸೊ ದಿಸ್ ಇಸ್ ಟಾಟಾಮೆರಿಸಮ್ ಆಗಿಬಿಟ್ಟು ನಿಮಗೆ ಅಸ್ಟಾರ್ಡ್ ಬರುತ್ತೆ ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ ಮೆಥನಾಲ್ ಎಸ್ ಸೊ ದಿಸ್ ಇಸ್ ಹಾಗಾದ್ರೆ ವಾಟರ್ ಆದ್ರೆ ಇದು ಬರುತ್ತೆ ನಮಗೆ ಅನ್ಹೈಡ್ರಸ್ ಕಂಡೀಷನ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ ಈಗ ಅನ್ಹೈಡ್ರಸ್ ಕಂಡೀಷನ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಲುಕ್ ಅಟ್ ದಿಸ್ ರೈಟ್ ಓಕೆನಾ ಈಗ ನೋಡಿ ಈ ಎಲೆಕ್ಟ್ರಾನ್ ಪ್ಲಸ್ ಇಲ್ಲಿಗೆ ಬಂದ್ರೆ ಇದು ಇಲ್ಲಿಗೆ ಹೋಗ್ಲೇಬೇಕಾ ಎಸ್ ಆಗ ನಿಮಗೆ ಏನ್ ಬರುತ್ತೆ ಅಂದ್ರೆ CH2- ಎಸ್ ಇಟ್ ಇಸ್ CH ಡಬಲ್ ಬಾಂಡ್ ಓ ಪ್ಲಸ್ ಅಂಡ್ ಇಟ್ ಇಸ್ CH3 ಆಗುತ್ತೆ ಎಸ್ ಈ ತರ ಆಗುತ್ತೆ ಓಕೆನಾ ಈಗ ನೋಡಿ ಕ್ಲಿಯರ್ ಇದೆ ನಮಗೆ ಎಚ್ ಪ್ಲಸ್ ಇಸ್ ಫ್ರಮ್ HBr ಎಚ್ ಪ್ಲಸ್ ವಿಲ್ ಬಿ ಅಟ್ಯಾಕಿಂಗ್ CH2- ಆಗ CH3 ಆಗುತ್ತೆ ಈಗ ನೋಡಿ ದಿಸ್ ಆಕ್ಸೋನಿಯಮ್ ಅಯಾನ್ ಇಸ್ ಅನ್ಸ್ಟೇಬಲ್ ಗೆಟ್ಸ್ ಸಿಗ್ಮಾ ಅಟ್ರಾಕ್ಟ್ಸ್ ಎಲೆಕ್ಟ್ರಾನ್ ಪ್ಲಸ್ ಟುವರ್ಡ್ಸ್ ಇಟ್ ದೆನ್ ಯು ಆರ್ ಗೋಯಿಂಗ್ ಟು ಗೆಟ್ CH ಪ್ಲಸ್ ಓ ಅಂಡ್ ಇಟ್ ಇಸ್ CH3 ಈ ಪ್ಲಸ್ ಅನ್ನು ನ್ಯೂಟ್ರಲೈಸ್ ಮಾಡುತ್ತೆ ಅವಾಗ ಸ್ಟೇಬಿಲೈಸ್ ಆಗುತ್ತೆ ಈಗ ಯು ಗಾಟ್ ಸೆಕೆಂಡರಿ ಕಾರ್ಬೋಕೇಟಯನ್ ದಟ್ ಈಸ್ ಸ್ಟೇಬಿಲೈಸ್ಡ್ ಬೈ ರೆಸೋನೆನ್ಸ್ ಹೀಗಾಗ್ಲಿಕ್ಕೆ ಕಾರಣ ಏನು ದಿಸ್ ಇಸ್ ರೆಸೋನೆನ್ಸ್ ಸ್ಟೇಬಿಲೈಸರ್ ಕಾರ್ಬೋಕೇಟಯನ್ ಇಟ್ ವಿಲ್ ಬಿ ಅಟ್ಯಾಕ್ಡ್ ಬೈ BR- ಅನ್ನು ಅಟ್ಯಾಕ್ ಮಾಡಿದ್ರೆ ಏನಾಗುತ್ತೆ ದಟ್ ಈಸ್ CH3 CH BR OCH3 ಸೊ ದಿಸ್ ಇಸ್ ದ ಪ್ರಾಡಕ್ಟ್ ಇನ್ ಅನ್ಹೈಡ್ರಸ್ ಕಂಡೀಷನ್ಸ್
ಈ ಆಪ್ಷನ್ ಅಲ್ಲಿ ಇದೆ ನೋಡಿ ಎಸ್ ಯುವರ್ ಆಪ್ಷನ್ ಇಸ್ ಎಸ್ CS3 CHBr OCS3 ದಟ್ ಇಸ್ ಆಪ್ಷನ್ 4 ಅಲ್ಲಿ ಇದೆ ನೋಡಿ ಸೋ ದಟ್ ಇಸ್ ಕ್ವೆಶ್ಚನ್ ನಂಬರ್ 43 ಗೆ ಆಪ್ಷನ್ 4 ಎಸ್ ವೆಲ್ಕಮ್ ಟು ದಿ ನೆಕ್ಸ್ಟ್ ಕ್ವೆಶ್ಚನ್ ಎಸ್ ಲುಕ್ ಅಟ್ ದಿ 44 ಐಡೆಂಟಿಫೈ ದಿ ಫೈನಲ್ ಪ್ರಾಡಕ್ಟ್ ಇನ್ ದಿ ರಿಯಾಕ್ಷನ್ ಅಲ್ಲಿ ಏನಿದೆ CS2 ಡಬಲ್ ಬಾಂಡ್ CS2 ಅಂಡ್ ಆಫ್ ಕೋರ್ಸ್ ಇಫ್ ಇಟ್ ಅಂಡರ್ಗೋಸ್ ಆಕ್ಸಿಡೇಷನ್ ಎಸ್ ಇನ್ ಪ್ರೆಸೆನ್ಸ್ ಆಫ್ ಆಕ್ಸಿಜನ್ ಆಕ್ಸಿಡೇಷನ್ ಆಫ್ ದಿ ಡಬಲ್ ಬಾಂಡ್ ಟೇಕ್ಸ್ ಪ್ಲೇಸ್ ಯು ಆರ್ ಗೋಯಿಂಗ್ ಟು ಗೆಟ್ and this is ethylene oxide barata o is added across the double bond ethylene oxide barata yes in presence of silver metal and of course when it is heated with steam there yes adakke water hakidre this is when it is heated with steam there water hakidre nodi enagutte oxygen is more electronegative than carbon therefore o minus absorbs h plus enagutte agada o minus absorbs h plus ch2 single bond cs2 na CS together O minus absorbs H plus then it becomes OH OH minus attacks this if minus is plus agutha then it is OH so what is this ethylene glycol that's right no ethylene glycol that is ethane 1,2-diol ethane 1,2-diol option yes it is fourth one ethylene glycol that is question number 44 ge option avadu fourth one agbodala welcome to the ಒಂದು ಕಾಂಪೌಂಡ್ ಕೊಟ್ಟಿದ್ದಾರೆ ಆವಾಗ ಝೈಲಿನ್ ಕೊಟ್ಟಿದ್ರು ಅದೇ ತರ ಇಲ್ಲೂ ಕೂಡ ಬಟ್ ಪ್ರೈಮರಿ ಆಲ್ಕೋಹಾಲ್ ಕೊಟ್ಟಿದ್ದಾರೆ ಅಷ್ಟೇ ದಟ್ ಇಸ್ CH2OH ಝೈಲಿನ್ ಬದಲಾಗಿ CH2OH ಇದು ಕೂಡ ಆಕ್ಸಿಡೇಷನ್ ಪಾರ್ಟಿಸಿಪೇಟ್ ಮಾಡುತ್ತೆ ಎಸ್ ಅಲ್ಲೂ ಕೂಡ ಏನ್ ಮಾಡಿದ್ರೆ ವಿಗ್ರಸ್ ಆಕ್ಸಿಡೇಷನ್ ಅಂತ ಕೊಟ್ಟಿದ್ದಾರೆ ವಿಗ್ರಸ್ ಆಕ್ಸಿಡೇಷನ್ ಅಂದ್ರೆ ಪ್ರೈಮರಿ ಆಲ್ಕೋಹಾಲ್ ಈಸ್ ಕನ್ವರ್ಟೆಡ್ ಟು ಕಾರ್ಬಾಕ್ಸಿಲಿಕ್ ಆಸಿಡ್ ಹೌದಾ ಪ್ರೈಮರಿ ಆಲ್ಕೋಹಾಲ್ ಇಸ್ ಕನ್ವರ್ಟೆಡ್ ಟು ಕಾರ್ಬಾಕ್ಸಿಲಿಕ್ ಆಸಿಡ್ CH2OH ಇಸ್ ಕನ್ವರ್ಟೆಡ್ ಟು COOH ನಿಮಗೆ ಗೊತ್ತಿದೆ ಪ್ರೈಮರಿ ಆಲ್ಕೋಹಾಲ್ಸ್ ರೆಡಿಲಿ ಅಂಡರ್ಗೋ ಆಕ್ಸಿಡೇಷನ್ ಟು ಗಿವ್ ಆಲ್ಡಿಹೈಡ್ಸ್ which further undergo oxidation to give carboxylic acid so that iga adanna heat madidre yes if it is heated yes heat madidaga enagutte water hogutte then you are going to get yes it is phthalic anhydride that we already discussed in some reactions this is phthalic anhydride athwa phthalin and your option is C there nodi moorne option alli ee compound ide CO andre C double bond O option yes it is 3 yes ನಿಮಗೆ ಝಡ್ ಬೇಕಲ್ವಾ ಹಾಗಾಗಿ ಆಪ್ಷನ್ ಸಿ ಇಸ್ ಕರೆಕ್ಟ್ ಎಸ್ ವೆಲ್ಕಮ್ ಟು ದಿ ಕ್ವೆಶ್ಚನ್ ನಂಬರ್ 46 ದೆನ್ ಎಸ್ 6 ಅಂಡ್ ವೆರಿ ಇಂಟ್ರೆಸ್ಟಿಂಗ್ ಕ್ವೆಶ್ಚನ್ ಎಸ್ ಫಿನಾಲ್ ಎಸ್ ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ CH2OH ಆಲ್ಕೋಹಾಲ್ ಇದು ಫಿನಾಲ್ ಇದು ಎಸ್ ಇದಕ್ಕೆ K2CO3 ಬೇಸ್ ಅಲ್ವಾ ಇದು K2CO3 ಇಸ್ ಅ ಬೇಸ್ ಅಂಡ್ ಆಫ್ ಕೋರ್ಸ್ ಫಾಲೋಡ್ ಬೈ ಅಡಿಷನ್ ವಿತ್ CH3 ಇದು ಇದನ್ನ ಹಾಕ್ಬೇಕು ನಾವು ಇವೆರಡು ರಿಯಾಜೆಂಟ್ ಹಾಕಿದ್ರೆ ಫಸ್ಟ್ ಏನ್ ಮಾಡುತ್ತೆ ಬೇಸ್ ಅಲ್ವಾ ಸ್ಟ್ರಾಂಗ್ ಬೇಸ್ ರಿಯಾಕ್ಟ್ ವಿತ್ ಆಸಿಡ್ ದೆನ್ ಯು ಆರ್ ಗೋಯಿಂಗ್ ಟು ಗೆಟ್ ಸಾಲ್ಟ್ ಏನಾಗುತ್ತೆ ಇದು ಎಚ್ ಪ್ಲಸ್ ಅನ್ನ ಕಳ್ಕೊಂಡ್ಬಿಟ್ಟು ಓ ಮೈನಸ್ ಆಗುತ್ತೆ ಇದು ಆಲ್ಕೋಹಾಲ್ ಇದೆ ಇಟ್ಸ್ ಅ ನ್ಯೂಟ್ರಲ್ ಫಂಕ್ಷನಲ್ ಗ್ರೂಪ್ ಇದು ಅಸಿಡಿಕ್ ಆಗಿದೆ ಇದು ರಿಯಾಕ್ಟ್ ಆಗೋದು ಬೇಸ್ ಜೊತೆಗೆ OH ಇದೆ ಇಲ್ಲಿ OH ಇದೆ ಬಟ್ ಇಟ್ ಇಸ್ ನಾಟ್ ಅಸಿಡಿಕ್ ಇದು ಅಸಿಡಿಕ್ OH ಅಲ್ಲ ಇದು ಆಲ್ಕೋಹಾಲ್ ಅದು ಹೌದಾ ಬಟ್ ಫಿನಾಲ್ ಇಸ್ ಅಸಿಡಿಕ್ ಹಾಗಾಗಿ ಆಸಿಡ್ ರಿಯಾಕ್ಟ್ ವಿತ್ ಬೇಸ್ ಪೊಟಾಷಿಯಂ ಕಾರ್ಬೊನೇಟ್ ಅಂಡ್ ಯು ಆರ್ ಗೋಯಿಂಗ್ ಟು ಗೆಟ್ ಓ ಮೈನಸ್ ಎಸ್ ಆಗ ದೆನ್ this O minus yes it is further reacts with yes it is this O minus further reacts with yes it is CH3 either yes E minus so idu jothege react agutte avaga I minus is going out then you are going to get yes then you are going to get yes nodi enagutte and it is OCH3 avada OCH3 and it is as it is irthade so E option illi nodi this is what is that ಇದನ್ನ ನೀವು ಏನ್ ಮಾಡಿದ್ರಿ ಗೊತ್ತಾ ಪ್ರಿಪರೇಷನ್ ಆಫ್ ಅನಿಸೋಲ್ ಅಲ್ಲಿ ಇದನ್ನ ನೀವು ಓದಿದ್ದೀರಾ ಅಲ್ಲಿ ನೀವೇನ್ ಮಾಡಿದ್ರಿ ಗೊತ್ತಾ ಯು ಗಾಟ್ ದಿಸ್ ಇಸ್ ONA ಪ್ಲಸ್ CH3I ಅಂತ ತಗೊಂಡಿದ್ರ ಹೌದಾ ಅವಾಗ ಏನಾಯ್ತು ಈ ತರ ಆಗಿತ್ತಲ್ವಾ ಎಸ್ ಇಲ್ಲಿ ಏನಾಗಿದೆ ONA ಬದಲಾಗಿ ಓ ಮೈನಸ್ ಇದೆ ಅಷ್ಟೇ ಓ ಕೆ ಪ್ಲಸ್ ಅಥವಾ ಅಲ್ಲಿ ಕೆ ಪ್ಲಸ್ ಬೇಕಾದ್ರೆ ಹಾಕೋಬಹುದು ಇದನ್ನ ನಿಮ್ಗೆ ಸುಮ್ಮನೆ ಕನ್ಫ್ಯೂಸ್ ಮಾಡ್ಲಿಕ್ಕೆ ಕೊಟ್ಟಿರ್ತಾರೆ ಬಟ್ ನಿಮ್ಗೊಂದು ಐಡಿಯಾ ಇರಬೇಕು ಅದು ಆಲ್ಕೋಹಾಲಿಕ್ ಗ್ರೂಪ್ ಬೇಸ್ ಜೊತೆ ರಿಯಾಕ್ಟ್ ಆಗಲ್ಲ ಅಂತೇಳಿ ಓಕೆನಾ ನೆಕ್ಸ್ಟ್ ಬನ್ನಿ ಸೊ ಆಪ್ಷನ್ ಎಸ್ ಇಟ್ ಇಸ್ ಎಲ್ಲಿದೆ ಅದು ಈ ಕಾಂಪೌಂಡ್ ಎಲ್ಲಿದೆ ದಿಸ್ ಕಾಂಪೌಂಡ್ ಇಸ್ ದರ್ ಇನ್ ಆಪ್ಷನ್ ಟು ದರ್ ಎಸ್ ಇಟ್ ಇಸ್ ದಟ್ ಇಸ್ ದ ರಿಕ್ವೈರ್ಡ್ ಕಾಂಪೌಂಡ್ ಎಸ್ ನೆಕ್ಸ್ಟ್ ಬನ್ನಿ ರೈಟ್ 47 ನೋಡಿ ನಾಲ್ಕು ಸ್ಟ್ರಕ್ಚರ್ಸ್ ಕೊಟ್ಟಿದೆ ಕರೆಕ್ಟ್ ನೋಡಿ ಮೋಸ್ಟ್ ಅನ್ಲೈಕ್ಲಿ ರೆಪ್ರೆಸೆಂಟೇಷನ್ ಆಫ್ ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ಇನ್ ಪ್ಯಾರಾನೈಟ್ರೋಫಿನಾಕ್ಸೈಡ್ ಪ್ಯಾರಾನೈಟ್ರೋಫಿನಾಕ್ಸೈಡ್ ಅಲ್ಲಿ ಮೋಸ್ಟ್ ಅನ್ಲೈಕ್ಲಿ ಎಸ್ ಇಟ್ ಇಸ್ ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ಯಾವುದು ಅಂತ ಕೇಳಿದ್ರೆ ಎಸ್ ಎಸ್ ಇಟ್ ಇಸ್ ಪ್ಯಾರಾನೈಟ್ರೋಫಿನಾಕ್ಸೈಡ್ ಸ್ವಲ್ಪ ನೋಡ್ಬಿಡಿ ಕರೆಕ್ಟ್ ಆಗಿ ಎಸ್ ದಿಸ್ ಇಸ್ ಎನ್ and of course double bond and this is what is that yes it is arrow mark barithivi idana arrow mark illa andre en barithivi gotta this is O minus anta barithivi okay na
O minus and of course N plus anta baridivi. This is what is that? Yes, it is carbon nitro. Yes, it is phenoxide. This is O minus. So that carbon nitro phenoxide. Alva? Yes. Ilen kelidre andre most unlikely representation of the resonance structure. ಈ ನಾಲ್ಕು ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ಅಲ್ಲಿ ಒಂದು ರೆಸೋನೆನ್ಸ್ ಸ್ಟ್ರಕ್ಚರ್ ಇದೆಯಲ್ಲ ದಟ್ ಈಸ್ ನಾಟ್ ಪಾಸಿಬಲ್ ಅಂಡ್ ದಟ್ ಈಸ್ ನಾಟ್ ಎಕ್ಸಿಸ್ಟಿಂಗ್ ಅಂತ ಹೇಳ್ಬೇಕು. ಮೋಸ್ಟ್ ಅನ್ಲೈಕ್ಲಿ ರೆಸೋನೆನ್ಸ್ ಸ್ಟ್ರಕ್ಚರ್ ಯಾವುದು ಅಂತ ಹೇಳಿ ನೋಡಿ. ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ನ ಬರಿಬೇಕಾದ್ರೆ ದ ಮೇಂಟೈನಿಂಗ್ ದ ವೇಲೆನ್ಸಿ ಆಫ್ ದಿ ಎಲಿಮೆಂಟ್ಸ್ ಇಸ್ ವೆರಿ ಇಂಪಾರ್ಟೆಂಟ್. ನಿಮಗೆ ಗೊತ್ತಿದೆ ನೈಟ್ರೋಜನ್ ವೇಲೆನ್ಸಿ ಅಮೋನಿಯಾದಲ್ಲಿ ಎಷ್ಟು? ನೈಟ್ರೋಜನ್ ವೇಲೆನ್ಸಿ ಅಮೋನಿಯಾದ ಎಷ್ಟು? ಮೂರು ಅಲ್ವಾ? ಇಲ್ಲಿ ಲೋನ್ ಪ್ರಾಬಲ್ ಎಲೆಕ್ಟ್ರಾನ್ಸ್ ಇರೋದ್ರಿಂದ ಎಚ್ ಪ್ಲಸ್ ನ ತಗೊಳುತ್ತೆ. ಆಗ ಈ ಲೋನ್ ಪ್ರಾಬಲ್ ಎಲೆಕ್ಟ್ರಾನ್ಸ್ ರಿಪೋರ್ಟ್ ಆದ್ರೆ ಇಲ್ಲಿ ಹೆಚ್ಚಾಗುತ್ತೆ, ಇಲ್ಲಿ ಹೆಚ್ಚಾಗುತ್ತೆ, ಇಲ್ಲಿ ಹೆಚ್ಚಾಗುತ್ತೆ, ದಿಸ್ ಇಸ್ ಎಚ್ ಅಂಡ್ ಇಟ್ ಇಸ್ ಕನ್ವರ್ಟೆಡ್ ಟು ಎಚ್ ಪ್ಲಸ್ ಅಂದಾಗ ನೋಡಿ ಏನಾಯ್ತು. ಈ ಲೋನ್ ಪ್ರಾಬಲ್ ಎಲೆಕ್ಟ್ರಾನ್ಸ್ ಇರೋದ್ರಿಂದ ಇದು ಎಚ್ ಪ್ಲಸ್ ಗೆ ಕೊಡುತ್ತೆ, ಆಗ ಫೋರ್ತ್ ವೇಲೆನ್ಸಿ ಜನರೇಟ್ ಆಗುತ್ತೆ. ಹಾಗಾಗಿ ಮ್ಯಾಕ್ಸಿಮಮ್ ವೇಲೆನ್ಸಿ ಆಫ್ ನೈಟ್ರೋಜನ್ ಫೋರ್ ಅಂತ ಹೇಳಿದ್ವಿ. ಸೊ ದಟ್ ಈಸ್ ದರ್ ಇನ್ ದಿಸ್ ಪರ್ಟಿಕ್ಯುಲರ್ ಸ್ಟ್ರಕ್ಚರ್. ಹೌದಾ? ಈ ಸ್ಟ್ರಕ್ಚರ್ ಅಲ್ಲಿ ಆ ಮ್ಯಾಕ್ಸಿಮಮ್ ವೇಲೆನ್ಸಿ ಇದೆ. ಓಕೆನಾ? ನೋಡಿ, ನಿಮಗೆ ಒಂದು ಸ್ಟ್ರಕ್ಚರ್ ತೋರಿಸ್ತೀನಿ, ಎಲ್ಲಾ ಸ್ಟ್ರಕ್ಚರ್ಸ್ ನೋಡಿ, ಎಲ್ಲದರಲ್ಲೂ ಕೂಡ ಮ್ಯಾಕ್ಸಿಮಮ್ ವೇಲೆನ್ಸಿ ಆಫ್ ನೈಟ್ರೋಜನ್ ಫೋರ್ ಇದೆ, ಮ್ಯಾಕ್ಸಿಮಮ್ ವೇಲೆನ್ಸಿ ಆಫ್ ಆಕ್ಸಿಜನ್ ಟೂ ಇದೆ. ಓಕೆನಾ? ಆದ್ರೆ ಆಪ್ಷನ್ ಸಿ ಅಲ್ಲಿ ಮ್ಯಾಕ್ಸಿಮಮ್ ವೇಲೆನ್ಸಿ ಆಫ್ ನೈಟ್ರೋಜನ್ ಫೈವ್ ಇದೆ. ನೋಡಿ, ಹೀಗೆ ಇದೆ, ನೋಡಿ ಹೀಗಿದೆ. ಇಲ್ಲಿ ಡಬಲ್ ಬಾಂಡ್ ಹೋ, ಇಲ್ಲಿ ಡಬಲ್ ಬಾಂಡ್ ಹೋ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಒಂದಿದೆ. ಹೌದಾ? ಎಷ್ಟಾಯ್ತು? ಎರಡು, ನಾಲ್ಕು, ಐದು ಆಯ್ತು. ಸೊ ಹೀಗಿದ್ರೆ ಏನಾಗುತ್ತೆ? ಇದು ನಾಟ್ ಪಾಸಿಬಲ್ ಬಿಕಾಸ್ ಮ್ಯಾಕ್ಸಿಮಮ್ ವೇಲೆನ್ಸಿ ಆಫ್ ನೈಟ್ರೋಜನ್ ಇಸ್ ಫೋರ್ ಆಗಿರೋದ್ರಿಂದ. ಸೊ ದಿಸ್ ಇಸ್ ನಾಟ್ ಪಾಸಿಬಲ್ ಅಂಡ್ ಆಪ್ಷನ್ ಸಿ ಈಸ್ ನಾಟ್ ಪಾಸಿಬಲ್ ವೇರ್ ದ ವೇಲೆನ್ಸಿ ಆಫ್ ನೈಟ್ರೋಜನ್ ಇಸ್ ಫೈವ್ ಇದೆ. ಹಾಗಾಗಿ ಅದು ನಿಮಗೆ ಸಾಧ್ಯ ಇಲ್ಲ. ರೈಟ್? An aromatic ether is not cleaved by HI even at 525 Kelvin. The compound is anta idu ond ether ide adu HI jothege react agodilla. Okena? That ether linkage will not be broken even in presence of HI. Iga nodi nimge gottide ROR plus HI paradre enagutte gotta? Ee bond break aagibitte nimge ROH baruthe plus RI baruthe. Hauda? ನಿಮಗೆ ಗೊತ್ತಿದೆ ದಟ್ ಈಸ್ ಇನ್ ದ ಕೇಸ್ ಆಫ್ ಅನಿಸೋಲ್. ಎಸ್, ನೆನ್ಪು ಮಾಡ್ಕೊಳ್ಳಿ, ದಿಸ್ ಇಸ್ ಅನಿಸೋಲ್. ಎಸ್, ಇದಕ್ಕೆ ಎಚ್ ಐ ಹಾಕಿದಾಗ ಏನಾಗಿತ್ತು ಗೊತ್ತಾ? ಈ ಬಾಂಡ್ ಮಾತ್ರ ಬ್ರೇಕ್ ಆಗಿತ್ತು. ಯಾಕಂದ್ರೆ ಇದು ರೆಸೋನೆನ್ಸ್ ಅಲ್ಲಿ ಬಂದು ಕಾರ್ಬನ್ ಟು ಡಬಲ್ ಬಾಂಡ್ ಇರೋದ್ರಿಂದ ಈ ಬಾಂಡ್ ಮಾತ್ರ ಬ್ರೇಕ್ ಆಗೋದೇ ಇಲ್ಲ. ಓ ಸಿ ಎಸ್ ತ್ರೀ ಬಾಂಡ್ ಬೇಕಾದ್ರೆ ಬ್ರೇಕ್ ಆಗುತ್ತೆ. ಆಗ ನಿಮಗೆ ಬಂದಿದ್ದೇನಪ್ಪ ಅಂದ್ರೆ ದಟ್ ಈಸ್ ಯು ಗಾಟ್ ದಿಸ್. ಈ ಬಾಂಡ್ ಬ್ರೇಕ್ ಆದ್ರೆ ಇದು ಎಚ್ ಪ್ಲಸ್ ಸಿ ಎಸ್ ತ್ರೀ ಪ್ಲಸ್ ಐ ಮೈನಸ್ ಆಗುತ್ತೆ. ದಿಸ್ ಇಸ್ ಓ ಎಚ್ ಆಗುತ್ತೆ ಪ್ಲಸ್ ಸಿ ಎಸ್ ತ್ರೀ ಐ ಬರ್ ಇದು ಬರುತ್ತೆ. ಹೌದಾ? ಈಗ ನೋಡಿ, ಅಕಸ್ಮಾತ್ ಹೀಗಿದ್ರೆ, ಎಸ್ ಹೀಗಿದ್ರೆ ಹೀಗಿತ್ತು ಅಂತ ಇಟ್ಕೊಳ್ಳಿ. ಈಗ ನೋಡಿ, ಲೋನ್ ಪರ್ ಎಲೆಕ್ಟ್ರಾನ್ಸ್ ವಿಲ್ ಬಿ ಇನ್ವಾಲ್ವ್ ಇನ್ ರೆಸೋನೆನ್ಸ್. ಇಲ್ಲೂ ಡಬಲ್ ಬಾಂಡ್ ಬರುತ್ತೆ, ಈ ಲೋನ್ ಪರ್ ಎಲೆಕ್ಟ್ರಾನ್ಸ್ ಇಲ್ಲಿ ರೆಸೋನೆನ್ಸ್ ಪಾರ್ಟಿಸಿಪೇಟ್ ಮಾಡಿದ್ರೆ ಇಲ್ಲೂ ಡಬಲ್ ಬಾಂಡ್ ಬರುತ್ತೆ. ಈ ಕಡೆನೂ ಸಾಧ್ಯ ಇದೆ ರೆಸೋನೆನ್ಸ್, ಈ ಕಡೆನೂ ಸಾಧ್ಯ ಇದೆ. ಇಲ್ಲಿ ಈ ಕಡೆ ಮಾತ್ರ ರೆಸೋನೆನ್ಸ್ ಸಾಧ್ಯತೆ ಬೆಂಚಿಂಗ್ ಇರೋದು, ಇಲ್ಲಿ ರೆಸೋನೆನ್ಸ್ ಇರಲಿಲ್ಲ, ಹಾಗಾಗಿ ಈ ಬಾಂಡ್ ಬ್ರೇಕ್ ಆಗಿತ್ತು. ಈಗ ಇಲ್ಲೂ ರೆಸೋನೆನ್ಸ್ ಇದೆ, ಇಲ್ಲೂ ರೆಸೋನೆನ್ಸ್ ಇದೆ, ಇಲ್ಲೂ ಡಬಲ್ ಬಾಂಡ್ ಕರೆಕ್ಟ್ ಇದೆ, ಇಲ್ಲೂ ಡಬಲ್ ಬಾಂಡ್ ಕರೆಕ್ಟ್ ಇದೆ. ಹಾಗಾಗಿ ಇಫ್ ಈಥರ್ ಈಥರ್ ಲಿಂಕೇಜ್, ಇಫ್ ಆಕ್ಸಿಜನ್ ಇಂದ ಈಥರ್ ಇಸ್ ಅಟ್ಯಾಚ್ಡ್ ಟು ಬೆಂಜೀನ್ ರಿಂಗ್, ಯಾವುದೇ ಈಥರ್ ಅಲ್ಲಿ ಆಕ್ಸಿಜನ್ ಆಟಮ್ಸ್ ಗೆ ಎರಡು ಬೆಂಜೀನ್ ರಿಂಗ್ ಕನೆಕ್ಟ್ ಆಗಿದೆ ಡೈರೆಕ್ಟ್ ಆಗಿ, ದಟ್ ಈಥರ್ ಕೆನಾಟ್ ಬಿ, ಎಸ್ ಇಟ್ ಇಸ್ ಕ್ಲೀವ್ಡ್ ಬೈ ಆಡಿಂಗ್ ಎಚ್ ಐ ಯು ನಾಟ್ ಹೈ ಟೆಂಪರೇಚರ್ ಅಂತ ಲಿಂಕೇಜ್ ಎಲ್ಲಿದೆ ಅಂದ್ರೆ ಆಪ್ಷನ್ ಎಸ್ ಇಟ್ ಇಸ್ ಟೂ ಅಲ್ಲಿ ಇದೆ. ನೋಡಿ, ಸಿ ಸಿಕ್ಸ್ ಎಚ್ ಫೈವ್ ಓ ಎಸ್ ಸಿ ಸಿಕ್ಸ್ ಎಚ್ ಫೋರ್ ಎಸ್ ಇಟ್ ಇಸ್ ಸಿ ಎಸ್ ತ್ರೀ. ಇಲ್ಲೊಂದು ಸಿ ಎಸ್ ತ್ರೀ ಕನೆಕ್ಟ್ ಮಾಡಿದ್ರೆ ನೋಡಿ ಏನಾಯ್ತು, ಸಿ ಸಿಕ್ಸ್ ಎಚ್ ಫೈವ್ ಓ ಸಿ ಸಿಕ್ಸ್ ಎಚ್ ಫೋರ್ ಸಿ ಎಸ್ ತ್ರೀ. ನೋಡಿ, ಓ ಇಸ್ ಅಟ್ಯಾಚ್ ಟು ಟೂ ಬೆಂಜೀನಿಂಗ್, ದರ್ ಫೋರ್ ಇಟ್ ಕೆನಾಟ್ ಬಿ ಕ್ಲೀವ್ಡ್ ಬೈ ಆಡಿಂಗ್ ಎಸ್ ಇಟ್ ಇಸ್ ಎಚ್ ಐ ದರ್. ಹಾಗಾಗಿ ಯುವರ್ ಆಪ್ಷನ್ ಇಸ್ ಟೂ. ಅದೇ ನೋಡಿ ಥರ್ಡ್ ಆಪ್ಷನ್, ನೋಡಿ ಬೆಂಜೀನ್ ರಿಂಗ್ ಇದೆ, ಓ ಇದೆ, ಸಿ ತ್ರೀ ಎಚ್ ಸೆವೆನ್ ಇದೆ, ಸಿ ಎಸ್ ತ್ರೀ ಸಿ ಎಸ್ ಸಿ ಎಸ್ ಟೂ ಸಿ ಎಸ್ ಟೂ ಸಿ ಎಸ್ ತ್ರೀ. ಅಲ್ಲ, ದಿಸ್ ಇಸ್ ವಾಟ್ ಎಸ್ ಇಟ್ ಇಸ್ ಸಿ ಸಿಕ್ಸ್ ಎಚ್ ಫೈವ್ ಓ ಸಿ ತ್ರೀ ಎಚ್ ಸೆವೆನ್. ಇಲ್ಲಿ ನೋಡಿ, ಇದನ್ ಬಾಂಡ್ ಬ್ರೇಕ್ ಮಾಡಬಹುದು ಬಿಕಾಸ್ ಇಟ್ ಇಸ್ ನಾಟ್ ಬೆಂಜಿನ್ ರಿಂಗ್. ಹೌದಾ? ಹೌದಾ? ಅದೇ ನೋಡಿ, ಟೆಟ್ರೋ ಹೈಡ್ರೋಫಿರೋನ್ ಈ ತರ ಇರುತ್ತೆ. ದಿಸ್ ಇಸ್ ಟೆಟ್ರೋ ಹೈಡ್ರೋಫಿರೋನ್. ಇದು ಡಬಲ್ ಬಾಂಡ್ ಕ್ಯಾರೆಕ್ಟರ್ ಇಲ್ಲ ಇಲ್ಲಿ ಅಂದಾಗ ಇಲ್ಲೂ ಬ್ರೇಕ್ ಆಗುತ್ತೆ, ಇಲ್ಲೂ ಬ್ರೇಕ್ ಆಗುತ್ತೆ. ಎಸ್, ಹಾಗಾಗಿ ಸೊ ದಿಸ್ ಕ್ಯಾನ್ ಬಿ ಬ್ರೋಕನ್ ಬೈ ಆಡಿಂಗ್ ಎಚ್ ಐ ಬಟ್ ನಾಟ್ ಎಸ್ ಇಟ್ ಇಸ್ ದೋಸ್ ಈಥರ್ಸ್ ವೇರ್ ಓ ಇಸ್ ಡೈರೆಕ್ಟ್ಲಿ ಅಟ್ಯಾಚ್ಡ್ ಟು ಬೆಂಜೀನ್ ರಿಂಗ್. ಓಕೆನಾ? ದೆನ್ ದಟ್ ಇಸ್ ಆಪ್ಷನ್ ಎಸ್ ಇಟ್ ಇಸ್ ಟೂ ದೇರ್ ಫಾರ್ ಕ್ವೆಶ್ಚನ್ ನಂಬರ್ 48. ವೆಲ್ಕಮ್ ಟು ದಿ ಕ್ವೆಶ್ಚನ್ ನಂಬರ್ 49. ಆಂಡ್ ಆಫ್ ಕೋರ್ಸ್ ಟರ್ಷರಿ ಬ್ಯೂಟೈಲ್ ಮಿಥೈಲ್ ಈಥರ್. ಎಸ್, ಟರ್ಷರಿ ಬ್ಯೂಟೈಲ್ ಎಸ್ ಇಟ್ ಇಸ್ ಮಿಥೈಲ್ ಈಥರ್ ಅಂದ್ರೆ ಇದೆ, ಇಟ್ ರಿಯಾಕ್ಟ್ಸ್ ವಿತ್ ಎಚ್ ಐ. ಎಸ್,
it reacts with the H and you are going to get. ಇಲ್ಲಿ ಪ್ರಶ್ನೆ ಬರೋದು ಇಷ್ಟೇನೆ, ಈ ಐ ಮೈನಸ್ ಎಲ್ಲಿಗೆ ಹೋಗುತ್ತೆ ಅಂತ. ಈ ಐ ಮೈನಸ್ ಏನಾದರೂ ಇಲ್ಲಿಗೆ ಬಂದ್ರೆ ನಿಮಗೆ ಒಂದು ಪಾಸಿಬಲ್ ಪ್ರಾಡಕ್ಟ್ ಏನು, ಸಿ ಎಸ್ ತ್ರೀ ಐ ಪ್ಲಸ್ ಸಿ ಎಸ್ ತ್ರೀ ಸಿ ಎಸ್ ತ್ರೀ ಸಿ ಎಸ್ ತ್ರೀ ಓ ಎಚ್ ಇಲ್ಲಿ ಬಂದ್ರೆ ಇದು ಪಾಸಿಬಿಲಿಟಿ. ಈ ಐ ಮೈನಸ್ ಏನಾದ್ರೂ ಇಲ್ಲಿ ಬಂದ್ರೆ ಎಸ್ ಇಲ್ಲಿಗೆ ಹೋಗ್ಬೋದಲ್ವಾ, ಈ ಕಾರ್ಬನ್ಗೆ, ಈ ಎರಡು ಕಾರ್ಬನ್ಗೆ ಕನೆಕ್ಟ್ ಆಗಿ ಓ ಅಟ್ಯಾಚ್ ಟು ದಿಸ್ ಕಾರ್ಬನ್ ಓ ಅಟ್ಯಾಚ್ ಟು ದಿಸ್ ಇದು ಕನೆಕ್ಟ್ ಆದ್ರೆ ಆಗ ನಿಮಗೆ ಸಿ ಎಸ್ ತ್ರೀ ಸಿ ಎಸ್ ತ್ರೀ ಅಫ್ಕೋರ್ಸ್ ಸಿ ಎಸ್ ತ್ರೀ ಐ ಪ್ಲಸ್ ಸಿ ಎಸ್ ತ್ರೀ ಓ ಎಚ್ ಈ ಎರಡು ಪಾಸಿಬಿಲಿಟಿ ಇದೆ. ಯಾಕಂದ್ರೆ ಯಾವ್ದು ಸಾಧ್ಯ ಅಂದ್ರೆ ದಿಸ್ ಇಸ್ ಪಾಸಿಬಲ್ ಬಿಕಾಸ್ ಏನ ದಿಸ್ ಇಸ್ ಪಾಸಿಬಲ್ ಬಿಕಾಸ್ ಎಸ್ ಇಟ್ ಇಸ್ ದಿಸ್ ವಿಲ್ ರೆಡಿಲಿ ಫಾರ್ಮ್ ಎಸ್ ಇಟ್ ಇಸ್ ಟರ್ಷಿಯರಿ ಬ್ಯೂಟೈಲ್ ಕಾರ್ಬೋ ಕ್ಯಾಟಯನ್ ಇದು ರೆಡಿಲಿ ಫಾರ್ಮ್ ಟರ್ಷಿಯರಿ ಬ್ಯೂಟೈಲ್ ಕಾರ್ಬೋ ಕ್ಯಾಟಯನ್ ದಿಸ್ ಇಸ್ ಹೈಲಿ ಸ್ಟೇಬಲ್ ಒನ್ಸ್ ದಟ್ ಕಾರ್ಬೋ ಕ್ಯಾಟಯನ್ ಇಸ್ ಫಾರ್ಮ್ ಐ ಮೈನಸ್ ಅಟ್ಯಾಕ್ಸ್ ದಿಸ್ ದೇರ್ಫೋರ್ ಯು ಆರ್ ಗೋಯಿಂಗ್ ಟು ಗೆಟ್ ಟರ್ಷಿಯರಿ ಬ್ಯೂಟೈಲ್ ಅಯೋಡೈಡ್ ಎಸ್. ಸೊ ಹಾಗಾಗಿ ಇದನ್ನು ಕೂಡ ನಾನು ರೆಗ್ಯುಲರ್ ಕ್ಲಾಸ್ ಅಲ್ಲಿ ಕೂಡ ಡಿಸ್ಕಸ್ ಮಾಡಿದ್ದೀನಿ. ಎಸ್ ನೋಡಿಬೇಕಾದ್ರೆ ಎಸ್ ಆ ವಿಡಿಯೋವನ್ನು ನೋಡಿ ಗೊತ್ತಾಗುತ್ತೆ ರೈಟ್. ದಟ್ ಈಸ್ ಹಾಗಾದ್ರೆ ಪ್ರಾಡಕ್ಟ್ ಇಸ್ ವಾಟ್ ಮಿಕ್ಸ್ಚರ್ ಆಫ್ ಟರ್ಷಿಯರಿ ಬ್ಯೂಟೈಲ್ ಅಯೋಡೈಡ್ ಅಂಡ್ ಮಿಥನಾಲ್ ಎಸ್ ಯುವರ್ ಆಪ್ಷನ್ ಇಸ್ ಎಸ್ ಇಟ್ ಇಸ್ ಟೂ. ನಾನು ಗಮನಿಸಬೇಕು ಇಲ್ಲಿ ಏನಪ್ಪಾ ಅಂದ್ರೆ ನೋಡಿ ಇಫ್ ಈಥರ್ ಇಸ್ ಅಟ್ಯಾಚ್ ವಿತ್ ಟೂ ಪ್ರೈಮರಿ ಗ್ರೂಪ್ ಇದು ಪ್ರೈಮರಿ ಆಲ್ಕೈಲ್ ಇದು ಪ್ರೈಮರಿ ಆಲ್ಕೈಲ್ ಇದ್ದು ಎಚ್ ಐ ಆಡ್ ಮಾಡಬೇಕು ಅಂದ್ರೆ ಇದು ಪ್ರೈಮರಿ ಇದು ಪ್ರೈಮರಿ ಆಗ ಐ ಮೈನಸ್ ಇಸ್ ಅಟ್ಯಾಚ್ ಟು ಲೀಸ್ಟ್ ಕ್ರೌಡೆಡ್ ಕಾರ್ಬನ್ ಆಟಮ್ ದೆನ್ ಯು ಆರ್ ಗೋಯಿಂಗ್ ಟು ಗೆಟ್ ಸಿ ಎಸ್ ತ್ರೀ ಸಿ ಎಸ್ ಟೂ ಓ ಎಚ್ ಪ್ಲಸ್ ಸಿ ಎಸ್ ತ್ರೀ ಐ ಆಗುತ್ತೆ. ಇಲ್ಲೂ ಪ್ರೈಮರಿ ಇಲ್ಲೂ ಪ್ರೈಮರಿ ಅವಾಗ ಏನಾಗುತ್ತೆ ಲೀಸ್ಟ್ ಕ್ರೌಡೆಡ್ಗೆ ಅಟ್ಯಾಕ್ ಅವಾಗ ಏನಾಗುತ್ತೆ ಇದು ಎಸ್ ಎನ್ ಟೂ ಆಗುತ್ತೆ ಎಸ್ ಎನ್ ಟೂ ಮೆಕ್ಯಾನಿಸಮ್ ಆಗುತ್ತೆ ಬಿಕಾಸ್ ಐ ಮೈನಸ್ ಇಸ್ ಅಟ್ಯಾಚ್ ಟು ಲೀಸ್ಟ್ ಕ್ರೌಡೆಡ್ ಕಾರ್ಬನ್ ಆಟಮ್. ಅಕಸ್ಮಾತ್ ಹೀಗಿದ್ರೆ ನೋಡಿ ಇದು ಟರ್ಷಿಯರಿ ಬ್ಯೂಟೈಲ್ ಗ್ರೂಪ್ ಅಂಡ್ ಇಟ್ ಇಸ್ ಪ್ರೈಮರಿ ಇಲ್ಲಿ ಇಲ್ಲಿ ಟರ್ಷಿಯರಿ ಇದೆ ಇಲ್ಲಿ ಪ್ರೈಮರಿ ಇಲ್ಲೇ ಇದೆ ಇಲ್ಲಿ ಪ್ರೈಮರಿ ಇಲ್ಲೂ ಪ್ರೈಮರಿ ಇದು ಟರ್ಷಿಯರಿ ಇಲ್ಲಿ ಪ್ರೈಮರಿ. ಈ ಕೇಸ್ ಅಲ್ಲಿ ಆಗೇನಾಗುತ್ತೆ ಐ ಮೈನಸ್ ವಿಲ್ ಅಟ್ಯಾಕ್ ದಿಸ್ ಬಿಕಾಸ್ ಈವನ್ ದಟ್ ಇಸ್ ಕ್ರೌಡೆಡ್ ಇಟ್ ಅಟ್ಯಾಕ್ಸ್ ಬಿಕಾಸ್ ದಿಸ್ ವಿಲ್ ಪ್ರೊಡ್ಯೂಸ್ ಮೋರ್ ಸ್ಟೇಬಲ್ ಟರ್ಷಿಯರಿ ಕಾರ್ಬೋಕ್ಯಾಟಯನ್ ಓಕೆನಾ. ಬಟ್ ಇಲ್ಲಿ ಕಾರ್ಬೋಕ್ಯಾಟಯನ್ ಇಸ್ ಅನ್ಸ್ಟೇಬಲ್ ಇನ್ ಬೋತ್ ದ ಕೇಸ್ ಇದು ಪ್ರೈಮರಿ ಕಾರ್ಬೋಕ್ಯಾಟಯನ್ ಇದು ಪ್ರೈಮರಿ ಕಾರ್ಬೋಕ್ಯಾಟಯನ್ ಹಾಗಾಗಿ ಬೋತ್ ಆರ್ ಅನ್ಸ್ಟೇಬಲ್ ದನ್ ಐ ಮೈನಸ್ ಇಸ್ ಪ್ರಿಫರ್ ಟು ಅಟ್ಯಾಕ್ ಲೀಸ್ಟ್ ಕ್ರೌಡೆಡ್ ಒನ್. ಬಟ್ ಹಿಯರ್ ಈವನ್ ದೋ ಇಟ್ ಇಸ್ ಕ್ರೌಡೆಡ್ ಇಟ್ ಇಸ್ ಫಾರ್ಮಿಂಗ್ ಟರ್ಷಿಯರಿ ಬ್ಯೂಟೈಲ್ ಕಾರ್ಬೋಕ್ಯಾಟಯನ್ ದಟ್ ಹೈಲಿ ಸ್ಟೇಬಲ್ ಹಾಗಾಗಿ ಟರ್ಷಿಯರಿ ಬ್ಯೂಟೈಲ್ ಕಾರ್ಬೋಕ್ಯಾಟಯನ್ ಇಸ್ ಪ್ರೊಡ್ಯೂಸ್ಡ್ ದಟ್ ವಿಲ್ ಬಿ ಎಸ್ ಇಟ್ ಇಸ್ ಅಟ್ಯಾಕ್ಡ್ ಬೈ ಎಸ್ ಇಟ್ ಇಸ್ ಐ ಮೈನಸ್ ಅಂಡ್ ಯು ಆರ್ ಗೋಯಿಂಗ್ ಟು ಗೆಟ್ ಟರ್ಷಿಯರಿ ಬ್ಯೂಟೈಲ್ ಅಯೋಡೈಡ್. ಸೊ ಆಪ್ಷನ್ ಟೂ ದನ್ ಎಸ್. ಕ್ವಶನ್ ನಂಬರ್ 15 ನೋಡಿ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ ಕರೆಕ್ಟ್ ನೋಡಿ ಎಸ್. ಇಂಥ ರಿಯಾಕ್ಷನ್ಸ್ ಕೊಟ್ಟಾಗ ಸ್ವಲ್ಪ ಗಮನಿಸ್ಬೇಕು ಕರೆಕ್ಟ್ ಆಗಿ ಅದ್ರಲ್ಲಿ ಏನು ಭಯಪಡೋ ಅವಶ್ಯಕತೆ ಇಲ್ಲ. ನಾವು ಓದಿಲ್ಲ ಇಂಥವಲ್ಲ ಅಂತೇಳಿ ನೀವು ಓದದೇ ಇರೋದು ಏನಿರಲ್ಲ, ನೀವು ಓದಿರೋದೆ ಕಂಪ್ಲೀಟ್ ಇರೋದು. ಈ ತರ ಒಂದು ಕಾಂಪೌಂಡ್ ಇದೆ ಎಸ್, ಇದಕ್ಕೆ ಎಚ್ ಪ್ಲಸ್ ಆಡ್ ಮಾಡ್ತೀನಿ. ಈಗ ನೋಡಿ ಓ ಎಚ್ ಅಂದ್ರೆ ಲೋನ್ ಪ್ರಾಪರ್ಟಿ ಕಾನ್ಸರ್ ಇತ್ತು ಅಂತ ಗೊತ್ತಿರಬೇಕು. ಅದೇನ್ ಮಾಡುತ್ತೆ ಎಚ್ ಪ್ಲಸ್ ಅನ್ನ ತಗೊಳತ್ತೆ. ಸೊ ದನ್ ಯು ಆರ್ ಗೋಯಿಂಗ್ ಟು ಗೆಟ್ ಎಸ್ ಎಸ್ ಇಟ್ ಇಸ್ ಇದು ತಾನೇ ಇದು ಹ್ಯಾಸ್ ಇಟ್ ಇಸ್ ಬರ್ತೀನಿ. ಇದು ಎಸ್ ದಿಸ್ ಇಸ್ ಓ ಎಚ್ ಟು ಪ್ಲಸ್ ಲೋನ್ ಪ್ರಾಪರ್ಟಿ ಕಾನ್ಸರ್ ಕೊಟ್ಟಾದ್ಮೇಲೆ ಏನಾಗುತ್ತೆ ಓ ಎಚ್ ಟು ಪ್ಲಸ್ ಆಗುತ್ತೆ ಎಸ್. ಈ ಓ ಎಚ್ ಟು ಪ್ಲಸ್ ಇದೆಲ್ಲ ಆಕ್ಸಿಜನ್ ಏನ್ ಮಾಡುತ್ತೆ ಸಿಗ್ಮಾ ಎಲೆಕ್ಟ್ರಾನ್ಸ್ ಅನ್ನ ತನ್ಕ ಅಟ್ರಾಕ್ಟ್ ಮಾಡುತ್ತೆ. ಆಗ ಇಲ್ಲಿ ಪ್ಲಸ್ ಬರುತ್ತೆ, ಈ ಪ್ಲಸ್ ಅನ್ನ ಇದು ಅಟ್ಯಾಕ್ ಮಾಡುತ್ತೆ, ಈ ಕಾರ್ಬನ್ ಆಟಮ್ ಈ ಸಿಗ್ಮಾ ಎಲೆಕ್ಟ್ರಾನ್ಸ್ ಇದನ್ನ ಅಟ್ಯಾಕ್ ಮಾಡುತ್ತೆ. ಈಗ ನೋಡಿ ಇಲ್ಲಿ ಫೈವ್ ಮೆಂಬರ್ ರಿಂಗ್ ಇದೆ. ಈಗ ಇದೇನಾದ್ರೂ ಇಲ್ಲಿ ಬಂತು ಅಂದ್ರೆ ಇಲ್ಲೊಂದು ಕಾರ್ಬನ್ ಆಟಮ್ ಸೇರ್ಕೊಳುತ್ತೆ, ಆಗ ಯು ಆರ್ ಗೋಯಿಂಗ್ ಟು ಗೆಟ್ ಸಿಕ್ಸ್ ಮೆಂಬರ್ ರಿಂಗ್ ಎಸ್. ಈಗ ಇದೇನಿದೆ ಫೈವ್ ಮೆಂಬರ್ ರಿಂಗ್ ಇದೆ, ಹೌದಾ, ಐದು ಕಾರ್ಬನ್ ಆಟಮ್ಸ್ ಇದೆ. ಇಲ್ಲಿ ಓ ಎಸ್ ಟು ಓ ಎಸ್ ಟು ಹೊರಗೆ ಹೋದ್ರೆ ಓ ಎಸ್ ಟು ಹಾಕೊರಗೆ ಹೋಗುತ್ತೆ, ಪಾಸಿಟಿವ್ ಚಾರ್ಜ್ ಕಾರ್ಬನ್ ಅಟ್ರಾಕ್ಟ್ಸ್ ಸಿಗ್ಮಾ ಎಲೆಕ್ಟ್ರಾನ್ಸ್ ಟುವರ್ಡ್ಸ್ ಇಟ್. ಅವಾಗ ಇಲ್ಲಿ ಪ್ಲಸ್ ಬರುತ್ತೆ, ಈ ಪ್ಲಸ್ ಅನ್ನ ಈ ಸಿಗ್ಮಾ ಎಲೆಕ್ಟ್ರಾನ್ಸ್ ಅಟ್ಯಾಕ್ ಮಾಡಿದ್ರೆ ಇಲ್ಲೊಂದು ಕಾರ್ಬನ್ ಇದೆ ತಾನೆ ಫೈವ್ ಇತ್ತು, ಇದು ಅಟ್ಯಾಕ್ ಮಾಡಿದ್ರೆ ಸಿಕ್ಸ್ ಆಗ್ಬಿಡುತ್ತೆ. ಈಗ ನೋಡಿ ಇಲ್ಲಿ ಈ ತರ ಅಟ್ಯಾಕ್ ಮಾಡ್ಲಿಕ್ಕೆ ಕಾರಣ ಏನ್ ಗೊತ್ತಾ, ಇಲ್ಲೊಂದು ಕಾರ್ಬನ್ ಇದೆ ಸಿ ಎಚ್ ಇದೆ ನೋಡಿ, ಇಲ್ಲೊಂದು ಸಿ ಎಸ್ ತ್ರೀ ಇದೆ, ಹೌದಾ, ಅಟ್ಯಾಕ್ ಇದೆ. ಈ ಎಲೆಕ್ಟ್ರಾನ್ಸ್ ಇಲ್ಲಿಗೆ ಹೋದ್ರೆ ಇಲ್ಲಿ ಪ್ಲಸ್ ಬರುತ್ತೆ ಎಸ್ ಓಕೆನಾ, ಈಗ ಸಿಕ್ಸ್ ಆಯ್ತು ಓಕೆನಾ ಎಸ್. ಸೊ ದಿಸ್ ಇಸ್ ವಾಟ್ ಇಸ್ ದಟ್ ದಿ ಕಾರ್ಬೋಕ್ಯಾಟಯನ್, ದಿಸ್ ಇಸ್ ಸೆಕೆಂಡರಿ ಕಾರ್ಬೋಕ್ಯಾಟಯನ್, ಇಟ್ ಇಸ್ ಪ್ರೈಮರಿ ಕಾರ್ಬೋಕ್ಯಾಟಯನ್ ಬಟ್ ಇಟ್ ಇಸ್ ಟರ್ಷಿಯರಿ ಕಾರ್ಬೋಕ್ಯಾಟಯನ್, ಹೌದಾ, ಯಾವ ಸ್ಟೇಬಲ್ ಟರ್ಷಿಯರಿ ಕಾರ್ಬೋಕ್ಯಾಟಯನ್ ಇಸ್ ಸ್ಟೇಬಲ್, ದೇರ್ಫೋರ್ ರಿಂಗ್ ಗೆಟ್ಸ್ ಓಪನ್ ಅಂಡ್ ಯು ಆರ್ ಗೋಯಿಂಗ್ ಟು ಗೆಟ್ ಸಿಕ್ಸ್ ಮೆಂಬರ್ ರಿಂಗ್ ವಿತ್ ಟರ್ಷಿಯರಿ ಕಾರ್ಬೋಕ್ಯಾಟಯನ್. ಇದು ಫೈವ್ ಮೆಂಬರ್ ರಿಂಗ್ ವಿತ್ ಪ್ರೈಮರಿ ಕಾರ್ಬೋಕ್ಯಾಟಯನ್, ದಿಸ್ ಇಸ್ ಸಿಕ್ಸ್ ಮೆಂಬರ್ ವಿತ್ ಟರ್ಷಿಯರಿ ಕಾರ್ಬೋಕ್ಯಾಟಯನ್, ದಿಸ್ ಇಸ್ ಹೈಲಿ ಸ್ಟೇಬಲ್ ಹಾಗಾಗಿ ದಿಸ್ ಇಸ್ ಪ್ರಿಫರಬ್ಲಿ ಪ್ರೊಡ್ಯೂಸ್. ಇಲ್ಲಿ ಪ್ಲಸ್ ಇರೋದ್ರಿಂದ ಇಟ್ ಅಂಡರ್ಗೋಸ್ ಎಲಿಮಿನೇಷನ್, ಎಚ್ ಪ್ಲಸ್ ಆಗುತ್ತೆ, ಸಿಗ್ಮಾ ಎಲೆಕ್ಟ್ರಾನ್ಸ್ ಇಲ್ಲಿ ಬರುತ್ತೆ, ದನ್ ಯು ಆರ್ ಗೋಯಿಂಗ್ ಟು ಗೆಟ್ ಎಸ್ ಇಟ್ ಇಸ್. ನೋಡಿ ಏನಾಗುತ್ತೆ ಸಿಗ್ಮಾ ಎಲೆಕ್ಟ್ರಾನ್ಸ್ ಇಲ್ಲಿ ಬಂದ್ರೆ ಡಬಲ್ ಬಾಂಡ್ ಆಗುತ್ತೆ, ಇಲ್ಲಿ ಈ ತರ ಇರುತ್ತೆ. ಸೊ ಈ ಕಾಂಪೌಂಡ್ ಎಲ್ಲಿದೆ ನೋಡಿ, ನಿಮ್ಮ ಆಪ್ಷನ್ ಅಲ್ಲಿ ಎಲ್ಲಿದೆ ನೋಡಿ, ಕರೆಕ್ಟ್ ಹೇಳ್ತೀರಾ, ಯುವರ್ ಆಪ್ಷನ್ ಇಸ್ ಇಟ್ ಸಿ ಆರ್ ಬಿ. ನೋಡಿ
ಬಿ ಹೇಗಿದೆ ನೋಡಿ, ಕರೆಕ್ಟ್ ನೋಡಿ, ಗಮನಿಸಬೇಕು, ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಇದು ಒಂದಿದೆ, ಇದು ಬಿ, ಇದು ಇದು ಸೆಕೆಂಡ್, ಇದು ಹೌದಾ, ಸೆಕೆಂಡ್ ಆಪ್ಷನ್. ಥರ್ಡ್ ಆಪ್ಷನ್ ನೋಡಿ ಹೀಗಿದೆ. ಆ್ಯಂಡ್ ಆಫ್ ಕೋರ್ಸ್ ಹೀಗಿದೆ, ದಿಸ್ ಇಸ್ ಥರ್ಡ್ ಆಪ್ಷನ್ ಇದೆ, ಹೌದಾ. ಯಾವ ಸರಿ ಇವೆರಡರಲ್ಲಿ ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಇಲ್ಲಿ ನೋಡಿ ಈ ಎರಡು ಕೂಡ ಒಂದೇ ತರ ಕಾಣ್ತವೆ. ಇಲ್ಲಿ ಗಮನಿಸಿ, ದಿ ಸಿ ಎಸ್ ಗ್ರೂಪ್ ಇಸ್ ಅಟ್ಯಾಚ್ ಟು ಸಿಂಗಲ್ ಬಾಂಡೆಡ್ ಕಾರ್ಬನ್ ಆಟಮ್, ಬಟ್ ಇಲ್ಲಿ ಏನಾಗಿದೆ, ಸಿ ಎಸ್ ಅಟ್ಯಾಚ್ ಟು ಡಬಲ್ ಬಾಂಡೆಡ್ ಕಾರ್ಬನ್. ಹಾಗಾಗಿ ಇಟ್ ಈಸ್ ದ ಆನ್ಸರ್, ಸಿ ಎಸ್ ಮಸ್ಟ್ ಅಟ್ಯಾಚ್ ಟು ಡಬಲ್ ಬಾಂಡೆಡ್ ಕಾರ್ಬನ್ ಕನೆಕ್ಟ್ ಆಗಿರ್ಬೇಕು. ಹಾಗಾಗಿ ದಿಸ್ ಇಸ್ ಕರೆಕ್ಟ್ ಆನ್ಸರ್, ಯುವರ್ ಆಪ್ಷನ್ ಇಸ್ ತ್ರೀ ದೇರ್. ಎಸ್, ನೆಕ್ಸ್ಟ್ ಬನ್ನಿ, ಕ್ವೆಶನ್ ನಂಬರ್ 51 ಬನ್ನಿ. ರೈಟ್, ಕ್ರೆಸೋಲ್ ರಿಯಾಕ್ಟ್ಸ್ ವಿತ್ ಕ್ಲೋರೋಫಾರ್ಮ್. ಎಸ್, ಕ್ರೆಸೋಲ್ ರಿಯಾಕ್ಟ್ಸ್ ವಿತ್ ಕ್ಲೋರೋಫಾರ್ಮ್ ಇನ್ ಅಲ್ಕಲೈನ್ ಮೀಡಿಯಂ ಟು ಗಿವ್ ಎ. ಇದು ಫಿನಾಲ್ ರಿಯಾಕ್ಟ್ಸ್ ವಿತ್ ಕ್ಲೋರೋಫಾರ್ಮ್ ಇನ್ ಪ್ರೆಸೆನ್ಸ್ ಆಫ್ ಎನ್ಎಚ್. ಯಾವ ರಿಯಾಕ್ಷನ್? ರಿಮರ್ ಟೈಮನ್ ರಿಯಾಕ್ಷನ್, ಹೌದಾ. ಅಂಡ್ ಯು ಆರ್ ಗೋಯಿಂಗ್ ಟು ಗೆಟ್ ಅ ಕಾಂಪೌಂಡ್ ಎ ವಿಚ್ ಆಡ್ಸ್ ಅಂಡ್ ವಿಚ್ ಆಡ್ಸ್ ಎಚ್ ಸಿ ಎನ್ ಟು ಫಾರ್ಮ್ ಎ ಕಾಂಪೌಂಡ್ ಬಿ. ಆ ಕಾಂಪೌಂಡ್ ಎ ಇದೆಲ್ಲ ಅದು ಎಚ್ ಸಿ ಎನ್ ಜೊತೆ ರಿಯಾಕ್ಟ್ ಆಗಿಬಿಟ್ಟು ಬಿ ಬರುತ್ತೆ. ಬಿ ಆನ್ ಹೈಡ್ರೋಲಿಸಿಸ್ ಗಿವ್ಸ್ ಕಾರ್ಬಾಕ್ಸಿಲಿಕ್ ಆಸಿಡ್ ವಿಚ್ ಇಸ್ ಕಿರಾಲ್. ಹಾಗಾದ್ರೆ ಆ ಕಾರ್ಬಾಕ್ಸಿಲಿಕ್ ಆಸಿಡ್ ಯಾವ್ದು ಅಂತ ಹೇಳ್ಬೇಕು. ನೀವು ಫಸ್ಟ್ ಇದು ನೆನ್ಪು ಮಾಡ್ಕೊಡ್ತೀನಿ ನಿಮಗೆ, ದಟ್ ಈಸ್ ಫಿನಾಲ್ ಅಲ್ವಾ ಇದು. ದಿಸ್ ಇಸ್ ಫಿನಾಲ್, ಎಸ್, ದಿಸ್ ಇಸ್ ಫಿನಾಲ್. ವೆನ್ ಇಟ್ ರಿಯಾಕ್ಟ್ಸ್ ವಿತ್ ಕ್ಲೋರೋಫಾರ್ಮ್, ಎಸ್, ಅಂಡ್ ಇಟ್ ಈಸ್ ಎನ್ಒಎಚ್. ನಿಮಗೆ ರಿಮರ್ ಡೈಮಂಡ್ ರಿಯಾಕ್ಷನ್ ಗೊತ್ತಲ್ವಾ, ದನ್ ಯು ಆರ್ ಗೋಯಿಂಗ್ ಟು ಗೆಟ್ ಎಸ್. ನಿಮಗೆ ಇದು ಗೊತ್ತಿದೆ, ಎಸ್, ದಿಸ್ ಇಸ್ ಒಎಚ್ ಅಂಡ್ ದಿಸ್ ಇಸ್ ಸ್ಯಾಲಿಸಿಲಾಲ್ಡಿಹೈಡ್ ಬರುತ್ತೆ, ಹೌದಾ. ಅವ್ರ ಫಿನಾಲ್ ಬದಲಾಗಿ ಏನ್ ಕೊಟ್ಟಿದ್ದಾರೆ, ಪ್ಯಾರಾಕ್ರೆಸಾಲ್. ಇದೆ ತಾನೇ ಪ್ಯಾರಾಕ್ರೆಸಾಲ್, ಎಸ್, ಇದು ಪ್ಯಾರಾಕ್ರೆಸಾಲ್ ತಾನೇ. ಬರೀ ಫಿನಾಲ್ ಇದೆ ಇದು ಬರುತ್ತೆ, ಬರೀ ಫಿನಾಲ್ ಇದು ಬರುತ್ತೆ, ಎಸ್. ಪ್ಯಾರಾಕ್ರೆಸಾಲ್ ಇದು ಸಿ ಎಸ್ ಸಿ ಆಗುತ್ತೆ ಅಷ್ಟೇ, ಇದು ಒಂದು ವ್ಯತ್ಯಾಸ ಅಷ್ಟೇ. ಈಗ ಏನಾಯ್ತಿದ್ದು, ಎಸ್ ಇಟ್ ಈಸ್, ಎಸ್ ಇಟ್ ಈಸ್ ಯುವರ್ ಗೋಯಿಂಗ್ ಟು ಗೆಟ್ ಅ ಕಾಂಪೌಂಡ್ ಎ. ಇದು ಕಾಂಪೌಂಡ್ ಎ, ಎಸ್, ದಿಸ್ ಕಾಂಪೌಂಡ್ ಎ, ಎಸ್, ವಿಚ್ ಆಡ್ಸ್ ಆನ್ ರಿಯಾಕ್ಟ್ಸ್ ವಿತ್ ಎಚ್ ಸಿ ಎನ್ ಅಂಡ್ ದಟ್ ಈಸ್ ಹೈಡ್ರೋಜನ್ ಸಾನ್ ಅಂಡ್ ಬ್ಯಾಟರ್ ಪ್ಲಸ್ ದಿ ಆಲ್ಡಿಹೈಡ್ಸ್ ಅಂಡ್ ಕೀಟೋನ್ಸ್ ಮೈನಸ್ ಅಟ್ಯಾಕ್ಸ್ ಪ್ಲಸ್, ಇದೇನಾಗುತ್ತೆ ಓ ಮೈನಸ್ ಆಗುತ್ತೆ. ದನ್ ಯುವರ್ ಗೋಯಿಂಗ್ ಟು ಗೆಟ್ ಸೈನೋಹೈಡ್ರಿನ್ಸ್, ಆಲ್ಡಿಹೈಡ್ಸ್ ಕೀಟೋನ್ಸ್ ಅಲ್ಲಿ ಬಂದಿತ್ತಲ್ವಾ. ದಿಸ್ ಇಸ್ ಓ ಎಚ್, ದಿಸ್ ಇಸ್ ಸಿ ಎಸ್ ತ್ರೀ, ಎಸ್. ಏನಾಗುತ್ತೆ ನೆಕ್ಸ್ಟ್ ನೋಡಿ, ದಟ್ ಈಸ್ O minus attracts H plus and it is OH agate. Yes, this is H and it is CN. How then? CN minus will attack agate. O minus agate. O minus attracts H plus. This is H. This is CN. How then? This is cyanohydrin. In the hydrolysis, H2O bar H plus. Yes, hydrolysis and CN group is converted to carboxylic acid. Net marquee preparation of carboxylic acid. When carboxylic acids are hydrolyzed, and carboxylic acids are hydrolyzed, that CN group is converted to OH group, COOH, as it is. Vardhudini, idu matra enagutte CN idu COH agutte, because just remember there, when RCN, preparation of carboxylic acids, not kali, when it reacts with hydrolysis, dilute HCl, hydrolysis takes place, and you are going to get RCOOH plus NH3Ly. Idu vardhudini net maadkoli, ee CN group enagutte COH agutte. ಅದೇ ಹೈಡ್ರೋಲಿಸಿಸ್ ಇಲ್ಲಿ ಮಾಡ್ತೀವಿ, ಹಾಗಾಗಿ ಸಿಎನ್ ಇಸ್ ಕನ್ವರ್ಟೆಡ್ ಟು ಸಿಒಎಚ್. ಸೊ ದಿಸ್ ಇಸ್ ವಾಟ್ ಇಸ್ ದಟ್ ದ ಫೈನಲ್ ಪ್ರಾಡಕ್ಟ್ ವಿತ್ ಕಿರಾಲ್ ಕಾರ್ಬನ್. ನೋಡಿ, ದಿಸ್ ಇಸ್ ಕಿರಾಲ್ ಕಾರ್ಬನ್ ಬಿಕಾಸ್ ಇಟ್ ಇಸ್ ಅಟ್ಯಾಚ್ ಟು ಫೋರ್ ಗ್ರೂಪ್ಸ್. ಇದೊಂದು ಗ್ರೂಪ್, ಇದೊಂದು ಗ್ರೂಪ್, ಇದೊಂದು ಗ್ರೂಪ್, ಇದೊಂದು ನಾಲ್ಕು ಡಿಫ್ರೆಂಟ್ ಗ್ರೂಪ್ ಇದೆ. ಹಾಗಾಗಿ ದಿಸ್ ಇಸ್ ಕಾರ್ಬಾಕ್ಸಿಲಿಕ್ ಆಸಿಡ್ ಸಿಒಎಚ್ ವಿತ್ ಕಿರಾಲ್ ಕಾರ್ಬನ್. ಸೊ ಈ ಕಾಂಪೌಂಡ್ ಇಲ್ಲಿ ನೋಡಿ, ದಟ್ ಈಸ್ ದರ್ ಇನ್, ಎಸ್ ಇಟ್ ಈಸ್, ಎಸ್ ಇಟ್ ಈಸ್, ನೋಡಿ, ದಟ್ ಈಸ್ ದರ್ ಇನ್, ಎಸ್ ಇಟ್ ಈಸ್ ಬಿ ಅಲ್ಲಿ ಇದೆ. ನೋಡಿ ನೋಡಿ, ಬಿ ಹೇಗಿದೆ ನೋಡಿ, ಗಮನಿಸಿ, ಬಿ ಹೇಗಿದೆ ಗೊತ್ತಾ. ಮತ್ತೆ ನೋಡಿ, ಬಿ ಆಪ್ಷನ್ ಏನಿದೆ ಗೊತ್ತಾ, ದಟ್ ಈಸ್ ಇಲ್ಲಿ ಸಿ ಎಸ್ ತ್ರೀ ಇದೆ, ಹೌದಾ, ಇಲ್ಲಿ ಸಿ ಎಚ್ ಓ ಎಚ್, ಹೌದಾ, ಸಿ ಎಚ್ ಓ ಎಚ್, ಸಿ ಓ ಎಚ್, ಇಲ್ಲಿ ಓ ಎಚ್ ಇದೆ, ಈ ತರ ಇದೆ. ಬಟ್ ನಮ್ ಕಾಂಪೌಂಡ್ ಈ ತರ ಇದೆ, ಯಾವ್ದು ಸರಿ ಅಂತ ಪ್ರಶ್ನೆ. ಎರಡು ಒಂದೇನೆ, ಯಾಕೆ ಹೇಳಿ, ಓ ಎಚ್ ಗೆ ಇದೆ ತಾನೇ ಆರ್ಥೋ ಪೊಸಿಷನ್. ಓ ಎಚ್ ಆರ್ಥೋ ಪೊಸಿಷನ್ ಟು ಓ ಎಚ್ ಏನಿದೆ, ಸಿ ಎಚ್ ಓ ಎಚ್ ಸಿ ಓ ಎಚ್, ಆರ್ಥೋ ಪೊಸಿಷನ್ ಟು ಓ ಎಚ್, ಆರ್ಥೋ ಓ ಎಚ್ ಆರ್ಥೋ ಪೊಸಿಷನ್ ತಾನೇ ಸಿ ಎಚ್ ಓ ಎಚ್ ಸಿ ಓ ಎಚ್. ಇಲ್ಲಿ ಕೂಡ ಓ ಎಚ್ ಆರ್ಥೋ ಪೊಸಿಷನ್ ಅಲ್ಲಿ ಸಿ ಎಚ್ ಓ ಎಚ್ ಸಿ ಓ ಎಚ್, ಇಲ್ಲೂ ಕೂಡ ಓ ಎಚ್ ಆರ್ಥೋ ಪೊಸಿಷನ್ ಸಿ ಎಚ್ ಓ ಎಚ್ ಸಿ ಓ ಎಚ್. ಇದು ಇಲ್ಲಿ ಏನಿದೆ, ಓ ಎಚ್ ಗೆ ಪ್ಯಾರಾ ಪೊಸಿಷನ್ ಸಿ ಎಸ್ ಇದೆ, ಇಲ್ಲಿ ಓ ಎಚ್ ಗೆ ಪ್ಯಾರಾ ಪೊಸಿಷನ್ ಅಲ್ಲಿ ಸಿ ಎಸ್ ಇದೆ. ಹಾಗಾಗಿ ಬೋತ್ ಆರ್ ಸೇಮ್, ಯುವರ್ ಆಪ್ಷನ್ ಇಸ್ ಎಸ್ ಇಟ್ ಇಸ್ ಟೂ ದಾರ್. ಎಸ್, ನೋಡಿ ಡೌನ್ ಕ್ವಶನ್ ನಂಬರ್ 51 ಗೆ ಆಪ್ಷನ್ ಟೂ. ನಾವು ಕಂಪ್ಲೀಟ್ 53 ದಾನ್, ಎಸ್, 51 ನೋಡಿ, ಬೆಟೋನಾಲ್ ಇದೆ. ಯು ಹ್ಯಾವ್ ಟು ಐಡೆಂಟಿಫೈ ದಿ ಎಂಡ್ ಪ್ರಾಡಕ್ಟ್ ಆಫ್ ದಿ ಸೀಕ್ವೆನ್ಸ್ ಆಫ್ ದಿ ರಿಯಾಕ್ಷನ್ಸ್. ಓಕೆನಾ, ಬೆಟೋನಾಲ್ ಅಂದ್ರೆ ಈ ತರ ಬರೀಬೋದ, ನಾಲ್ಕು ಕಾರ್ಬನ್ ಆಟಮ್ಸ್, ಎಸ್, ಅಂಡ್ ದಿಸ್ ಇಸ್ ಸಿ ಎಚ್ ಟು ಓ ಎಚ್. ನಿಮಗೆ ಅರ್ಥ ಆಗಲಿ ಅಂತ ಈ ತರ ಬರೀತೀವಿ.
This is CH2OH. Yes, primary alcohol. Okay, na? Butanol 1, na to. Okay, na? And it is reacting with K2Cr2O7 in acid medium. Oxidation agate. CH2OH is converted to, yes, COOH agate. CH2OH is converted to COOH agate. Yes. Adhen madutte andre next ini nodi, that reacts with methyl alcohol. Yes, that reacts with methyl alcohol. This is methyl alcohol. Yes, esterification agutte. When carboxylic acid reacts with alcohol, you are going to get ester. This is a ester there. You are going to get ester. This is a ester nodi. This is C double bond O, CO. This is C, and of course OCS idu connect agutte. This is OCS. Okay na, idu banta. Yes, idike enagutte matte. Yes, 2 moles of methyl magnesium iodide. Yes, idikke en maatti nanu CH3 MgBr 1 mole first aaki CH3 MgBr idina attack madidre idenagutte igagutte. Yes, CH3 MgBr reacts with CO group alva, id attack madidre illi CH3 connect aagutte O minus aagutte, then nodi en barutte. Yes, it is illi O minus and attacks MgI, O minus MgBr, sorry, MgBr attack agutte. Idakke enagutte CH3 ide avuda illa ide OCS3 ide avuda ee OCS as it is barkondidini illi CH3 connect aagidla adu illi barthidini O minus illa O minus attracts Mg. Yes, it is avuda CH3 attacks CO, C attack agutte nodi changes aagidre isthane illi enagide ond carbon ide avuda. This is idakke ond CH3 connect aagide iga OCS ಅದು ಬರ್ದಿನಿ O minus attract MgBr ಇದು ಪ್ಲಸ್ ಅಲ್ವಾ ಬಟ್ ಪ್ಲಸ್ ಅಟ್ರಾಕ್ಟ್ ಮೈನಸ್ ರೈಟ್ ಇದು ಹೈಡ್ರೋಲಿಸಿಸ್ ಆದ್ರೆ ಏನಾಗುತ್ತೆ ನೋಡಿ ಎಸ್ ಇದು ಹೈಡ್ರೋಲಿಸಿಸ್ ಇಲ್ಲಿ ತಾನೆ ಹೈಡ್ರೋಲಿಸಿಸ್ ಆಗೋದು ಅಂಡ್ ಇಟ್ ಬಿಕಮ್ಸ್ OH ಹೌದಾ ಅಂಡ್ ಆಫ್ ಕೋರ್ಸ್ ದಿಸ್ ಈಸ್ OCS3 ಹೌದಾ ದಿಸ್ ಈಸ್ CS3 ಹೌದಾ ಅಥವಾ ಈಗ ಬರೀರಿ ಏನು ತೊಂದರೆ ಇಲ್ಲ ಎಸ್ ಈ ತರ ಬರೀಬಹುದು ಎಸ್ ದಿಸ್ ಈಸ್ OCS3 ಬದಲಾಗಿ ಈ ತರ ಬರೆದ ಸರ್ ಬಾಂಡ್ ಲೈನ್ ರೆಪ್ರೆಸೆಂಟೇಷನ್ ಆಗುತ್ತೆ ಏನು ತೊಂದರೆ ಇಲ್ಲ ಈಗ ನೋಡಿ ಈ ಇದೆಯಲ್ಲ ಇದು ದಿಸ್ ಇಸ್ OH ಇದೆಯಲ್ಲ ದಿಸ್ ಅಂಡರ್ಗೋಸ್ ರಿಯರೇಂಜ್ಮೆಂಟ್ ಲೈಕ್ ದಿಸ್ ಅವಾಗ ಬಲ್ಕಿ ಗ್ರೂಪ್ ದಟ್ ಇಸ್ ಗೋಯಿಂಗ್ ಔಟ್ ಆ ಬಲ್ಕಿ ಗ್ರೂಪ್ ಹೊರಗೆ ಹೋಗುತ್ತೆ ದ್ಯಾನ್ ಯುವರ್ ಗೋಯಿಂಗ್ ಟು ಗೆಟ್ ನೋಡಿ ಏನಾಗುತ್ತೆ ದಿಸ್ ಇಸ್ ದಿಸ್ ಇಸ್ ಈ ಎಲೆಕ್ಟ್ರಾನ್ಸ್ ಇಲ್ಲಿ ಬಂದಿರೋದ್ರಿಂದ ಡಬಲ್ ಬಾಂಡ್ ಆಗುತ್ತೆ ಎಸ್ ಇಲ್ಲೊಂದು ಕೀಟೋನ್ ಬರುತ್ತೆ ನಿಮಗೆ ಎಸ್ OCS ಹೊರಗೆ ಹೋಗುತ್ತೆ ಎಚ್ ಪ್ಲಸ್ ನ ತಗೊಂಡು ಮಿಥೈಲ್ ಆಲ್ಕೋಹಾಲ್ ಹೊರಗೆ ಹೋಗುತ್ತೆ ಈಗ ಮತ್ತೊಂದು ಕೀಟೋನ್ ಈಗ ನೋಡಿ ಫಸ್ಟ್ ನಾವು ಬಳಸಿದ ಎಷ್ಟು 1 ಮೋಲ್ ಹೌದಾ 1 CH3Br 1 ಮೋಲ್ ಆಫ್ CH3Br ನಿಮ್ಮ ರಿಯಾಕ್ಷನ್ ಅಲ್ಲಿ 2 ಮೋಲ್ಸ್ ಇರೋದ್ರಿಂದ 1 ಮೋಲ್ ಮಾಲಿಕ್ಯೂಲ್ ಆಫ್ CH3Br ರಿಯಾಕ್ಟ್ಸ್ ಹೌದಾ CH3 ರಿಯಾಕ್ಟ್ಸ್ ಲೈಕ್ ದಿಸ್ ಹೌದಾ ಹಾಗೆ ಏನಾಗುತ್ತೆ ಎಸ್ ಇಟ್ ಇಸ್ O ಮೈನಸ್ ಇಲ್ಲೊಂದು ಆಲ್ರೆಡಿ CH3 ಇದೆ ಈಗ ಇನ್ನೊಂದು CH3 ಕನೆಕ್ಟ್ ಆಗ್ತಿದಾರ ಹೌದಾ ಹೌದು ತಾನೆ ಇದು ಹೈಡ್ರೋಲಿಸಿಸ್ ಆದ್ರೆ ಎಸ್ ಇಟ್ ಇಸ್ H+ ಆಡ್ ಮಾಡಿದ್ರೆ ಎಸ್ ಇಟ್ ಇಸ್ ಏನಾಗುತ್ತೆ ನೋಡಿ ದಿಸ್ ಇಸ್ OH this is 1 this is 2 yes hydroxyl H+ add martive OH this is one alkyl group another alkyl group ee compound yav option ide nodi ee compound yav option ide nodi option 1 nalli ide yes nodi tumba beautiful reaction idu okay na primary alcohol is converted to carboxylic acid esterification agutte aga nimage ester barutte methyl magnesium bromide react agutte yakandre minus attacks plus alva nimge gothala CO dalli ಅವಾಗ ಏನಿರುತ್ತೆ ಓ ಮೈನಸ್ ಅಂಡ್ ಸಿ ಪ್ಲಸ್ ಇರುತ್ತೆ CH3 ಅಟ್ಯಾಕ್ ಆಗುತ್ತೆ ಮೈನಸ್ ಇಸ್ ಅಟ್ರಾಕ್ಟಿಂಗ್ ಪ್ಲಸ್ MgBr ಹೈಡ್ರೋಲಿಸಿಸ್ ಆಗುತ್ತೆ ಈಗ ನಿಮ್ಗೆ ಆಲ್ಕೋಹಾಲ್ ಬರುತ್ತೆ ಮತ್ತೆ ಇದು ರಿಯರೇಂಜ್ಮೆಂಟ್ ಆಗ್ಬಿಟ್ಟು ಇಟ್ ಅಂಡರ್ಗೋಸ್ ನಾವು ರಿಯರೇಂಜ್ಮೆಂಟ್ ಆಗಿ ಕೀಟೋನ್ ಕೊಡುತ್ತೆ ಎಸ್ ಈ ಕೀಟೋನ್ ಮತ್ತೆ CH3Br CH3 MgBr ಜೊತೆ ರಿಯಾಕ್ಟ್ ಆಗ್ಬಿಟ್ಟು ನಿಮಗೆ ಈ ಕಾಂಪೌಂಡ್ ಬರುತ್ತೆ ಎಸ್ ಇದು ಮತ್ತೆ ಹೈಡ್ರೋಲಿಸಿಸ್ ಆದ್ರೆ ದಿಸ್ ಇಸ್ ದ ಕಾಂಪೌಂಡ್ ಎಸ್ ಯುವರ್ ಆನ್ಸರ್ ಇಸ್ ಆಪ್ಷನ್ ಎ ಎಸ್ ನೆಕ್ಸ್ಟ್ ಬನ್ನಿ ಕ್ವೆಶ್ಚನ್ ನಂಬರ್ ಎಸ್ ಇಟ್ ಇಸ್ 53 increasing sorry 53 in the reaction of phenol with chloroform in aqueous medium so aqueous sodium hydroxide at 70 degrees celsius electrophilic addition electrophile attacking the ring is nodi idu revertimal reaction alli enagutte chloroform use martivalla this is chloroform yes this is chloroform in presence of NaOH NaOH andre eno it is a base hada base en madutte H+ na tagolutte solpa gamanisi carbon sutta nimige 8 electrons ide yes कार्बन सुत्त 8 इलेक्ट्रॉन्स इदे ओकेना कार्बन गे संबंधपट्टिद 4 हौदा OH- अंत H+ मात्र तगळ्ळोदे याकेंद्रे इदु इलेक्ट्रॉन विड्रॉइंग इदु इलेक्ट्रॉन विड्रॉइंग इदु इलेक्ट्रॉन विड्रॉइंग इलेक्ट्रॉन विड्रॉइंग ग्रुप इद्दाग एनागुत्ते ई CH बॉन्ड वीक आगिबिडुत्ते हागागि H+ होरगे होगुत्ते देन यू आर गोइंग टू गेट
ಹೌದಲ್ವಾ, ಇದು ಒಂದು ಎಲೆಕ್ಟ್ರಾನ್ ಇತ್ತು, ಎಕ್ಸ್ ಪ್ಲಸ್ ಎಲೆಕ್ಟ್ರಾನ್ ಬಿಟ್ಟೋಯ್ತು, ಹಾಗಾಗಿ ಟೂ ಎಲೆಕ್ಟ್ರಾನ್ಸ್ ಕಾರ್ಬನ್ ಉಳ್ಕೊಳ್ತು ವಿತ್ ನೆಗೆಟಿವ್ ಸೈನ್. ಯಾಕೆ ನೆಗೆಟಿವ್ ಸೈನ್ ಬರ್ದೆ? ಕಾರ್ಬನ್ಗೆ ಎಷ್ಟಿತ್ತು? ನಾಲ್ಕು ಎಲೆಕ್ಟ್ರಾನ್ಸ್ ಇತ್ತು ಫಸ್ಟ್. ಆ ಎಕ್ಸ್ ಪ್ಲಸ್ ಬಿಟ್ಟೋಗಿರೋದಂದ್ರೆ ಇಲ್ಲೊಂದು ಎಲೆಕ್ಟ್ರಾನ್, ಇಲ್ಲೊಂದು ಎಲೆಕ್ಟ್ರಾನ್, ಇಲ್ಲ ಐದು ಎಲೆಕ್ಟ್ರಾನ್ಸ್ ಆಯ್ತು ಕಾರ್ಬನ್ಗೆ, ನಾಲ್ಕು ಇದ್ದಿದ್ದು ಐದು ಆಯ್ತು. ಒಂದು ಎಕ್ಸ್ಟ್ರಾ ಆಗಿದ್ಕೆ ಏನು ಬರ್ದಿನಿ? ನೆಗೆಟಿವ್ ಬರ್ದಿದ್ದೀನಿ. ಎಸ್, ಒಂದು ಎಕ್ಸ್ಟ್ರಾ ಆಗಿದ್ಕೆ ನೆಗೆಟಿವ್ ಬರ್ದಿನಿ. ಯಾಕಂದ್ರೆ ಈ ಕ್ಲೋರೋಫಾರ್ಮ್ ಇದೆಯಲ್ಲ, ಯಾಕೆ ಇದು ಎಕ್ಸ್ ಪ್ಲಸ್ ಅನ್ನ ಬಿಟ್ಕೊಡುತ್ತೆ ಅಂದ್ರೆ, ನೋಡಿ ಇದು ಸಿ ಎಲ್ ಇದೆ, ಇದು ಎಲೆಕ್ಟ್ರಾನ್ ಬಿಟ್ರ ಆಂಗಲ್, ಇದು ಎಲೆಕ್ಟ್ರಾನ್ ಬಿಟ್ರ ಆಂಗಲ್, ಇದು ಎಲೆಕ್ಟ್ರಾನ್ ಬಿಟ್ರ ಆಂಗಲ್. ಎಲೆಕ್ಟ್ರಾನ್ಸ್ ಎಲ್ಲ ಕ್ಲೋರೋ ಗ್ರೂಪ್, ಹೈಲಿ ಎಲೆಕ್ಟ್ರಾನ್ ನೆಗೆಟಿವ್ ಅಲ್ವಾ, ಕ್ಲೋರೋ ಗ್ರೂಪ್ ಕಡೆ ಹೋಗ್ಬಿಟ್ರೆ ಸಿ ಎಚ್ ಬಾಂಡ್ ಮತ್ತೆ ಎಲೆಕ್ಟ್ರಾನ್ಸ್ ಕಡಿಮೆ ಆಗುತ್ತೆ, ಅವ್ರ ಬಾಂಡ್ ವೀಕ್ ಆಗುತ್ತೆ, ಅದಕ್ಕೋಸ್ಕರ ಕ್ಲೋರೋಫಾರ್ಮ್ ಇಸ್ ಅಸಿಡಿಕ್. ಯಾಕಂದ್ರೆ ನೋಡಿ ಇಲ್ಲಿ ಮೀಥೇನ್ ಇದೆಯಲ್ಲ, ಇದು ದಿಸ್ ಇಸ್ ನಾಟ್ ಅಸಿಡಿಕ್, ಬಟ್ ಇಫ್ ತ್ರೀ ಹೈಡ್ರೋಜನ್ ಐಟಮ್ಸ್ ಆರ್ ರೀಪ್ಲೇಸ್ಡ್ ಬೈ ಕ್ಲೋರೋ, ದೆನ್ ಇಟ್ ಇಸ್ ಇಟ್ ಬಿಕಮ್ಸ್ ಅಸಿಡಿಕ್ ಬಿಕಾಸ್ ಆಫ್ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಎಫೆಕ್ಟ್. ಹೌದಾ? ಈಗ ನೋಡಿ ಇದು ಅನ್ಸ್ಟೇಬಲ್ ಆಗಿರೋದ್ರಿಂದ ಏನ್ ಮಾಡುತ್ತೆ, ಇಟ್ ಲೂಸಸ್ ಸಿ ಎಲ್ ಮೈನಸ್, ಸಿ ಎಲ್ ಮೈನಸ್ ಹೋಗ್ಬಿಟ್ಟು ಇಲ್ಲಿ ಪ್ಲಸ್ ಬರುತ್ತೆ, ದಟ್ ವಿಲ್ ಬಿ ನ್ಯೂಟ್ರಲೈಸ್ ಬೈ ದಿಸ್ ಮೈನಸ್. ಇಲ್ಲಿ ಪ್ಲಸ್ ಬರುತ್ತೆ, ಅದನ್ನ ಮೈನಸ್ ನ್ಯೂಟ್ರಲೈಸ್ ಮಾಡುತ್ತೆ, ಆ ಉಳಿಯೋದೇನು, ದಟ್ ಇಸ್ ಸಿ ಸಿ ಎಲ್, ಸಿ ಸಿ ಎಲ್ ಇಲ್ಲಿ ಟೂ ಎಲೆಕ್ಟ್ರಾನ್ಸ್ ಉಳಿತದೆ, ಇಟ್ಸ್ ಅ ನ್ಯೂಟ್ರಲ್ ಕಾಂಪೌಂಡ್, ದಿಸ್ ಇಸ್ ಕಾಲ್ಡ್ ಅಸ್ ಕ್ಲೋರೋಕಾರ್ಟಿನ್. ದಿಸ್ ಇಸ್ ಅ ಇಂಟರ್ಮೀಡಿಯೇಟ್ ದಟ್ ಇಸ್ ಪ್ರೊಡ್ಯೂಸ್ಡ್ ಡ್ಯೂರಿಂಗ್ ರೀಮರ್ ಡೈಮಂಡ್ ರಿಯಾಕ್ಷನ್, ಕ್ಲೋರೋಕಾರ್ಬಿನ್ ಅಂತೇಳಿ. ಓಕೆನಾ? ಸಿ ಆಪ್ಷನ್ ಎಸ್ ಇಟ್ ಇಸ್ ಸಿ ಸಿ ಎಲ್ ಟು, ಎರಡು ಡಾಟ್ಸ್ ಇದೆ ನೋಡಿ ಆಪ್ಷನ್ ತ್ರೀ ಅಲ್ಲಿ, ದಟ್ ಇಸ್ ಕರೆಕ್ಟ್. ಎಸ್, ನೆಕ್ಸ್ಟ್ ಬನ್ನಿ. ಇನ್ಕ್ರೀಸಿಂಗ್ ಆರ್ಡರ್ ಆಫ್ ಎಸ್ ಇಟ್ ಇಸ್ ಇನ್ಕ್ರೀಸಿಂಗ್ ಆರ್ಡರ್ ಆಫ್ ಅಸಿಡಿಕ್ ಸ್ಟ್ರೆಂತ್ ಅಮೌಂಗ್ ದಿ ಪ್ಯಾರಾಮೆಥಾಕ್ಸಿಫಿನಾಲ್, ಪ್ಯಾರಾಮಿಥಾಲ್ ಫಿನಾಲ್ ಅಂಡ್ ಪ್ಯಾರಾನೈಟ್ರೋಫಿನಾಲ್. ಇನ್ಕ್ರೀಸಿಂಗ್ ಆರ್ಡರ್ ಅಂದ್ರೆ ಲೋಯೆಸ್ಟ್ ಹೈಯೆಸ್ಟ್ ಹೋಗ್ಬೇಕು. ಎಸ್, ನಿಮ್ಗೆ ಗೊತ್ತಿದೆ ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ಸ್ ಇದಾವಲ್ಲ, ಅವೇನ್ ಮಾಡ್ತವೆ, ಅಸಿಡಿಕ್ ಸ್ಟ್ರೆಂತ್ ಕಡಿಮೆ ಮಾಡ್ತವೆ. ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್ಸ್ ಏನ್ ಮಾಡ್ತವೆ, ಅಸಿಡಿಕ್ ಸ್ಟ್ರೆಂತ್ ಜಾಸ್ತಿ ಮಾಡ್ತವೆ. ಎಸ್, ಇದು ಪ್ಯಾರಾಮೆಥಾಕ್ಸಿಫಿನಾಲ್, ದಿಸ್ ಇಸ್ ಪ್ಯಾರಾಮಿಥಾಯಿಲ್ ಫಿನಾಲ್. ಎಸ್, ಅಂಡ್ ದಿಸ್ ಇಸ್ ಪ್ಯಾರಾನೈಟ್ರೋಫಿನಾಲ್. ಎಸ್, ಇದು ಪ್ಯಾರಾನೈಟ್ರೋ. ಇದರಲ್ಲಿ ಇಲ್ಲಿ ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ಸ್, ಇಲ್ಲಿ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್, ದೇರ್ ಫೋರ್ ಇದು ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಗ್ರೂಪ್ ಇರೋದ್ರಿಂದ ಸ್ಟ್ರಾಂಗ್ ಆಸಿಡ್. ಇಲ್ಲಿ ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ಸ್ ಇದೆ, ದೇರ್ ಫೋರ್ ದೀಸ್ ಟು ಆರ್ ವೀಕರ್ ದನ್ ದಿಸ್. ಇದರಲ್ಲಿ ಯಾವುದು ಎಫೆಕ್ಟಿವ್ ಆಗಿ ಎಲೆಕ್ಟ್ರಾನ್ ರಿಲೀಸ್ ಮಾಡುತ್ತೆ ಅಂದ್ರೆ ದಿಸ್ ಒನ್, ಬಿಕಾಸ್ ಬೈ ಪ್ಲಸ್ ಆರ್ ಎಫೆಕ್ಟ್ ಇಟ್ ರಿಲೀಸಸ್ ಬೈ ಪ್ಲಸ್ ಆರ್ ಎಫೆಕ್ಟ್. ಯಾವ್ದು ಎಫೆಕ್ಟಿವ್ ಆಗಿರ್ತದೆ? ಪ್ಲಸ್ ಆರ್ ಎಫೆಕ್ಟ್. ರೆಸೋನೆನ್ಸ್ ಡಾಮಿನೇಟ್ಸ್ ಇಂಡಕ್ಟಿವ್ ಎಫೆಕ್ಟ್, ಹಾಗಾಗಿ ಎಲೆಕ್ಟ್ರಾನ್ ರಿಲೀಸಿಂಗ್ ಎಫೆಕ್ಟ್ ತುಂಬಾ ಜಾಸ್ತಿ ಇರೋದ್ರಿಂದ ಬೈ ಪ್ಲಸ್ ಆರ್ ಎಫೆಕ್ಟ್, ಹಾಗಾಗಿ ದಿಸ್ ಇಸ್ ವೀಕರ್ ದನ್ ದಿಸ್, ದಿಸ್ ಇಸ್ ವೀಕರ್ ದನ್ ದಿಸ್, ದಿಸ್ ಇಸ್ ಸ್ಟ್ರಾಂಗೆಸ್ಟ್ ಆಸಿಡ್. ಎಸ್, ಹಾಗಾಗಿ ಇಲ್ಲಿ ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ ತುಂಬಾ ಎಫೆಕ್ಟಿವ್ ಆಗಿದೆ, ಬಿಕಾಸ್ ಎಲೆಕ್ಟ್ರಾನ್ ರಿಲೀಸಿಂಗ್ ಎಫೆಕ್ಟ್ ಇಸ್ ಬೈ ಪ್ಲಸ್ ಆರ್ ಗ್ರೂಪ್, ಬಟ್ ಹಿಯರ್ ಎಲೆಕ್ಟ್ರಾನ್ ರಿಲೀಸಿಂಗ್ ಎಫೆಕ್ಟ್ ಇಸ್ ಬೈ ಇಂಡಕ್ಟಿವ್ ಎಫೆಕ್ಟ್ ಆಗಿರೋದ್ರಿಂದ ಇಲ್ಲಿ ಎಲೆಕ್ಟ್ರಾನ್ ರಿಲೀಸಿಂಗ್ ಎಫೆಕ್ಟ್ ತುಂಬಾ ಡಾಮಿನೇಟ್ ಆಗುತ್ತೆ, ದೇರ್ಫೋರ್ ಇಟ್ ಇಸ್ ವೀಕೆಸ್ಟ್ ಆಸಿಡ್. ಸೊ ಹಾಗಾದ್ರೆ ಇನ್ಕ್ರೀಸಿಂಗ್ ಆರ್ಡರ್ ಆಗುತ್ತೆ ಆಪ್ಷನ್ ಫೋರ್ ಅಲ್ಲಿ ನೋಡಿ, ಪ್ಯಾರಾಮೆಥಾಕ್ಸಿಫಿನಾಲ್, ನೆಕ್ಸ್ಟ್ ಪ್ಲೇಸ್ ಗೋಸ್ ಟು ಪ್ಯಾರಾಮೆಥಾಲ್ ಫಿನಾಲ್, ನೆಕ್ಸ್ಟ್ ಪ್ಲೇಸ್ ಗೋಸ್ ಟು ಎಸ್ ಇಟ್ ಇಸ್ ಪ್ಯಾರಾನೈಟ್ರೋ ಫಿನಾಲ್. ಎಸ್, ಆಗ್ಬೋದಾ? ಅದೇ ಪ್ರಶ್ನೆ 55 ನೋಡಿ, ನಾಲ್ಕು ಕಾಂಪೌಂಡ್ಸ್ ಇದೆ. ಎಸ್, ಫಿನಾಲ್ ಇದೆ, ಸೆಕೆಂಡ್ ಕಾಂಪೌಂಡು ಪ್ಯಾರಾ ಕ್ರೆಸಾಲ್ ಇದೆ, ಥರ್ಡ್ ಕಾಂಪೌಂಡು ಪ್ಯಾರಾನೈಟ್ರೋಫಿನಾಲ್, ಐ ಮೀನ್ ಮೆಟಾನೈಟ್ರೋಫಿನಾಲ್ ಇದೆ, ಫೋರ್ತ್ ಕಾಂಪೌಂಡು ಎಸ್ ಇಟ್ ಇಸ್ ಪ್ಯಾರಾನೈಟ್ರೋಫಿನಾಲ್ ಇದೆ. ಸೊ ಹಾಗಾದ್ರೆ ಈ ಫಸ್ಟು ಮತ್ತು ಸೆಕೆಂಡು, ಥರ್ಡು ಮತ್ತು ಫೋರ್ತಲ್ಲಿ ಯಾವುದು ಸ್ಟ್ರಾಂಗ್ ಆ್ಯಸಿಡ್ಸು? ಥರ್ಡು ಮತ್ತು ಫೋರ್ತ್. ಯಾಕೇಳಿ ಅಲ್ಲಿ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಎಫೆಕ್ಟ್ಸ್ ಇದೆ, ಹಾಗಾಗಿ ಆರ್ಥೋ ಸೆಕೆಂಡ್, ಥರ್ಡ್ ಆ್ಯಂಡ್ ಫೋರ್ತ್ ಆರ್ ಮೋರ್ ಸ್ಟ್ರಾಂಗರ್ ದ್ಯಾನ್ ಎಸ್, ಇಟ್ ಮೋರ್ ಆಸಿಡಿಕ್ ದ್ಯಾನ್ ಫಸ್ಟ್ ಆ್ಯಂಡ್ ಸೆಕೆಂಡ್ ಅಲ್ವಾ? ಈಗ ಮೆಟಾ ಮತ್ತು ನೈಟ್ರೋ, ಮೆಟಾ ಮತ್ತು ಪ್ಯಾರಾ ಪೊಸಿಷನ್ ಅಂದರೆ ವಿಚ್ ಇಸ್ ಮೋರ್ ಎಫೆಕ್ಟಿವ್? ಪ್ಯಾರಾ ಇಸ್ ಮೋರ್ ಎಫೆಕ್ಟಿವ್ ಟು ಬ್ರಿಂಗ್ ಅಬೌಟ್ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಎಫೆಕ್ಟ್, ಹಾಗಾಗಿ ಪ್ಯಾರಾ ನೈಟ್ರೋಫಿನಾಲ್ ಇಸ್ ಹೈಲಿ ಆಸಿಡಿಕ್, ಫೋರ್ತ್ ಈಸ್ ಸ್ಟ್ರಾಂಗೆಸ್ಟ್. ಹೌದಾ? ಫೋರ್ತ್ ಸ್ಟ್ರಾಂಗ್ ಇರಬೇಕು, ಹೌದಾ? ಅದೇ ಸ್ಟ್ರಾಂಗೆಸ್ಟ್ ಆಸಿಡ್. ಇದರಲ್ಲಿ ವೀಕೆಸ್ಟ್ ಯಾವುದು? ಸೆಕೆಂಡ್. ಯಾಕೇಳಿ ಅಲ್ಲಿ ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ ಇದೆ ನೋಡಿ, ಅಲ್ಲಿ ನೋಡಿ ಗಮನಿಸಿ ಸ್ಕ್ರೀನ್ ಮೇಲೆ ಕಾಣುತ್ತೆ, ಹೌದಾ? ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ ಇದೆ ನೋಡಿ, ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ ಏನ್ ಮಾಡ್ತವೆ? ಅಸ್ಟ್ರಿಕ್ಸ್ ಅಂತ ಡಿಕ್ರೀಸ್ ಮಾಡ್ತವೆ, ಹಾಗಾಗಿ ಎಸ್ ಇಟ್ ಇಸ್. ಈಗ ನೋಡಿ ದಿಸ್ ಇಸ್ ಪ್ಯಾರಾನೈಟ್ರೋಫಿನಾಲ್. ಎಸ್, ದಿಸ್ ಇಸ್ ಸ್ಟ್ರಾಂಗರ್ ದನ್ ದಿಸ್ ಇಸ್ ಮೆಟಾನೈಟ್ರೋಫಿನಾಲ್. ಎಸ್, ಇಲ್ಲೂ ಎಲೆಕ್ಟ್ರಾನ್ ವಿಡ್ರಾಯಿಂಗ್, ಇಲ್ಲೂ ಎಲೆಕ್ಟ್ರಾನ್ ವಿಡ್ರಾಯಿಂಗ್ ಇದೆ. ನೈಟ್ರೋ ಗ್ರೂಪ್ ಪ್ಯಾರಾಪೊಸಿಷನ್ ಇದ್ರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ದಿಸ್ ಇಸ್ ಸ್ಟ್ರಾಂಗರ್ ಆಸಿಡ್ ದನ್ ಎಸ್ ಇಟ್ ಇಸ್ ಫಿನಾಲ್. ದಿಸ್ ಇಸ್ ಸ್ಟ್ರಾಂಗರ್ ಆಸಿಡ್ ದನ್ ಎಸ್ ಇಟ್ ಇಸ್ ಯಾವ್ದು? ಎಸ್ ಇಟ್ ಇಸ್ ಪ್ಯಾರಾಕ್ರೆಸಾಲ್. ಇಲ್ಲಿ ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ ಇದೆ, ಇಲ್ಲಿ ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ ಇಲ್ಲ. ಎಲೆಕ್ಟ್ರಾನ್ ರಿಲೀಸಿಂಗ್ ಗ್ರೂಪ್ ಡಿಕ್ರೀಸ್ ಅಸಿಡಿಕ್ಸ್, ದೇರ್ಫೋರ್ ಇಸ್ ವೀಕೆಸ್ಟ್ ಆಸಿಡ್. ದಿಸ್ ಇಸ್ ಸ್ಟ್ರಾಂಗೆಸ್ಟ್ ಆಸಿಡ್. ಈ ಆಪ್ಷನ್ ಅಲ್ಲಿ ಇದೆ ಆಪ್ಷನ್ ಎಸ್ ಇಟ್ ಇಸ್. ಫೋರ್ ಅಲ್ಲಿ ಇದ್ರಿ, ಫೋರ್ ಇಸ್ ಸ್ಟ್ರಾಂಗರ್ ದನ್ ತ್ರೀ. ಹೌದಾ? ಫೋರ್ತ್ ಕಾಂಪೌಂಡ್ ಯಾವುದು? ಇದೇ ಫೋರ್ತ್ ಕಾಂಪೌಂಡ್, ಇದು ಥರ್ಡ್ ಕಾಂಪೌಂಡ್, ಹೌದಾ? ಇದು ಫಸ್ಟ್ ಕಾಂಪೌಂಡ್. ಎಸ್, ಅಂಡ್ ಇಟ್ ಇಸ್ ಸೆಕೆಂಡ್ ಕಾಂಪೌಂಡ್. ಹಾಗಾಗಿ ಅವರ್ ಆಪ್ಷನ್ ಇಸ್ ಫೋರ್ತ್ ಒನ್. ಎಸ್,
Look at the 56. Okay, na? So that 56th question is application of hydroboration oxidation reaction. Compound bare kota rastane ithara kotidare. Yes, this is the compound given. Double bond ide. Nimge hengi gottavagle propane kotidru. Indirect addition anta heltidde nanu. Idu propane kodu indirect addition minus attacks this alva. Anti Markovnik of addition tane. Illu ade kelsa maadi. Negative part will attach to that. Carbon of double bond with more number of hydrogens. See, illu hege CS2 connect agutte idu kuda OH minus agutte CS2 to H plus. So H plus na attract madutte aga yes you are going to get look at this okay na idu agutte CH2 OH agutte avada avada na this OH is attached to CS2 that is double bonded carbon with more number of hydrogen atoms and that is against Markovnik of oxidation there is indirect addition of water hydroboration oxidation reaction yakandre alli kottidaralla diborane hydrogen peroxide OH minus adella en helutte hydroboration oxidation reaction anta helutte hagagi your option is first one and is addition of water according to against Markovnik of oxidation yes indirect addition of water against Markovnik of oxidation so that is hydroboration oxidation reaction question number 56 ge option 1 is correct yes we'll come to the question number 57 illi nodi ee naala questions so, assertion and reason type questions iralla assertion and reason type yeah statement kottirtare aa statement bagge naalak options kottirtare options matte statement ana correct agi match maadbek nodi statement 1 assertion alcohols have higher boiling points than ethers of comparable molecular mass sari ide because alcohols undergo intermolecular hydrogen bonding due to the presence of OH group but ethers do not therefore boiling point of alcohols will be greater than ethers sari ide alcohols and ethers are isomeric in nature yes sari alcohols and ethers kuda isomers functional isomers adu already helidini nimage eradu statement sari ide but statement 2 is not the reason for statement 1 reason is not the reason for assertion avada statement 2 is not a reason for statement 1 avada hagagi if both assertion and reason are correct eradu statement correct ide but reason is not the true explanation of assertion hagagi option 2 yes eradu statement sarine aidre second statement idella adu first statement ina explanation alla astane okay na next one traces of moisture from phenol can be easily removed by distilling with sodium metal yes enadru phenol alli enadru yes it is water idre adanna sodium metal haki water na remove maadboda sadana illa because sodium metal reacts with phenol and it gives sodium phenoxide with the liberation of hydrogen because phenol is acidic ella odidira neevu ivena sodium metal na hakbitto distillation madidre reaction between sodium and phenol agutte aga hydrogen gas barutte nimge distillation jothege en agutte phenol kuda sodium phenol ge convert agutte distillation maadbek neevu yade substance na distillation madlik use martira andre that substance should not react with required compound hagagi illen agutide sodium metal reacts with phenol alva hagagi sodium metal cannot be used for distillation with distillation for removing water from phenol yes and statement is wrong alenide that is traces of moisture from phenol can be easily removed by distilling with sodium metal ide adu sadhya illa because sodium reacts with phenol yavade distillation alli yavade chemical use martira andre that should not chemically react with required compound avada next one statement 1 is wrong water is more acidic than phenol nodi idu water avada idu phenol avada idralli yavadu more acidic andre illani two hydrogen atoms are attached to oxygen illi ond hydrogen ge ond electron withdrawing group ide electron withdrawing group idre enagutte acidic strength increases therefore phenol is more acidic than water but illani ide water is more acidic than phenol antide hagagi option yes it is both the statements are wrong illide adu option yes it is yes it is fourth alli nodi if both assertion reasons are false eradu statements wrong anta okay na option 59 bani question number 59 bani tertiary butyl methyl ether on treatment with HI gives mixture of methyl iodide and tertiary butyl alcohol yes na nimge already ide reaction torisidini tertiary butyl methyl ether on reaction with HI tertiary butyl methyl ether yes that reacts with HI adre I minus attacks tertiary carbocation anta avale torisidalla en barutte nimge tertiary butyl iodide barutte
ನಾವು ಗಂಟ ಗೆ ಟರ್ಟ್ರಿಬ್ಯುಟಲ್ ಅಯೋಡೈಡ್ ಪ್ಲಸ್ ಮೆಥನಾಲ್ ಬರುತ್ತೆ ಅವರು ಏನು ಹೇಳ್ತಾರೆ ನೋಡಿ ಯು ಆರ್ ಗೋಯಿಂಗ್ ಟು ಗೆಟ್ ಎಸ್ ಇಟ್ ಇಸ್ ಅವರು ಹೇಳಿದೇನು ಯು ಆರ್ ಗೋಯಿಂಗ್ ಟು ಗೆಟ್ ಮಿಥಾಲ್ ಅಯೋಡೈಡ್ ನೋ ಯು ಡೋಂಟ್ ಗೆಟ್ ಮಿಥಾಲ್ ಅಯೋಡೈಡ್ ಯು ಆರ್ ಗೋಯಿಂಗ್ ಟು ಗೆಟ್ ಮಿಥಾಲ್ ಆಲ್ಕೋಹಾಲ್ ಹಾಗಾಗಿ ಸ್ಟೇಟ್ಮೆಂಟ್ ಒನ್ ಇಸ್ ರಾಂಗ್ ದಿಸ್ ಇಸ್ ಎಸ್ಎನ್2 ಮೆಕಾನಿಸಂ ಅಲ್ಲ ಇದು ಎಸ್ಎನ್1 ಮೆಕಾನಿಸಂ ಯಾಕೆ ಹೇಳಿ ದಿಸ್ ಇಸ್ ಎಸ್ಎನ್1 ಮೆಕಾನಿಸಂ ಎಸ್ಎನ್2 ಮೆಕಾನಿಸಂ ಅಲ್ಲ ಇದು ಎಸ್ಎನ್1 ಬಿಕಾಸ್ ರಿಯಾಕ್ಷನ್ ಇನ್ವಾಲ್ವ್ಸ್ ಫಾರ್ಮೇಷನ್ ಆಫ್ ಕಾರ್ಬೋಕ್ಯಾಟಯನ್ ಇಲ್ಲಿ ಕಾರ್ಬೋಕ್ಯಾಟಯನ್ ಬರೋದ್ರಿಂದ ಏನಾಗುತ್ತೆ ನಿಮಗೆ ಗೊತ್ತಲ್ಲ ಎಸ್ಎನ್1 ನಲ್ಲಿ ಯಾವ್ದು ಬರುತ್ತೆ ಕಾರ್ಬೋಕ್ಯಾಟಯನ್ ಬರುತ್ತೆ ಅದೇ ಏನಾದರೂ ಪ್ರೈಮರಿ ಆಲ್ಕಲ್ ಗ್ರೂಪ್ಸ್ ಇದ್ರೆ ಈ ತರ ಈ ತರ ಆಲ್ಕಲ್ ಗ್ರೂಪ್ಸ್ ಪ್ರೈಮರಿ ಇದ್ರೆ ಏನಾಗುತ್ತೆ ಗೊತ್ತಾ ಐ ಮೈನಸ್ ಅಟ್ಯಾಕ್ಸ್ ದಿಸ್ ಲೀಸ್ಟ್ ಕ್ರೌಡೆಡ್ ಕಾರ್ಬನ್ ಅವಾಗ ಏನಾಗುತ್ತೆ ಗೊತ್ತಾ ಇದು ಎಸ್ಎನ್2 ಆಗುತ್ತೆ ಯಾವಾಗ ಈ ಫಾಕ್ಸನ್ ಇಸ್ ಅಟ್ಯಾಚ್ಡ್ ವಿತ್ ಪ್ರೈಮರಿ ಆಲ್ಕಲ್ ಗ್ರೂಪ್ಸ್ ಇಲ್ಲಿ ಟರ್ಷರಿ ಆಲ್ಕಲ್ ಗ್ರೂಪ್ಸ್ ಏನಾದರೂ ಇದ್ರೆ ಏನಾಗುತ್ತೆ ದೇ ರೆಡಿ ಫಾರ್ಮ್ ಟರ್ಷರಿ ಕಾರ್ಬೋಕ್ಯಾಟಯನ್ ಮೋಸ್ಟ್ ಸ್ಟೇಬಲ್ ಟರ್ಷರಿ ಕಾರ್ಬೋಕ್ಯಾಟಯನ್ ಟರ್ಷರಿ ಕಾರ್ಬೋಕ್ಯಾಟಯನ್ ಬಂತು ಅಂದ್ರೆ ದಟ್ ಇಸ್ ಎಸ್ಎನ್1 ಮೆಕಾನಿಸಂ ಅಂಡ್ ದಟ್ ವಿಲ್ ಬಿ ಅಟ್ಯಾಕ್ಡ್ ಬೈ ಐ ಮೈನಸ್ ಅಂಡ್ ಯು ಆರ್ ಗೋಯಿಂಗ್ ಟು ಗೆಟ್ ಟರ್ಷರಿ ಬ್ಯೂಟಲ್ ಅಯೋಡೈಡ್ ರಾದರ್ ದನ್ ಮಿಥಾಲ್ ಅಯೋಡೈಡ್ ಸೊ ಹಾಗಾಗಿ ದಟ್ ಇಸ್ ಎಸ್ಎನ್1 ಮೆಕಾನಿಸಂ ಇದು ಬಟ್ ಎಸ್ಎನ್2 ಅಲ್ಲ ಅದೇ ಈ ರಿಯಾಕ್ಷನ್ ಮಿಥಾಲ್ ಇಥಾಲ್ ಈ ತರ ಇದ್ರೆ ಅವಾಗ ಎಸ್ಎನ್2 ಆಗುತ್ತೆ ಎಸ್ ನೆಕ್ಸ್ಟ್ ಬನ್ನಿ ವೆಲ್ಕಮ್ ಟು ದಿ ಲಾಸ್ಟ್ ಕ್ವೆಶ್ಚನ್ ಆಫ್ ದಿ ಚಾಪ್ಟರ್ ಅಸರ್ಷನ್ ನಿಯೋಪೆಂಟೈಲ್ ಆಲ್ಕೋಹಾಲ್ ಆನ್ ಟ್ರೀಟ್ಮೆಂಟ್ ವಿತ್ ಲೂಕಾಸ್ ರಿಯಾಜೆಂಟ್ ಗಿವ್ಸ್ ನಿಯೋಪೆಂಟೈಲ್ ಕ್ಲೋರೈಡ್ ಫಸ್ಟ್ ನಿಯೋಪೆಂಟೈಲ್ ಆಲ್ಕೋಹಾಲ್ ಬರ್ಕೊಳ್ಳಿ ದಿಸ್ ಈಸ್ ನಿಯೋಪೆಂಟೈಲ್ ಆಲ್ಕೋಹಾಲ್ ಅಂಡ್ ರಿಯಾಕ್ಟ್ಸ್ ವಿತ್ ಎಚ್ ಸಿ ಎಲ್ ಎಸ್ ಅವ್ರು ಹೇಳೋದೇನು ಇದು ಬರುತ್ತೆ ಅಂತ ನಿಯೋಪೆಂಟೈಲ್ ಕ್ಲೋರೈಡ್ ಬರುತ್ತೆ ಅಂತ ಹೇಳ್ತಾರೆ ಅವರು ನಾವು ಸರಿನೋ ತಪ್ಪ ನೋಡೋಣ ಇದು ಅವ್ರು ಹೇಳಿದನ್ನ ಇದು OH is replaced by Cl and neopentyl chloride ಅಂತ ಬರುತ್ತೆ ಅಂತ ಹೇಳ್ತಾರೆ ನಿಯೋಪೆಂಟೈಲ್ ಆಲ್ಕೋಹಾಲ್ ಇಸ್ ಟರ್ಷರಿ ಆಲ್ಕೋಹಾಲ್ ಅಂತಿದೆ ಬಟ್ ನಿಯೋಪೆಂಟೈಲ್ ಆಲ್ಕೋಹಾಲ್ ಇಸ್ ಪ್ರೈಮರಿ ಆಲ್ಕೋಹಾಲ್ ಅಲ್ವಾ ನಿಯೋಪೆಂಟೈಲ್ ಆಲ್ಕೋಹಾಲ್ ಇಸ್ ಪ್ರೈಮರಿ ಆಲ್ಕೋಹಾಲ್ ಬಿಕಾಸ್ ದೇರ್ ಇಸ್ ಅ CH2OH ಗ್ರೂಪ್ ಇದ್ರೆ ಏನದು ಪ್ರೈಮರಿ ಆಲ್ಕೋಹಾಲ್ ತಾನೆ ಅದು ಟರ್ಷರಿ ಅಲ್ಲ ದಟ್ ಇಸ್ ಪ್ರೈಮರಿ ಹಾಗಾಗಿ ಸ್ಟೇಟ್ಮೆಂಟ್ 2 ಇಸ್ ರಾಂಗ್ ನೋಡಿ ಹಾಗಾದ್ರೆ ನಿಯೋಪೆಂಟೈಲ್ ಆಲ್ಕೋಹಾಲ್ ಜೊತೆಗೆ ಲೂಕಾಸ್ ರಿಯಾಜೆಂಟ್ ಹಾಕಿದ್ರೆ ನಿಮಗೆ ನಿಯೋಪೆಂಟೈಲ್ ಕ್ಲೋರೈಡ್ ಬರುತ್ತಾ ನೋಡೋಣ ಫಸ್ಟ್ ಏನಾಗುತ್ತೆ ಇದು ಎಚ್ ಪ್ಲಸ್ ನೋಡಿ ನಿಯೋಪೆಂಟೈಲ್ ಆಲ್ಕೋಹಾಲ್ ಇದೆಯಲ್ಲ ದಟ್ ಇಸ್ ನಿಯೋಪೆಂಟೈಲ್ ಆಲ್ಕೋಹಾಲ್ ಇದೆಯಲ್ಲ ದಿಸ್ ಇಸ್ ನಿಯೋಪೆಂಟೈಲ್ ಆಲ್ಕೋಹಾಲ್ ಎಸ್ ದಟ್ ರಿಯಾಕ್ಟ್ಸ್ ವಿತ್ ಎಚ್ ಪ್ಲಸ್ ಫಾರ್ಮ್ ಆಸಿಡ್ ಈ ಲೋನ್ ಪ್ರೊಪೆಟ್ರಾನ್ಸಿಲ್ ಕೊಟ್ಬಿಟ್ಟು ಏನಾಗುತ್ತೆ ಯು ಆರ್ ಗೋಯಿಂಗ್ ಟು ಗೆಟ್ ಒನ್ ಇಂಟರ್ಮೀಡಿಯೇಟ್ ಎಸ್ ಓ ಎಚ್ ಟು ಪ್ಲಸ್ ಬರುತ್ತೆ ಹೊರಗೆ ಹೋಗುತ್ತೆ ಎಸ್ ಹಾಗೇನ್ ಬರುತ್ತೆ ಯು ಆರ್ ಗೋಯಿಂಗ್ ಟು ಗೆಟ್ ಎಸ್ ದಟ್ ಈಸ್ CS3 CS2 ಪ್ಲಸ್ ಬರುತ್ತೆ ವಾಟ್ ಇಸ್ ದಟ್ ಪ್ರೈಮರಿ ಕಾರ್ಬೋಕ್ಯಾಟಯನ್ ನಿಮ್ಗೆ ಗೊತ್ತಿದೆ ಕಾರ್ಬೋಕ್ಯಾಟಯನ್ ಸಂಡಿಗೆ ರಿಅರೇಂಜ್ಮೆಂಟ್ ಬೈ ಮಿಥಾಲ್ ಶಿಫ್ಟ್ ಆರ್ ಬೈ ಹೈಡ್ರೈಡ್ ಶಿಫ್ಟ್ ಯಾಕಂದ್ರೆ ಇಲ್ಲಿ ಮಿಥಾಲ್ ಶಿಫ್ಟ್ ಆದ್ರೆ ಏನಾಗುತ್ತೆ ಗೊತ್ತಾ ಯು ಆರ್ ಗೋಯಿಂಗ್ ಟು ಗೆಟ್ CS3 ಇಲ್ಲಿ CS ಹೋಗಿ ಇಲ್ಲಿಗೆ ಬರುತ್ತೆ ಹೋಗಿ ಇಲ್ಲಿ ಪ್ಲಸ್ ಬರುತ್ತೆ ಇದು CH2 ಹೌದಾ ಇದಕ್ಕೆ CS3 ಕನೆಕ್ಟ್ ಆಗುತ್ತೆ ಈ CS3 ಆಯ್ತು ಇಲ್ಲಿ CS3 ಇದೆ ನೋಡಿ ಯು ಗಾಟ್ ಟರ್ಷರಿ ಕಾರ್ಬೋಕ್ಯಾಟಯನ್ ದಿಸ್ ಇಸ್ ವಾಟ್ ಟರ್ಷರಿ ಕಾರ್ಬೋಕ್ಯಾಟಯನ್ ದಟ್ ಇಸ್ ಮೋಸ್ಟ್ ಸ್ಟೇಬಲ್ ಈಗ CL ಮೈನಸ್ ಏನ್ ಮಾಡುತ್ತೆ ಇದನ್ನ ಅಟ್ಯಾಕ್ ಮಾಡುತ್ತೆ ಆಗ ನಿಮ್ಗೆ ಏನ್ ಬರುತ್ತೆ CS3 ಅಂಡ್ ಇಟ್ ಇಸ್ CL CS2 ಅಂಡ್ ಇಟ್ ಇಸ್ CS2 ಅಂಡ್ ಇಟ್ ಇಸ್ ದಟ್ ಇಸ್ ಟರ್ಷರಿ ಪೆಂಟಾಲ್ ಕ್ಲೋರೈಡ್ ವಿ ಕಾಲ್ ಇಟ್ ಆಸ್ ಟರ್ಷರಿ ಪೆಂಟಾಲ್ ಕ್ಲೋರೈಡ್ ರಾದರ್ ದನ್ ನಿಯೋ ಪೆಂಟಾಲ್ ಕ್ಲೋರೈಡ್ ಇದು ಎಕ್ಸ್ಪೆಕ್ಟ್ ಮಾಡಿದ್ವಿ ಇದು ಬರಲ್ಲ ಯಾಕಂದ್ರೆ ಇಲ್ಲಿ ಪ್ರೈಮರಿ ಕಾರ್ಬೋಕ್ಯಾಟ್ ಏನ್ ಬರುತ್ತೆ ದಟ್ ಅಂಡರ್ಗೋಸ್ ರಿಅರೇಂಜ್ಮೆಂಟ್ ಗಿವ್ ಟರ್ಷರಿ ಕಾರ್ಬೋಕ್ಯಾಟ್ ಆನ್ ಅಟ್ಯಾಕ್ಡ್ ಬೈ CL ಮೈನಸ್ ಯು ಆರ್ ಗೋಯಿಂಗ್ ಟು ಗೆಟ್ ನಿಯೋ ಪೆಂಟಾಲ್ ಕ್ಲೋರೈಡ್ ಎಸ್ ಸಾರಿ ಇದು ಟರ್ಷರಿ ಪೆಂಟಾಲ್ ಕ್ಲೋರೈಡ್ ಇದು ಬಟ್ ಇದು ಎಕ್ಸ್ ಅದು ಅವ್ರು ಕೊಟ್ಟಿರೋದೇನು ನಿಯೋ ಪೆಂಟಲ್ ಆಲ್ಕೋಹಾಲ್ ರಿಯಾಕ್ಷನ್ ವಿತ್ ಲೂಕಾಸ್ ರಿಯಾಜೆಂಟ್ ಯು ಆರ್ ಗೋಯಿಂಗ್ ಟು ಗೆಟ್ ನಿಯೋ ಪೆಂಟಾಲ್ ಕ್ಲೋರೈಡ್ ದಟ್ ಇಸ್ ರಾಂಗ್ ಸ್ಟೇಟ್ಮೆಂಟ್ ಸೆಕೆಂಡ್ ಸ್ಟೇಟ್ಮೆಂಟ್ ಏನಿದೆ ನಿಯೋ ಪೆಂಟಲ್ ಆಲ್ಕೋಹಾಲ್ ಇಸ್ ಟರ್ಷರಿ ಆಲ್ಕೋಹಾಲ್ ನೋ ಇಟ್ ಇಸ್ ಅ ಪ್ರೈಮರಿ ಆಲ್ಕೋಹಾಲ್ ಬಿಕಾಸ್ ಇಟ್ ಕಂಟೈನ್ಸ್ CH2OH ಗ್ರೂಪ್ ಸೊ ಹಾಗಾಗಿ ಬೋತ್ ದ ಸ್ಟೇಟ್ಮೆಂಟ್ಸ್ ಆರ್ ರಾಂಗ್ ಸೊ ದಟ್ಸ್ ಆಲ್ ಅಬೌಟ್ ಎಸ್ ಇಟ್ ಇಸ್ ಆಲ್ಕೋಹಾಲ್ ಫಿನಾಲ್ಸ್ ಅಂಡ್ ಈಥರ್ಸ್ ಓಕೆನಾ ಸೊ ಐ ಟ್ರೈಡ್ ಮೈ ಲೆವೆಲ್ ಬೆಸ್ಟ್ ಟು ಕನ್ವಿನ್ಸ್ ಯು ಪೀಪಲ್ ಆಸ್ ಫಾರ್ ಆಸ್ ದಿ ಕ್ವೆಶ್ಚನ್ಸ್ ಫ್ರಮ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಲೈಕ್ IIT ನೀಟ್ CET ಎಕ್ಸಾಮ್ಸ್ ಆರ್ ಕನ್ಸರ್ನ್ ಓಕೆನಾ ಸೊ ದಿಸ್ ದಟ್ಸ್ ಆಲ್ ಅಬೌಟ್ ಎಸ್ ಇಟ್ ಇಸ್ ಆಲ್ಕೋಹಾಲ್ ಫಿನಾಲ್ಸ್ ಅಂಡ್ ಈಥರ್ ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ನಾವು ಬೇಕಾದ್ರೆ ಮುಂದಿನ ನಾಲ್ಕನೇ ನೆಕ್ಸ್ಟ್ ಫೋರ್ತ್ ಚಾಪ್ಟರ್ ಯಾವುದಪ್ಪ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಇಟ್ ವಿಲ್ ಬಿ ಎಸ್ ಇಟ್ ಇಸ್ ಯಾವ್ದು ತೊಗೋಣ ದಟ್ ಈಸ್ ಲೆಟ್ ಇಟ್ ಬಿ ಎಸ್ ಇಟ್ ಇಸ್ ಆಲ್ಡಿಹೈಡ್ಸ್ ಕೀಟೋನ್ಸ್ ಕಾರ್ಬಾಕ್ಸಿಲಿಕ್ ಆಸಿಡ್ಸ್ ತೊಗೋಣ ಓಕೆನಾ ವಿಲ್ ಸಿ ದಟ್ ಪರ್ಟಿಕ್ಯುಲರ್ ಡಿಸ್ಕಷನ್ ಆ್ಯಂಡ್ ದ ನೆಕ್ಸ್ಟ್ ವೀಡಿಯೋ ಆಸ್ ಫಾರ್ ಆಸ್ IIT ನೀಟ್ KSR ಎಕ್ಸಾಮ್ಸ್ ಆರ್ ಕನ್ಸರ್ನ್ ಐ ಆಮ್ ಗೋಯಿಂಗ್ ಟು ಡಿಸ್ಕಸ್ ಆಲ್ಡಿಹೈಡ್ಸ್ ಕೀಟೋನ್ಸ್ ಆ್ಯಂಡ್ ಕಾರ್ಬಾಕ್ಸಿಲಿಕ್ ಆಸಿಡ್ಸ್ ಆಗ್ಬೋದಲ್ಲ ಎಸ್ ಸೊ ನಮ್ಮ ಆನ್ಲೈನ್ ಕ್ಲಾಸ್ ಜರ್ನಿ ಕಂಟಿನ್ಯೂ ಮಾಡೋಣ ಓಕೆನಾ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ
ಏನ್ ರಿಮೈನಿಂಗ್ ಚಾಪ್ಟರ್ಸ್ ಇದೆ ಆ ಚಾಪ್ಟರ್ಸ್ ಮೇಲೆ ವಿಡಿಯೋಸ್ ಪ್ರಿಪೇರ್ ಮಾಡ್ತೀನಿ ನೋಡಿ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ ಓಕೆ ಇಷ್ಟ ಆಗಿದ್ರೆ ವಿಡಿಯೋಸ್ ಎನ್ಕರೇಜ್ ಮಾಡಿ ಅಷ್ಟೇನೆ ಓಕೆನಾ ದಟ್ಸ್ ಆಲ್ ಫಾರ್ ನೌ ಥ್ಯಾಂಕ್ ಯು ವೆರಿ ಮಚ್ ಎಸ್